ನನ್ನ ಬಿಟ್ಬಿಡಿ ಸರ್, ನನ್ನ ಸಾಯಿಸ್ಬೇಡಿ, ನನಗೆ ಕಣ್ ಕಾಣಿಸೋದಿಲ್ಲ, ಪ್ಲೀಸ್ ನನ್ನ ದಯವಿಟ್ಟು ಬಿಟ್ಬಿಡಿ. ನಿನ್ ಮೇಲ್ ದಯ ತೋರಿಸಿದ್ರೆ ನಮ್ ಬಾಸ್ ನನ್ನ ಸಾಯಿಸ್ತಾನೆ. ಬಾರೆ ನಿಮಿಷ ಬರ್ತೀನಿ. ಸಂಧ್ಯಾ, ನಿಮ್ ಹೆಸರು ಗೊತ್ತಾಗ್ಲಿಲ್ಲ. ಗೀತಾ, ನೈಸ್ ನೇಮ್. ಶ್ರಾವಣಿ, ನಿನ್ ಕಸಿನ್ ಡಫ್ ಅಂಡ್ ಡಮ್ ಅಲ್ವಾ? ಅವಳ ಜೊತೆ ಮಾತಾಡೋದಕ್ಕೆ ನೀನು ಸೈನ್ ಲ್ಯಾಂಗ್ವೇಜ್ ಕಲ್ತಿದ್ದೆ ಅಲ್ವಾ? ಈಗ ಆ ಲ್ಯಾಂಗ್ವೇಜ್ ಇಂದ ಏನ್ ಕೆಲ್ಸ? ಪಾಪ, ಇವ್ರಿಗೆ ಮಾತಾಡಕ್ ಬರಲ್ಲ. ಇವ್ರು ಏನ್ ಹೇಳ್ತಿದ್ದಾರೆ ಅಂತ ಸ್ವಲ್ಪ ಕ್ಲಾರಿಟಿಯಾಗಿ ಹೇಳ್ತೀಯಾ? ಸರಿ. ನೀನ್ ಹುಟ್ಟಿದಾಗಿಂದನೇ ಮಾತ್ ಬರಲ್ವಾ? ನನ್ಗೆ 5 ಇಯರ್ಸ್ ಇರ್ಬೇಕಾದ್ರೆ ಒಂದಿನ ನಮ್ಮ ಅಪ್ಪ ಅಮ್ಮನ ಜೊತೆ ಕಾರಲ್ಲಿ ಹೋಗ್ಬೇಕಾದ್ರೆ. ಹಾಗಾದ್ರೆ ನೀನ್ 5 ವರ್ಷದೊಳಿದಾಗ ನಿಮ್ ಪೇರೆಂಟ್ಸ್ ಗೀತಾ ಒಳಗ್ ಬಾರಮ್ಮ. ಇಲ್ಲ ಡ್ಯಾಡಿ, ನಾನ್ ಇಲ್ಲೇ ಕೂತಿರ್ತೀನಿ. ಇಲ್ಲ, ನೀನ್ ಒಳಗ್ ಬಂದ್ರೆ ವಿಂಡೋ ಮೇಲೆತ್ತಿ ಎಸಿ ಹಾಕ್ತೀನಿ. ಬೇಡ ಬಿಡಿ ಡ್ಯಾಡಿ, ನನ್ಗಿಲ್ಲೇ ಚೆನ್ನಾಗಿದೆ. ನೀನು ನಿಮ್ ಅಮ್ಮನ ತರನೇ ಹಠ ಮಾಡ್ತೀಯಲ್ಲ. ಇದು ಒಳ್ಳೆ ಚೆನ್ನಾಗಿದೆ. ಅವಳ್ ನಿಮ್ ಮಾತ್ ಕೇಳಿಲ್ಲ ಅಂದ್ರೆ ನನಗೆ ಯಾಕೆ ಬೈತೀರಾ? ಅಮ್ಮ, ನನ್ ವಾಲೆ ಬಿದೋಗಿದೆ. ಹ್ಮ್, ಕಳ್ಕೊಂಡ? ನಿಮ್ ಅಪ್ಪನು ಆಸ್ತಿನೆಲ್ಲ ಮಾರ್ಬಿಟ್ಟು BMW ಇಂದ ಈ ಡಬ್ಬಾ ಕಾರಿಗೆ ಬಂದಿದ್ದಾರೆ. ಏನ್ ಮಾತಾಡ್ತಾ ಇದ್ಯಾ? ನಾನ್ ನಿಜಾನೇ ಮಾತಾಡ್ತಾ ಇದೀನ್ರಿ. ಅಂದ್ರೆ ನಾನ್ ನಿನ್ನ ಆಸ್ತಿಲ್ ಬದುಕ್ತಾ ಇದ್ದೀನಿ ಅಂತ ಹೇಳಿ ನನ್ನ ಡ್ರೈವರ್ ಅಂತ ಅನ್ಕೋತಾ ಇದ್ಯಾ? ಮಗಳಿಗೆ ತಂದೆ ಅನ್ಕೋತಾ ಇದ್ದೀನಿ. ನಿನ್ ದೃಷ್ಟಿಲ್ ನಾನು ವೇಸ್ಟ್ ಫೆಲೋ ಅಲ್ವೇನೆ? ನಾನ್ ಹಾಗೆ ಹೇಳಿಲ್ವೇ? ಆರ್ಗ್ಯುಮೆಂಟ್ ನಿಲ್ಸಿ ಸುಮ್ನೆ ಗಾಡಿ ಓಡಿಸಿ. ನಿನ್ ಜೊತೆ ಬದುಕೋದಕ್ಕಿಂತ ನಾನ್ ಸಾಯೋದೆ ಮೇಲು ಕಣೆ. ನಿಮ್ಗೆ ಹುಚ್ಚ ಹಿಡ್ತಿದ್ಯಾ? ನೀನ ನನ್ನ ಹುಚ್ಚನ್ ಮಾಡ್ತಾ ಇದ್ಯಾ? ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಯಾಕಂತ ಮಾಡ್ತಾ ಇದ್ದೀರಾ? ಕೊಡಿ ಕೊಡಿ, ಚಿಕ್ಕ ವಿಷಯಕ್ಕೆಲ್ಲ ಯಾರು ಇದೆಲ್ಲ? ಹಾ.
ಸರ್ ಬರ ಕೇಳಿದ್ರಂತೆ. ಮಗುಗೆ ಮಾತು ಬರೋದು ತುಂಬಾ ಕಷ್ಟ. ಮಗುನ್ ಕರ್ಕೊಂಡು ಹೋಗೋದಕ್ಕೆ ಅವ್ರ ರಿಲೇಟಿವ್ಸ್ಗೆ ಇನ್ಫಾರ್ಮ್ ಮಾಡಿ. ನಿಮ್ಗೆ ಗೊತ್ತಲ್ವಾ ಡಾಕ್ಟರ್, ಈ ಮಗು ತಂದೆ ತಾಯಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಸ್ವಂತ ದುರಂತನೂ ಯಾರಿಲ್ಲ ಡಾಕ್ಟರ್. ಮತ್ತೆ ಈಗ ಏನ್ ಮಾಡೋದು? ಸಮಯ ಆಯ್ತು, ಬರಲ್ವಾ? ಯಾಕೇನು ಮಾತಾಡ್ತಿಲ್ಲ? ನಿನ್ಗೂ ನನ್ ಹಾಗೆ ಕಿವಿ ಕೇಳಿಸಲ್ವಾ? ಏನ್ ನಿನ್ ಹೆಸರು? ನಿನ್ ಹೆಸರು ಗೀತಾ, ನನ್ ಹೆಸರು ವಲ್ಲಿ. ನಾವಿಬ್ರು ಫ್ರೆಂಡ್ಸ್. ನಿಮ್ಮ ಅಪ್ಪ ಅಮ್ಮ ಏನಾದ್ರು? ಅಯ್ಯೋ ಪಾಪ, ಆ ದೇವ್ರಿಗೆ ಎಲ್ಲ ಗೊತ್ತು. ಅದಕ್ಕೆ ನಮ್ಮಿಬ್ರನ್ನ ಒಂದ್ ಮಾಡಿದಾನೆ. ನನ್ನ ಕಿವಿ ಕೇಳ್ಸಲ, ನಿಂಗ್ ಮಾತಾಡಕ್ಕಾಗಲ್ಲ. ನಿನ್ ಸನ್ನೆನ ನಾನು ಅರ್ಥ ಮಾಡ್ಕೊಂಡ್ರೆ ನಮ್ಮಿಬ್ರು ಮಾತು ಒಂದೇ. ಇನ್ಮೇಲಿಂದ ಗೀತಾ ಅಲ್ಲಿ ಇಬ್ರು ಒಬ್ರೇ. ಬೇಜಾರಾಗಿದ್ಯಾ? ನಿನಗ್ ನಾನಿದ್ದೀನಿ, ನನಗ್ ನೀನಿದ್ಯಾ. ತಿನ್ನು ತಿನ್ನು ತಿನ್ನು. ಚೆನ್ನಾಗಿದ್ಯಾ? ಅಕ್ಕ ಅಕ್ಕ, ವಾರ್ಡನ್ನವ್ರು ಕರೀತಿದ್ರು ಬಾ. ಏನು ಅಂತ ಅರ್ಥ ಆಗಿಲ್ಲ. ಒಂದ್ ನಿಮಿಷ ಇರು. ಬೇಡ ಸರ್, ಮೊನ್ನೆಯಿಂದ ಹೊಟ್ಟೆ ನೋವುತ್ತಿದೆ. ಯಾಕೆ ನೀನು ಬಂದಿದ್ಯಾ? ಅವಳು ನಿನ್ ಫ್ರೆಂಡೆ ತಾನೆ. ಯಾವತ್ತಾದ್ರೂ ಒಂದಿನ ನಿನ್ನೂ ಕರಿತೇನೆ ಬಿಡ. ಹುಚ್ಚ, ನನ್ನೇ ಹುಚ್ಚ ಅಂತೇನೆ? ನನ್ ಮಗನ್ಗೆ ನೀನ್ ಬರೀ ಕಾರದ ಪುಡಿ ಹಾಕಿದ್ಯಾ? ನಾನೇನಾದ್ರೂ ಆಗಿದ್ದಿದ್ರೆ ಆ ನನ್ ಮಗನ ಕಾಲಲ್ಲಿ ಹೊಸ್ಕಾಕ್ಬಿಡ್ತಿದ್ದೆ. ಮತ್ತೆ ಅಲ್ಲಿಂದ ನೀನು ಎಲ್ಲಿಗೋದೆ?
ಏನ್ ಸರ್ ಯಾವ್ದು ಚಾನ್ಸ್ ಸಿಗ್ತಿಲ್ಲ ಅಂತ ಅನಾಥಾಶ್ರಮಕ್ಕೆ ಜಾಯಿನ್ ಆಗಕ್ ಬಂದ್ಬಿಟ್ಟಿದ್ದೀರಾ? ಪ್ಲೇಸ್ ನೀನ್ ಕಿತ್ಕೋಬೇಕು ಅಂತ ಮಾಡಿದೇನೋ ಮಗನ ಮಗನೆ. ಮತ್ತೇನಕ್ ಬಂದ್ರಿ ಸರ್? ಏಯ್, ಅನಾಥ ಮಕ್ಕಳ ಆಕ್ಟಿವಿಟೀಸ್ ನ ಸೀಕ್ರೆಟ್ ಆಗಿ ವಿಡಿಯೋ ಮಾಡಿ ಫನ್ ಕ್ರಿಯೇಟ್ ಮಾಡಕ್ ಬಂದಿದ್ದೀರಿ ಕಣೋ? ಸರ್ ಪರ್ಮಿಷನ್ ಇದ್ರೆ ಶೂಟ್ ಮಾಡಿದ್ರೆ ಒಳಗಡೆ ಹೊಡೆದೋಗ್ಬಿಡುತ್ತೆ ಸರ್. ಚಿಕ್ಕ ಮಕ್ಕಳನ್ನ ಹೇಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ಯು ಜಸ್ಟ್ ಫಾಲೋ ಮೀ, ಕಮಾನ್. ಏನು ಇದು ಅನಾಥ ಶ್ರಮ? ಇಷ್ಟೊಂದ್ ಚೆನ್ನಾಗಿದೆಯಲ್ಲೋ. ಹೌದು ಸರ್. ಆಹಾ, ಅರೆ ಶೂಟ್ ಮಾಡು, ಶೂಟ್ ಮಾಡು. ಒಂದು ಚಿಕ್ಕ ಮಗು ವಿನಯವಾಗಿ ಹೋಮ್ ವರ್ಕ್ ಮಾಡ್ತಿದ್ದಾಳೋ, ಹಾಗೆ ಪ್ಯಾನ್ ಮಾಡಿದ್ರೆ ವಾವ್, ಬ್ಯೂಟಿಫುಲ್ ಲೆಗ್ಸ್. ಹಾಗೆ ಟಿಲ್ಡಪ್ ಮಾಡು, ಟಿಲ್ಡಪ್ ಮಾಡು. ವಾರೆ ವಾ, ವಾಟ್ ಎ ಬ್ಯೂಟಿಫುಲ್ ಫೇಸ್. ಅಯ್ಯೋ, ನನ್ನ ಎಡಗಡೆ ಇರೋ ಹೃದಯ ಡೌಟ್ ಅಂತ ಹೊಡ್ಕೋತಾ ಇದೆ ಕಡೋ. ವಯಸ್ಸಾಗ್ತಿದ್ದಿಲ್ಲ ಸರ್, ಆ ತರದಲ್ಲಿ ಆಗುತ್ತೆ. ನನ್ ಮಗನೆ, ಈ ಜಾಜಿಮಲ್ಲಿ ಲೈಫ್ಗೆ ಎಂಟರ್ ಆಗೋದಕ್ಕೆ ಒಂದು ಜಿಲೇಬಿ ವೇಟ್ ಮಾಡ್ತಾ ಇದೆ ಕಣೋ. ಅವಳು ಗುಲಾಬಿನೇ, ನಿನ್ನಂತ ಮುಳ್ಳಿನ ಜೊತೆ ಸಿಗಕ. ನೀನು ಹೊಡ್ಕೋತಾ ಇರೋದು ನನಗೆ ಚೆನ್ನಾಗಿ ಕೇಳಿಸ್ತೋ. ಫ್ರೇಮ್ ಇಡು, ಮುಚ್ಕೊಂಡು ಹಾಗೆ ಟಿಲ್ಡಪ್ ಮಾಡು. ಯಾರ್ ನೀವು, ಯಾಕೆ ಬಂದಿದ್ದೀರಾ? ಐ ಆಮ್ ಎ ಜಾಜಮಲ್ಲಿ ಸಿನಿಮಾ ಡೈರೆಕ್ಟರ್. ಇವನು ನನ್ನ ಅಸಿಸ್ಟೆಂಟ್ ಚೆಂಡುಮಲ್ಲಿ. ಡೈರೆಕ್ಟರ್ ಅಂದ್ರೆ ಗಡ್ಡ ಇರ್ಬೇಕಲ್ವಾ? ನನ್ನ ಅಂದಕ್ಕೆ ಗಡ್ಡ ಸರಿ ಹೋಗಲ್ಲ, ಅದಕ್ಕೆ ತೆಗೆದು ಬಿಟ್ಟೆ. ನೀನು ಓದ್ಕೋ. ಗೊತ್ತಿಲ್ಲ. ಹಲೋ, ಅವಳಿಗ್ ಮಾತ್ ಬರಲ್ಲ, ಯಾಕೆ ಬಂದಿದ್ದೀರಾ ಅಂತ ಕೇಳ್ತಿದ್ದಾಳೆ. ಸಾರಿ ಇವ್ರೇ, ಅನಾಥ ಮಕ್ಕಳ ಆಕ್ಟಿವಿಟೀಸ್ ನ ಶೂಟ್ ಮಾಡಿ ಫನ್ ಕ್ರಿಯೇಟ್ ಮಾಡೋದಕ್ಕೆ ಬಂದಿದ್ದೀನಿ. ಏನ್ ಹೇಳ್ತಿದಾರೆ? ನಿಮ್ಮಂಥವ್ರು ಬಂದು ಅಮ್ಮ ಎಲ್ಲಿ, ಅಪ್ಪ ಎಲ್ಲಿ ಅಂತ ಒಂದ್ ಲಕ್ಷ ಪ್ರಶ್ನೆಗಳನ್ನ ಕೇಳಿ ಹೊರಟೋಗ್ತೀರಾ. ಮಕ್ಕಳು ಅವರನ್ನೆಲ್ಲ ನೆನ್ಸ್ಕೊಂಡು ಬೇಜಾರು ಮಾಡ್ಕೋತಾರೆ. ಹಾಗೇನಿಲ್ಲ ಇವ್ರೆ, ನಾವು ಮಾಡೋ ಕೆಲಸ ಹತ್ತು ಜನರಿಗೆ ಉಪಯೋಗ ಆಗೋ ಹಾಗಿರ್ಬೇಕು, ಅದನ್ನ ಬಿಟ್ಟು ಬೇಜಾರ ಆಗಬಾರ್ದು. ಅಂದ್ರೆ ನಾವು ಎಂಟರ್ಟೈನ್ಮೆಂಟ್ ಕೊಡ್ತೀವ್ರಿ. ಸಾರಿ ಸಿಸ್ಟರ್, ಕೋಪ ಮಾಡ್ಕೋಬೇಡಿ, ಬಾಯ್. ನಾವು ಬರ್ತೀವಿ. ರಾಹು ಕಾಲದಲ್ಲಿ ಬಂದೆ. ಇಲ್ಲಿ ನೋಡು ಪಾಪು, ಕನ್ನಡಕ್ಕೆ ಹಾಕೊಂಡಿದ್ದಾಳೆ ನೋಡು. ಆ ಅಕ್ಕನ ಹೆಸರೇನು? ಪಲ್ಲಕ್ಕ. ಪಲ್ಲಕ್ಕ, ಅದು ಅಲ್ಲಿ ನಾನು ಜಾಜಿ ಮಲ್ಲಿ ಇಬ್ರು ಸೇರ್ಕೊಂಡ್ರೆ ಇನ್ನೇನಾಗುತ್ತೆ? ಅವಲ್ಲಿ ಕಷ್ಟ, ಮಳೆ ನಿಂದಿರೋ ಪೇಪರ್ ಆಗುತ್ತೆ. ನನಗೆ ಅರ್ಥ ಆಯ್ತು ಕಣೋ ನಿನ್ ಫೀಲಿಂಗ್. ನಡಿ, ಜೈಲರ್ ಅವ್ರು ಬರಕ್ ಹೇಳಿದ್ರಲ್ವಾ, ಟೈಮ್ ಆಯ್ತು, ಹೋಗೋಣ. ನಮ್ ಜೊತೆ ಬರ್ತೀಯಾ? ಬರ್ತೀನಿ, ಆದ್ರೆ ನಮ್ಮ ಅಮ್ಮ ಅಮ್ಮ ಬಂಗಾರ. ಲಕ್ಷ್ಮಿ, ಅವರು ಗೀತಾ, ಅಮ್ಮ ಅನಾಥಾಶ್ರಮದಿಂದ ಬಂದಿದ್ದಾರೆ. ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ನೀವ್ ಬರೋವರೆಗೂ ನಿಮ್ ಮಗುನ ಹುಷಾರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಯಾವ ಹೆಣ್ಣು ಮಾಡ್ತಿರೋ ತಪ್ಪು ನಾನ್ ಮಾಡಿದೀನಿ ರೀ? ನನ್ ಗಂಡನ್ನ ನಾನೇ ಸಾಯಿಸ್ಬಿಟ್ಟೆ. ನಾನ್ ಮಾಡಿದ ತಪ್ಪಿಗೆ ನನ್ ಮಗೋಗ್ ಶಿಕ್ಷೆ ಸಿಗ್ತದೆ. ನೀವೇನ್ ಭಯ ಪಡ್ಬೇಡಿ, ನಿಮ್ ಮಗುನ ಆಗಾಗ ಕರ್ಕೊಂಡ್ ಬಂದು ತೋರಿಸ್ತೀವಿ. ನೀನ್ ಅವ್ರ ಜೊತೆ ಹೋಗಮ್ಮ. ಆದ್ರೆ ನಮ್ಮಮ್ಮ. ನೀನ್ ಹೋಗಿ ಗೀತಕ್ಕನ್ ಜೊತೆ ಆಟಾಡ್ಕೋ, ನಾನ್ ಮತ್ತೆ ಬರ್ತೀನಿ. ಪ್ರಾಮಿಸ್, ಪ್ರಾಮಿಸ್. ಕದಲು ನದಿಯ ಈ ಕಥೆ ಪಯಣ ಎಲ್ಲೋ ಸಾಗಿತೆ, ಆಕಾಶದಂತ ಮನಸ್ಸು ಈ ವಿಶ್ವವನ್ನೇ ಅರಸಿ ಪ್ರೇಮ ನೀ ಕ್ಷಣ.
ಮಮತೆ ತಾನೇ ಸಂದೇಶವೇ ಎಲ್ಲಿಯದು ಈ ಸಂಭ್ರಮ ನಿನ್ನೊಂದಿಗೆ ಕ್ಷಣ ಸೇರುತ್ತ ಹಬ್ಬವಾಯಿತೇ ಎದೆಯಲ್ಲಿ ಗಾಯವ ಮಾಯಿಸಿ ಮೆಲ್ಲಗೆ ಮರದಲ್ಲಿ ಗಾ ಹಕ್ಕಿ ಗೂಡು ಪರಿಚಯವಾಗಿ ಹೋಯ್ತು ನೋವಲ್ಲಿ ಕದಲು ನದಿಯ ಈ ಕಥೆ ಪಯಣ ಎಂದು ನಿಲ್ಲದೆ ಯಾರು ಇವರು ನಿನಗೆ ಈಗ ನಿನ್ನ ಸುತ್ತ ಸೇರಿದರಲ್ಲ ಏನೋ ಇದೆ ನಿನ್ನ ಕಣ್ಣಲ್ಲಿ ಒಂದೊಂದೆ ಪ್ರೀತಿಯು ಸೇರಿದ ನದಿಯು ನೀನೆಯೇ ಸಾಗಿದೆ ಸರಿಯಾದ ದಾರಿಯ ಹುಡುಕುತ್ತ ನೋವು ನುಂಗಿ ನಗುವ ನೀಡು ಪ್ರೇಮವಂತೆ ನಿನ್ನ ಮನೆ ಮನಸ್ಸಿನಿಂದ ಪ್ರೀತಿಸುತ್ತ ಸೇರಿದೆ ಪ್ರೇಮವೇ ಓ ಪ್ರೇಮವೇ ಕದಲು ನದಿಯ ಈ ಕಥೆ ಪಯಣ ಎಲ್ಲೋ ಸಾಗಿತೆ ನನ್ನ ಹೆಸರು ಭಗವಾನ್ ನಾನು ನಿನ್ನ ಭಕ್ತ ಸ್ವಾಮಿ 15 ಜನಕ್ಕೆ ಸಹಾಯ ಆಗೋತರ ಆಪತ್ತಿನಲ್ಲಿರೋರ್ನ ಕೈ ಹಿಡಿದು ಕಾಪಾಡು ಸ್ವಾಮಿ ನಾನು ನಿನ್ನ ಹತ್ರ ಕೋರ್ಕೊಳ್ಳೋದು ಇದು ಒಂದೇನೆ ನಮಸ್ಕಾರ ಹ್ಯಾಪಿ ಬರ್ಡೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಹ್ಯಾಪಿ ಬರ್ಡೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಇವೆಲ್ಲ ನನಗೆ ಯಾಕೆ ಇವೆಲ್ಲ ಯಾರು ಅರೇಂಜ್ ಮಾಡಿರೋದು ಏನ್ ತಮ್ಮ ನೀನು ಏನೋ ನಾನು ಹುಟ್ಟಿದ್ದೀನ ಅಂತ ಫ್ಲೆಕ್ಸ್ ಎಲ್ಲ ಹಾಕಿದಿರಾ ಸರಿ ಎಷ್ಟೋ ಜನ ಅನಾಥ ಮಕ್ಕಳು ನನ್ನ ಕಣ್ಣೆದುರುಗಡೆ ಇದ್ದಾರೆ ಅವ್ರ ಮುಂದೆ ನಾನು ಹುಟ್ಟಿದಬ್ಬ ಆಚರಿಸ್ಕೊಂಡ್ರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ ದಿಕ್ಕು ದೆಸೆ ಇಲ್ದಿರೋ ಮಕ್ಕಳಿಗೋಸ್ಕರನೇ ನಾನು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ ಎಷ್ಟು ಖರ್ಚು ಮಾಡಿದಿರಾ ಖರ್ಚು ಮಾಡಿರೋ ದುಡ್ಡೆಲ್ಲ ನಮ್ಮ ಆಶ್ರಮ ಕೊಟ್ಟಿದ್ರೆ ಮಕ್ಕಳು ಹೊಟ್ಟೆ ತುಂಬಾ 3 ಹೊತ್ತು ಊಟ ಮಾಡ್ತಿದ್ರಲ್ವಾ ಹ್ಯಾಪಿ ಬರ್ಡೇ ಸರ್ ಅರೆ ಯಾಕೆ ಸ್ವಾಮಿ ನೀವು ಕೂಡ ನಿಮ್ಗಿಂತ ನನ್ಗೆ ಯಾವ್ದು ಇಂಪಾರ್ಟೆಂಟ್ ಅಲ್ಲ ಸರ್ ಹಾಗಲ್ಲ ನಾವು ಪ್ರಜಾ ಸೇವಕರು ಪ್ರತಿ ನಿಮಿಷನು ಕೂಡ ಅವ್ರಿಗೋಸ್ಕರ ಕೆಲಸ ಮಾಡ್ತಾನೆ ಇರ್ಬೇಕು ಅಷ್ಟಕ್ಕೂ ಪರ್ಸನಲ್ ಏನು ಇಟ್ಕೋಬಾರ್ದು ಹೋಗ್ಲಿ ಬಿಡಿ ಬಂದಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ನಮಸ್ಕಾರ ಕಣಪ್ಪ ನಮಸ್ಕಾರ ನನಗ್ಯಾಕೆ ಮಾಡ್ತಿದ್ರಮ್ಮ ಹೇಳಿ ನಿಮ್ಗೆ ಏನ್ ಕಷ್ಟ ಬಂದಿದೆ ಇವಳು ನನ್ನ ಮೊಮ್ಮಗಳಪ್ಪ ಇವ್ರ ಅಪ್ಪ ಅಮ್ಮ ಇವಳು ಚಿಕ್ಕವಳಿದ್ದಾಗ್ಲೇ ಸತ್ತೋಗ್ಬಿಟ್ರು ಇವಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ಕೊಂಡಿದ್ದೀನಿ ನನ್ನ ಹತ್ರ ಇರೋ ಈ ಸ್ವಲ್ಪ ದುಡ್ಡಲ್ಲಿ ಇವಳನ್ನ ಓದ್ಸಕ್ ಆಗಲ್ಲ ದಯವಿಟ್ಟು ನೀವೇ ಇವಳನ್ನ ದೊಡ್ಡ ಮನುಷ್ಯಳನ್ನಾಗಿ ಮಾಡ್ಬೇಕಪ್ಪ ಈ ದುಡ್ಡು ನಿಮ್ಮ ಹತ್ರನೇ ಇರ್ಲಿ ಅಮ್ಮ ಮುಂದೆ ಮದುವೆಗೆ ಯೂಸ್ ಆಗುತ್ತೆ ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಹುಡುಗರು ದೊಡ್ಡ ದೊಡ್ಡ ಜನ ಆಗಿದ್ದಾರೆ ಈ ಮಗಳು ನನ್ನ ಜೊತೆನೇ ಇರ್ಲಿ ಬಾ ಅಮ್ಮ ಏನ್ ಹೆಸರು ಹೇಳಿದ್ರಿ ಗೌರಿ ಗೌರಿ ಅಂದ್ರೆ ಸಾಕ್ಷಾತ್ ತಾಯಿ ಹೆಸರು ನಿಮ್ಮ ಅಜ್ಜಿಯ ಹೆಸರು ಉಳಿಸ್ಬೇಕು ಸರಿನಾ ಏನಪ್ಪ ನನ್ನ ಮೊಮ್ಮಗಳು ನಿಮ್ ಜೊತೆಲಿ ಇದ್ರೆ ತಾಯಿ ಮಡಿಲಲ್ಲಿದ್ದಂಗಪ್ಪ ಚೆನ್ನಾಗಿದ್ರೆ ಜನಗಳಿಗೆ ಹೋಗಿ ಹೇಳಿ ಇಲ್ಲ ಅಂದ್ರೆ ನಮ್ ಹತ್ರ ಮಾತ್ರ ಹೇಳಿ ತುಂಬಾ ಓಲ್ಡ್ ಕಾನ್ಸೆಪ್ಟ್ ಇಲ್ಲಿ ಓನರ್ ಯಾರು ನಾನೇ ಸರ್ ನೀನು ಕೂಡ ಓಲ್ಡೆ ಸರ್ ಅಷ್ಟಕ್ಕೂ ನಿಮ್ಗೆ ಏನ್ ಬೇಕು ಸರ್ ಇಲ್ಲಿ ಯಾವ್ಯಾವ ಐಟಮ್ಸ್ ಇದೆ ಅಲ್ಲಿ ಬೋರ್ಡ್ ಇದೆ ಸರ್ ಇಲ್ಲಿ ಮೆನು ಇದೆ ಸರ್ ಎಲ್ಲಿ ಬೇಕಾದ್ರೂ ಕುತ್ಕೋಬಹುದು ಸರ್ ಅಮ್ಮ ಅಲ್ಲಿ ಇಲ್ಲಿ ಎಲ್ಲೆಲ್ಲೂ
ಪಂಚಲ್ಲಿ ರೈಮಿಂಗ್ ಟ್ರೈ ಮಾಡಿದ್ಯಾ? ಪೊಲೀಸ್ ಅವ್ರ ಮೇಲೆ ಪಂಚ್ ಹಾಕ್ಬಾರ್ದು, ಕಿತ್ತೋಗುತ್ತೆ. ನಿನ್ನ ಹತ್ರ 2,000 ರೂಪಾಯಿ ನೋಟ್ ಇದೆಯಾ? ಇದೆ ಸರ್, ಒಂದ್ ನಿಮಿಷ ಸರ್, ತಗೊಳ್ಳಿ ಸರ್. ನೋಡೋ ಸರ್, ಸೇಮ್ ಕಳ್ ನೋಟ್ ಇದ್ದಂಗೆ ಇದೆ ಸರ್. ಸರ್, ಅದು ಒರಿಜಿನಲ್ ನೋಟ್ ಸರ್. ಇದು ಕಳ್ ನೋಟೆ? ಪೇಪರ್ ತುಂಬಾ ತಿನ್ನಾಗಿದೆ, ಚಕ್ರ ಸ್ವಲ್ಪನೇ ಇದೆ, ಗಾಂಧಿಯವ್ರ ಸ್ಮೈಲ್ ಕಮ್ಮಿ ಆಗಿದೆ, ಅವ್ರ ತಲೆ ಮೇಲೆ ಚುಕ್ಕಿಗಳು ಬೇರೆ ಇದೆ. 11 ಚುಕ್ಕಿ ಅಲ್ವೇನೋ, 12 ಬೇರೆ ಇದೆ. ಅದು ಒರಿಜಿನಲ್ ನೋಟು ಸರ್. ಸರ್, ಇವನ್ ಮುಖ ನೋಡ್ತಿದ್ರೆ ಕಳ್ನೋಟ್ ಗ್ಯಾಂಗ್ ಎಲ್ಲ ಲೀಡರ್ ತರ ಕಾಣಿಸ್ತವನೆ ಸರ್. ಸರ್, ಅದು ಕಸ್ಟಮರ್ ಕೊಟ್ಟಿದ್ ನೋಟು ಸರ್, ನನ್ ತಪ್ಪೇನು ಇಲ್ಲ ಸರ್, ನನ್ನ ಬಿಟ್ಬಿಡಿ ಸರ್. ಯಾರ್ ಕೊಟ್ಟಿದಾರ ಅನ್ನೋದು ಮುಖ್ಯ ಅಲ್ಲ, ಯಾರ ಹತ್ರ ಸಿಕ್ಕಿದ್ಯೋ ಅವನ್ನೇ ಒಳಗಾಗ್ತಿವಿ. ಸರ್, ನಂಗೆ ಇವನ್ ಆಕ್ಟಿಂಗ್ ನೋಡ್ತಿದ್ರೆ ಬಿರಿಯಾನಿ ಮೇಲೆ ಕೂಡ ಡೌಟ್ ಬರ್ತದೆ ಸರ್, ಒಂದ್ಸಲ ಚೆಕ್ ಮಾಡೋಣ. ಕರೆಕ್ಟ್ ಕಣ, ಈ ಮಧ್ಯೆ ಹೋಟೆಲ್ಗಳಲ್ಲಿ ಕೋಳಿ ಕುರಿ ಬದ್ಲು ಕಾಗೆ ನಾಯಿಗಳನ್ನ ಬೆರೆಸಿ ಮಾರ್ತಿದಾರ ಅನ್ನೋ ಟಾಕ್. ಸರ್, ನಮ್ ಬಿರಿಯಾನಿಗೆ ಬೆಂಗಳೂರಲ್ಲಿ ಒಳ್ಳೆ ಹೆಸರಿದೆ ಸರ್, ಬೇಕಿದ್ರೆ ತರಕ್ ಹೇಳ್ತೀನಿ, ತಿಂದ ಟೇಸ್ಟ್ ನೋಡಿ ಸರ್. ಟೇಸ್ಟ್ ನೋಡಲ್ಲ ಕಣೋ, ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿ ಹೇಳ್ತೀನಿ. ಯಾಸ್ ಯು ಲೈಕ್ ಸರ್. ಲೇ ದುರ್ಗಾರಾವ್. ಸರ್ ಹೇಳಿ ಸರ್. 2 ಚಿಕನ್ ಬಿರಿಯಾನಿ ಪಾರ್ಸಲ್ ಮಾಡೋ. ಚಿಕನ್ ಡ್ರೈಯಾ ಫ್ರೈಯಾ? 2 ಸೇರ್ಸ್ ಕಟ್ಟು. ಈ ಹೋಟೆಲ್ ಅಲ್ಲಿ ಎಷ್ಟು ಐಟಮ್ಸ್ ಇದೆಯೋ ಎಲ್ಲ ಪಾರ್ಸಲ್ ಮಾಡು, ವಿತ್ ಬೇಜಾ ಫ್ರೈ. ಸರ್, ಬೇಜಾ ಫ್ರೈ ಒಂದ್ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳಿ ಸರ್, ತಂದ್ಕೊಡ್ತೀನಿ. ಯಾಕೆ ಸರ್? ನಮ್ಮ ಓನರ್ಗೆ ಬ್ರೈನ್ ಇಲ್ಲ ಸರ್, ಅದಕ್ಕೆ ಬ್ರೈನ್ ಫ್ರೈ ಮಾರದೇ ಬಿಟ್ಬಿಟ್ಟಿದ್ವಿ ಸರ್. ಸೂಪರ್ ಪಂಚ್ ಆಗದೆ ಕಣ, ನೀನ್ ಓನರ್ ಆಗ್ತ. ಥ್ಯಾಂಕ್ ಯು ಸರ್. ಬೇಗ ತಂದ್ಬಿಡೋ. ಲೇ ಹೋಗ ಬೇಗ. ಲೇ ಮಿನಿಮಮ್ 2 ಕ್ಯಾರೇಜ್ ಇರ್ಬೇಕಣ. ಓಕೆ ಸರ್. ಫಾಸ್ಟ್ ಅದಮ್ಮ. ಸರಿ ಸರ್. ಹಾ ಸರ್, ಬೇಗ ಬೇಗ ಬಾ ಬಾ ಬಾ, ಬೇಗ ಬೇಗ ಬಾ ಬಾ. ತಗೊಳ್ಳಿ ಸರ್, ತಗೊಳ್ಳಿ ಸರ್. ಲ್ಯಾಬ್ ರಿಪೋರ್ಟರ್ ಬಂದ್ಮೇಲೆ ಗೊತ್ತಾಗುತ್ತೆ ನಿನಗೆ ಹೋಟೆಲ್ ಅಲ್ಲಿ ಇರ್ತೀಯೋ ಜೈಲ್ ಅಲ್ಲಿ ಇರ್ತೀಯೋ ಅಂತ. ಇನ್ಮೇಲೆ 2,000 ರೂಪಾಯಿ ನೋಟ್ನ ನೋಡ್ಕೊಂಡು ತಗೋ, ಗೊತ್ತಾಯ್ತಾ? ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಫುಡ್ ಚೆನ್ನಾಗಿತ್ತ ಸರ್? ಚೆನ್ನಾಗಿದೆ, ದುಡ್ಡು ತಗೊಳ. ಅಯ್ಯೋ, ಇದು ಕಳ್ಳನೋಟು ನಡೆಯಲ್ಲ. ನಿಮ್ಗೆ ಗೊತ್ತು? ಏನ್ರಿ, 2,000 ರೂಪಾಯಿ ನೋಟ್ ಮೇಲೆ 8 ಚುಕ್ಕೆ ಇರುತ್ತೆ, ಡೂಪ್ಲಿಕೇಟ್ ನೋಟ್ ಮೇಲೆ 12 ಚುಕ್ಕೆ ಇರುತ್ತೆ, ಇದು ಕಳ್ಳನೋಟೆ. ನಿನಗೆ ಯಾರು ಹೇಳಿದ್ದು? ಇವಾಗ್ಲೇ ಒಬ್ರು ಪೊಲೀಸ್ ಆಫೀಸರ್ ಬಂದಿದ್ರು ಸರ್, ನನ್ನ ಹತ್ರ ಇದ್ದಿದ್ ಎಲ್ಲಾ ನೋಟ್ನು ತಗೊಂಡು ನನ್ನ ಕಾಪಾಡಿದಂತ ದೇವ್ರ ಸ್ವಾಮಿ. ಅವ್ನ್ ದೇವ್ರಲ್ಲ, ಕಳ್ಳ ಅವನು. ಅದ್ ಹೇಗ್ ಹೇಳ್ತೀರಾ ನೀವು? ನಾನು ಬ್ಯಾಂಕ್ ಮ್ಯಾನೇಜರು. 500 ಮತ್ತೆ 200 ರೂಪಾಯಿ ನೋಟ್ ಮೇಲೆನೆ 8 ಚುಕ್ಕೆ ಇರೋದು, 2,000 ನೋಟಲ್ಲೇನೆ 12 ಚುಕ್ಕೆ ಇರುತ್ತೆ. ಅಮ್ಮ, ಅಯ್ಯೋ, ಎಲ್ಲಿ ಕಸ್ಟಮರ್? 2,000 ರೂಪಾಯಿ ನೋಟ್ ಹೋಯ್ತು, ಕಸ್ಟಮರ್ ಹೋದ. ನಿನ್ಗೆ ಆಲ್ರೆಡಿ ತುಂಬಾ ಸಲ ಹೇಳಿದ್ದೀನಿ ಹಾಗ್ ಮಾಡಕ್ ಆಗಲ್ಲ ಅಂತ. ನೀನ್ ಹೇಳ್ದಾಗ ಮಾಡಿದ್ರೆ ನಮ್ ಹಾಸ್ಪಿಟಲ್ ನ ಕ್ಲೋಸ್ ಮಾಡ್ಬೇಕಾಗ್ ಬರತ್ತೆ. ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಈ ಪ್ರಪಂಚದಲ್ಲಿ ಯಾವುದೇ ಗಂಡ ಹೆಂಡತಿಗೆ ನಿಜವಾಗ್ಲೂ ಮಕ್ಳು ಹುಟ್ಟಲ್ಲ ಅಂತ ಡಾಕ್ಟರ್ ಹೇಳಿದ್ರೆ ತಕ್ಷಣ ಡಾಕ್ಟರ್ನ ಬದಲಾಯಿಸಿ ಬೇರೆ ಬೇರೆ ರೀತಿನಲ್ಲಿ ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಅನಾಥ ಮಕ್ಕಳನ್ನ ದತ್ತು ತಗೊಳ್ಬೇಕು ಅಂತ ಯಾರು ಅನ್ಕೊಳ್ಳಲ್ಲ. ಪ್ಲೀಸ್ ಮೇಡಮ್, ನೀವು ಪ್ಲೀಸ್ ಅಂದ ಮಾತ್ರಕ್ಕೆ ಇದು ಹೋಮ್ ಲೋನು ಪರ್ಸನಲ್ ಲೋನು ಅಲ್ಲ. ತಕ್ಷಣ ತಗೊಳ್ಳೋದಿಕ್ಕೆ ದತ್ತು ತಗೊಳ್ಳೋದು ತುಂಬಾ ಕಷ್ಟ. ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ ಮೇಡಮ್, ಈ ಭೂಮಿಯಲ್ಲಿ ಅಪ್ಪ ಅಮ್ಮ ಇಲ್ದಿರೋರು ಎಷ್ಟು ಜನ ಆದ್ರೂ ಇರ್ಬೋದು, ಆದ್ರೆ ನೀವು ನಾನು ಇರೋವರೆಗೂ ಅವರು ಅನಾಥರಾಗಿರ್ಬಾರ್ದು. ನಾವು ಮಾಡೋದು ಒಳ್ಳೆ ಕೆಲ್ಸ ಆದ್ರೆ ಒಂದಲ್ಲ ಒಂದಿನ ಅದೇ ಸಕ್ಸಸ್ ಆಗುತ್ತೆ. ಕಷ್ಟಪಟ್ಟು ಪ್ರಯತ್ನಿಸಿಲ್ಲ ಅಂದ್ರೆ ಹೊಸ ಪ್ರಪಂಚನ ಸೃಷ್ಟಿ ಮಾಡಕ್ ಆಗಲ್ವಲ್ಲ ಮೇಡಮ್. ನೀವು ಒಂದ್ ಡಾಕ್ಟರ್ ಅಂತಲ್ದೆ ಒಂದ್ ಮಗುವಿನ ತಾಯಿ ಅಂತ ಯೋಚಿಸಿ ಎಷ್ಟೋ ಅನಾಥ ಮಕ್ಕಳಿಗೆ ನಿಮ್ಮಂತ ಒಳ್ಳೆ ಅಮ್ಮ ಸಿಕ್ಕಿದ್ರೆ ಅವರನ್ನು ಸಂತೋಷವಾಗಿರ್ತಾರಲ್ವಾ ಮೇಡಮ್. ನಿಮ್ಮ ಆಸೆಗೆ ಏನೇ ಹೆಲ್ಪ್ ಬೇಕಿದ್ರು ನಾನ್ ಮಾಡ್ತೇನೆ. ಥ್ಯಾಂಕ್ಸ್ ಮೇಡಮ್. ನಾನು ನನ್ನ ರೆಪ್ಯುಟೇಷನ್ ಬಗ್ಗೆ ಯೋಚನೆ ಮಾಡದೆ ಧೈರ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಮಕ್ಕಳು ಹುಟ್ಟದೇ ಇರೋರ್ ಲಿಸ್ಟ್ ಅನ್ನ ನಮ್ಮ ಹಾಸ್ಪಿಟಲ್ ಇಂದ ನಿನಗೆ ಕೊಡ್ತಾ ಇದ್ದೀನಿ. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು ಡಾಕ್ಟರ್. ಯಾರು ನೀವು? ಅನಾಥ ಮಕ್ಕಳನ್ನ ದತ್ತುಕ್ ತಗೊಳ್ಳಿ ಅಂತ ಕೇಳೋದಕ್ಕೆ ನಾವು ಬಂದಿದ್ದೀವಿ ಮೇಡಮ್. ನನಗ್ ಮಗು ಆಗಿಲ್ಲ ಅಂತ ನಿಮ್ಗೆ ಹೇಳಿದ್ದು ಅರ್ಥ ಆಯ್ತು ನನಗೆ. ಕಳ್ಳಿ ನಮ್ಮ ಅತ್ತೆನ ಹೇಳಿರ್ತಾಳ ಅದೆಲ್ಲ, ಅವಳು ಗ್ರಾಚರ ಬಿಡಿಸ್ತೀನಿ ಇರು. ಅತ್ತೆ ಏನೇ, ಅತ್ತೆ ಏನೇ ಅಂಕಿರಿಸ್ತಾ ಇದೀಯಾ? ನನ್ ಮಗು ಆಗಿಲ್ಲ ಅಂತ ನೀವೇನ ಇವ್ರಿಗೆ ಹೇಳಿದ್ದು? ಅವ್ರಿಗೆ ಹೇಳ್ಬೇಕನ್ನೋ ಕರ್ಮ ಏನೇ ಇದೆ? ನಿನ್ನ ಮಕ್ಳಾಗಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತಲ್ವಾ.
ನಿನ್ನ ಮನೆಯಿಂದ ಆಚೆ ಕಳಿಸಿ ನನ್ನ ಮಗನಿಗೆ ಇನ್ನೊಂದು ಮದ್ವೆ ಮಾಡಿಸ್ತೀನಿ. ನನ್ನ ಗಂಡಿಗೆ ಇನ್ನೊಂದು ಮದ್ವೆ ಮಾಡ್ತೀನಿ ಅಂತ್ಯ. ಫಸ್ಟ್ ನಿನ್ನ ಹೊರಗಡೆ ಹಾಕ್ತೀನಿ ಕಡೆ. ನಿನ್ನ ಒಂದ್ ಸಲ ನಾವ್ ಹೇಳೋದನ್ ಕೇಳಿ ಸಾಯಿ ಸಾಯಿ ಕೇಳ್ತಿಲ್ಲ ನಡಿ ಹೋಗೋಣ. ನಿಮ್ಮ ಆಲೋಚನೆ ತುಂಬಾ ಒಳ್ಳೇದು. ಆ ಆಲೋಚನೆ 10 ಜನಕ್ಕೆ ಹೇಳಕ್ ಚೆನ್ನಾಗಿದೆ, ಆದ್ರೆ ಪಾಲಿಸೋದಕ್ಕೆ ಕೆಲ್ಸಕ್ಕೆ ಬರಲ್ಲ. ಒಳ್ಳೆ ವಿಷಯ ಅಂದ್ರೆ ಎಲ್ಲರೂ ಫಾಲೋ ಮಾಡ್ಬೇಕಲ್ವಾ ಸರ್? ನಿಮ್ಮಂತ ದೊಡ್ಡವರು ಒಬ್ಬರನ್ನ ದತ್ತು ತಗೊಂಡ್ರೆ ಸಾಕು ಸರ್. ನಿಮ್ಮನ್ನ ನೋಡಿ ತುಂಬಾ ಜನ ಇನ್ಸ್ಪೈರ್ ಆಗಿ ಅವರು ಕೂಡ ದತ್ತು ತಗೋತಾರೆ. ಆಗ ಈ ದೇಶದಲ್ಲಿ ಅನಾಥ ಮಕ್ಕಳೇ ಇರೋದಿಲ್ಲ ಸರ್. ಏನೋ, ನನ್ನ ತಂಗಿ ಮಗುನ ದತ್ತು ತಗೋಬೇಕಾ? ಮಗುನ ಉಡ್ಸ್ಕೊಳ್ಳೋದಕ್ಕೆ ತುಂಬಾ ದಾರಿಗಳಿವೆ, ಆದ್ರೆ ಆ ಮಗು ಯಾರು ಹುಟ್ಟಿದ್ಯೋ, ಹೇಗ್ ಹುಟ್ಟಿದ್ಯೋ, ಕುಲ ಯಾವ್ದು, ಜಾತಿ ಯಾವ್ದು ಅನ್ನೋದೇ ಗೊತ್ತಿರಲ್ಲ. ಅಂತ ಮಗು ನಾವ್ ದತ್ತು ತಗೋಬೇಕಾ? ನಮ್ಮ ಕುಲ ಅಲ್ದೇರೋರ್ ಮನೇಲಿ ನಾವ್ ಒಂದೊಟ್ಟು ನೀರ್ ಕೂಡ ಕುಡಿಯಲ್ಲ. ಅಂತದ್ರಲ್ಲೇ ಈ ಮಗುನ್ ತಂದು ಇಲ್ಲಿ ಬಿಡ್ತೀರಾ ನೀವು? ಮೊದ್ಲ ನಿನ್ನ ಬೈಬೇಕು ಬಾವ, ಇಂಥವ್ರನ್ನೆಲ್ಲ ಮನೆಯೊಳಗ್ ಸೇರಿಸ್ತಿರಲ್ಲ. ಏಯ್, ಮರ್ಯಾದೆಗೆ ಆಚೆ ಹೋಗ್ತೀರಾ ಇಲ್ಲ ಕತ್ತಿಡ ತಳ್ಬೇಕಾ? ಏನಮ್ಮ ಇದು, ಎಸ್ ಅಲ್ಲಿ ಹೇಳಿಲ್ಲ ನಿನಗೆ? ಇಂಥವ್ರನ್ನೆಲ್ಲ ಮನೆ ಕರ್ಕೊಂಡ್ ಬರ್ತೀಯ ನೀನು? ನಿನಗೆ ಬೇಕಾಗಿರೋದ್ ಮಗು ಅಲ್ವಾ ಬಾವ? ಹೇಳು, ನಾನ್ ಕರ್ಕೊಂಡ್ ಬರ್ತೀನಿ. ಎಷ್ಟು ಡಾಕ್ಟರ್ಗಳು ಗೊತ್ತಿಲ್ಲ ನನಗೆ, ಒಳ್ಳೆ ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕಲ್ವಾ? ಅದನ್ ಬಿಟ್ಟು ಅನಾಥ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಅಂತೀಯ? ಅಕ್ಕ, ನಮ್ಮಅಮ್ಮ ಬಂದು ಇಲ್ಲಿಂದ ನನ್ನ ಕರ್ಕೊಂಡ್ ಹೋಗ್ತಾರ? ಅಕ್ಕ, ಅಪ್ಪ ಅಮ್ಮ ಅಂತ ಕರೆಯೋ ಅದೃಷ್ಟ ನಮ್ಮಂತ ಅನಾಥ ಮಕ್ಕಳಿಗೆ ಇದೆಯಾ? ನೀವ್ ಅದೃಷ್ಟವಂತರಾಗದೆ ಹೋದ್ರೆ ಈ ಭೂಮಿ ಮೇಲೆ ಹುಟ್ಟತಾನೆ ಇರ್ಲಿಲ್ಲ, ಈಗ ಈ ತಕ್ಕನ್ನ ನೋಡ್ತಾನೆ ಇರ್ಲಿಲ್ಲ. ನಾವಷ್ಟ ಅದೃಷ್ಟವಂತರ ಆಗಿದ್ರೆ ನಮ್ಮ ಅಪ್ಪ ಅಮ್ಮ ಯಾಕ್ ನಮ್ಮನ್ನ ಡಸ್ಟ್ಬಿನ್ ಅಲ್ಲಿ ಬಿಸಾಕ್ ಹೋಗಿದ್ದಾರೆ ಅಕ್ಕ? ಅಸ್ಸಾಮಲ್ ಕೂಡ ಕಸದ ಬುಟ್ಟಿಯಲ್ಲಿ ಜ್ಯೋತಿ ಅನ್ನೋ ಅಕ್ಕನ್ನ ಬಿಸಾಕಿದ್ರು. ಆ ಅಕ್ಕ ಈಗ ಅಸಿಸ್ಟೆಂಟ್ ಕಮಿಷನರ್. ನಿಮ್ಮನ್ನು ಕೂಡ ಹುಷಾರಾಗಿ ಅಪ್ಪ ಅಮ್ಮನ ಹುಡುಕಿ ಕಳಿಸ್ತೀವಿ. ನೀವು ಹೋಗ್ತಿರಲ್ಲ? ನಾನೆಲ್ಲಿಗೂ ಹೋಗಲ್ಲ ಅಕ್ಕ, ನಿಮ್ ಜೊತೆನೆ ಅನಾಥಾಶ್ರಮಲ್ಲಿ ಇದ್ದು ನೀವ್ ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಂತೀನಿ. ಅನಾಥ ಮಕ್ಕಳು ಅನ್ನೋ ಹೆಸರೇ ಇರಬಾರ್ದು ಅಂತ ನಾವ್ ಪ್ರಯತ್ನಿಸ್ತಿದ್ರೆ ನೀನೇನೋ ಇಲ್ಲೇ ಸೇವೆ ಮಾಡ್ತೀನಿ ಅಂತಿದ್ಯಾ? ಇನ್ನೊಂದ್ ಸಲ ಹೀಗ್ ಮಾತಾಡಿದ್ರೆ ಅಕ್ಕ ಪನಿಶ್ಮೆಂಟ್ ಕೊಡ್ತಾಳೆ. ಸಾರಿ ಅಕ್ಕ. ಬಲೆ ಬಲೆ ಚಂದದ ಚಂದುರ್ಲಿ ಹೆಣ್ಣು ನೀನು ಅಂತ ಪಡ. ಸರ್, ಇಲ್ಲಿಗೇನಕ್ ಬಂದಿದೀವಿ ಸರ್? ಇಲ್ಲಿ ಫುಡ್ ಏನೋ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಸರ್, ಇಲ್ಲಾಂದ್ರೆ ನಿಮ್ಗೆ ಯಾವ ಚಾನ್ಸ್ ಅಲ್ಲೂ ಸಿಗ್ದಲೆ ಯಾವ್ದಾದ್ರು ಡಾಗ್ ಆಗಿ ಆಗಿ. ನನ್ನ ಮಗನೇ, ರೊಮ್ಯಾಂಟಿಕ್ ಮೂಡ್ ಅಲ್ಲಿರೋ ನನಗೆ ನೀನ್ ಬೈತಾ ಇರೋದು ರೋಸಾ ಹೂ ತರ ಇದೆ ಕಣೋ. ನಡಿಯ ಇಲ್ಲೇ ಎಲ್ಲೋ ಇರ್ತಾಳಲ್ಲ ಅದು ಅದು ಅಲ್ಲಡು ಅಲ್ಲಡು. ಸರ್, ಏನ್ ಸರ್ ಹಿಂಗೆ ಜೆಲ್ ಸುರಿಸ್ತಾ ಇದ್ದೀರಾ? ಅದು ಫುಡ್ಗೋ ಫಿಗರ್ಗೋ ಗೊತ್ತಾಗ್ತಿಲ್ವಲ್ಲ ಸರ್. ನೋಡೋ ನನ್ನ ವಲ್ಲಿ, ಸೈಡ್ ಆಂಗಲ್ ಇಂದ ನೋಡಿದ್ರೆ ಮಾವಿನ ಹಣ್ಣು ಇದ್ದಂಗಿದ್ದಾಳಲ್ಲೋ, ಅದೇ ಫ್ರಂಟ್ ಆಂಗಲ್ ಇಂದ ನೋಡಿದ್ರೆ ಸರ್ ನುಗ್ಗೆಕಾಯಿ ತರ ಇದ್ದಾಳೆ ಸರ್, ಬೆಂಡೆಕಾಯಿ ತರ ಇದ್ದಾಳೆ ಸರ್. ಕಾಯಿ ಎಲ್ಲ ಕಣೋದು ನಿನ್ ಮಕ ಮುಚ್ಚ, ಹಣ್ಣು ಹಣ್ಣು ಕಣೋ ಹಣ್ಣು. ಕುಂಬಳಕಾಯಿ ದೃಷ್ಟಿ ತೆಗೆದು ನಿನ್ ತಲೆ ಮೇಲೆ ಹೋಗ್ಬೇಕು. ಮಾವಿನ ಹಣ್ಣು ಕಣೋಳು, ಇಲ್ಲಿ ನೋಡಿ ಆರೆಂಜ್ ಫ್ರೂಟ್. ಹಾಯ್, ಎಕ್ಸ್ಕ್ಯೂಸ್ ಮೀ ಸರ್. ವಲ್ಲಿ ನೋಡು ನೋಡು ನನ್ನ ವಲ್ಲಿನ. ಹಲೋ ಸರ್. ಹಾಯ್ ಸರ್. ಹಾಯ್, ನಿಮ್ಗೆ ಏನ್ ಬೇಕೋ ಆರ್ಡರ್ ತೋರಿಸಿ ಸರ್. ನೀನೇ ಬೇಕು ನನಗೆ, ಐ ಲವ್ ಯು ಸರ್. ನಿಮ್ಗೇನ್ ಬೇಕೋ ಆರ್ಡರ್ ತೋರಿಸಿ. ನೋಡ್ದೇನೋ, ನಕ್ಕು ನನ್ ಲವ್ ಅಕ್ಸೆಪ್ಟ್ ಮಾಡಿ ಅದಾದ್ಮೇಲೆ ಯಾರಿಗೂ ಗೊತ್ತಾಗದ್ ಬೇಡ ಅಂತ ಹೇಗ್ ಕವರ್ ಮಾಡ್ತಿದ್ದಾಳೆ. ನಿನ್ ಕಾಣಿಸ್ಲಿಲ್ವಾ? ಕಾಣಿಸ್ಲಿಲ್ಲ ಸರ್. ಕಾಣಿಸ್ತು ಸರ್, ಕಾಣಿಸ್ತು. ನೀವು ಕೂಡ ಏನಾದ್ರು ಆರ್ಡರ್ ಮಾಡಿ, ಕವರ್ ಮಾಡಿ. ಗುಡ್ ಐಡಿಯಾ. ನಮ್ಗೆ ಎರಡು ಬಿರಿಯಾನಿ, ಹಾಫ್ ಲೀಟರ್ ಥಮ್ಸ್ ಅಪ್. ಓಕೆ ಸರ್. ಏನಿದು
ಹ್ಯಾವ್ ಅ ಗುಡ್ ಡೇ ಸರ್. ಇದೇನ್ ಸರ್ ಬಿರಿಯಾನಿ ಥಮ್ಸ್ ಅಪ್ ಹೇಳಿದ್ರೆ ಮೊಸರನ್ನ ಟೀ ತಗೊಂಡ್ಬಂದಿದ್ದಾಳೆ. ಲೋ ನೋಡ್ದೇನೋ ನೋಡ್ದ ಒಲ್ಲಿಗೆ ನನ್ ಮೇಲೆ ಎಷ್ಟು ಪ್ರೀತಿ. ಯಾವಾಗ್ಲೂ ನಾನು ಬಿರಿಯಾನಿ ತಿಂದು ತಿಂದು ಹೀಟ್ ಆಗುತ್ತೆ ಅಂತ ಯಾವಾಗ್ಲೂ ತಣ್ಣಗಿರ್ಲಿ ಅಂತ ಮೊಸರನ್ನ ತಂದ್ಬಿಟ್ಟಿದ್ದಾಳೋ. ಮತ್ತೆ ಟೀ ಸರ್ ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು ಅಂತ ಟೀ ಕೊಟ್ಟಿದ್ದಾಳೆ. ಎಂತ ಪ್ರೀತಿನೋ ಸರ್. ನನ್ಗೇನೋ ಡೌಟ್ ಹೊಡಿತಿದ್ದೆ ಸರ್. ಡೌಟೇಶ್ವರ ಸ್ವಾಮಿ ಪ್ರೀತಿಲಿ ಸಂದೇಹ ಬರಬಾರ್ದು ಕಣೋ. ನಂಬಿಕೆನೇ ದೇವ್ರು. ನನ್ನ ಮಾತು ಕೇಳು. ಮೊಸರನ್ನಕ್ಕೆ ಟೀನ ಮಿಕ್ಸ್ ಮಾಡ್ಕೊಂಡು ಭಕ್ತಿಯಿಂದ ಊಟ ಮಾಡೋ. ಹಾಗೆ ಆಗ್ಲಿ ಸ್ವಾಮಿ. ಇದನ್ನೇನಪ್ಪ ಮಿಕ್ಸ್ ಮಾಡೋದು? ಇವನ್ ಪ್ರೇಮ ನನಗೆ ಸಾವಿಗೆ ಬಂದಿದೆ. ಶಿಷ್ಯ ಸ್ವಾಮಿ ನನ್ನ ಒಲ್ಲಿ ಎಲ್ಲೋ ಹಿಂದೆ ಡೋರಿಂದ ಹೋಗಿ 2 ಗಂಟೆ ಆಯ್ತು ಸ್ವಾಮಿ. ಅವಳು ಹೋಗಿರೋ ವಿಷಯನ ನೀನ್ ನನ್ಗೆ ಹೇಳ್ದೆ. ನಿನ್ ಪಾಡ ನೀನು ಮೊಸರನ್ನಕ್ಕೆ ಟೀ ಕಲ್ಸ್ಕೊಂಡು ಊಟ ಮಾಡ್ತಾ ಇದೀಯಲ್ಲ, ನಿನ್ನಂತ ಕಜ್ಜಿ ನಾಯಿಗೆ ಹೆಂಗ್ ಹೊಡಿಬೇಕು? ನಮಸ್ಕಾರ ಅಯ್ಯವ್ರೆ. ನಾಳೆ ಸ್ವಾಮಿ. ಏನಮ್ಮ ಏನಾದ್ರೂ ದುಡ್ಡು ಬೇಕಿತ್ತ? ನನ್ ಮೊಮ್ಮಗಳು ಗೌರಿ ಕಾಣಿಸ್ತಾ ಇಲ್ಲಪ್ಪ. ಪೊಲೀಸರ್ಗೆ ಹೇಳಿದ್ರೆ ಅವ್ರ ತಲೆನೇ ಕೆಡಿಸ್ಕೊತಾ ಇಲ್ಲ. ಒಂದ್ನಿಮಿಷ ನಮ್ಮ ಅನಾಥಾಶ್ರಮದಲ್ಲಿ ಗೌರಿ ಅನ್ನೋಳು ಕಾಣಿಸ್ತಾ ಇಲ್ವಂತೆ. ಅವಳು ಎಲ್ಲೇ ಇದ್ರು ಹುಡುಕಿ ಕರ್ಕೊಂಡು ಬರ್ಲೇಬೇಕು. ಹೇಳಿದ ಅರ್ಥ ಆಯ್ತಾ? ಎಸ್ ಪಿ ಹತ್ರನೇ ಮಾತಾಡ್ಲ. ಸರಿ, ನೀನ್ ಅಳ್ಬೇಡಮ್ಮ, ಮಾತಾಡಿದಿಂತಾನೆ ನಿನ್ ಗೌರಿ ಖಂಡಿತವಾಗ್ಲೂ ಬರ್ತಾಳೆ. ಒಂದ್ ನಿಮಿಷ, ಈ ದುಡ್ಡು ಇಟ್ಕೊಮ್ಮ ಇಟ್ಕೋಮ್ಮ, ಖರ್ಚಿಗೆ ಏನಾದ್ರೂ ಬೇಕಾಗುತ್ತೆ. ನಾನು ಹೊರಗಡೆ ಹೋಗ್ಬರ್ತೀನಿ, ನೀ ಹೋಗಿ ಗಾಡಿ ತೆಗೆಯ. ಅಮ್ಮ ಗೀತಾ ಎಲ್ಲಿದ್ಯಮ್ಮ? ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಬರ್ತೀಯಾ? ನರೇಶ್ಗೆ ತುಂಬಾ ಸೀರಿಯಸ್ ಆಗಿದ್ಯಂತೆ. ಸಾರಿ ಗೀತಾ, ನರೇಶ್ಗೆ ಆ ದೇವರು ಅನ್ಯಾಯ ಮಾಡ್ಬಿಟ್ಟ, ಅಪ್ಪ ಅಮ್ಮನ ದೂರ ಮಾಡಿ ಅನಾಥ ಮಾಡ್ಬಿಟ್ಟ. ಈಗ ಅವನ ಪ್ರಾಣನೇ ತಗೊಂತ ಇದ್ದಾನೆ. ಯಾರಿಗೆ ಯಾವಾಗ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ಆರ್ಗನ್ಸ್ನ ಡೊನೇಟ್ ಮಾಡಿದ್ರೆ ಅವರಿಂದ ಇನ್ನಷ್ಟು ಜನರ ಜೀವನ ಉಳಿಸ್ಬೋದು. ಈಗ ನರೇಶ್ಗೆ ಆ ಅವಕಾಶ ಇದೆ. ಒಂದ್ಸಲಿ ನೀನು ಯೋಚನೆ ಮಾಡಮ್ಮ. ಇಲ್ಲಿ ಕೇಳಿ, ಏನಪ್ಪ ನೀವು ಬನ್ನಿ ಇಲ್ಲಿ. ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ನಲ್ಲ, ಇದೇ ಮಗು. ಈ ಮಗುಗೆ ನರೇಶ್ ಹಾರ್ಟ್ ಸೆಟ್ ಆಗತ್ತೆ. ಒಪ್ಕೊಂಡ್ರೆ ಈ ಮಗುನ ಉಳಿಸ್ಬೋದು. ಯೋಚನೆ ಮಾಡು. ನಮ್ಮ ಕುಲ ಅಲ್ದೇರೋರ್ ಮನೇಲಿ ನಾವ್ ಒಂದೊಟ್ಟು ನೀರ್ ಕೂಡ ಕುಡಿಯಲ್ಲ. ಏಯ್, ಮರ್ಯಾದೆಗೆ ಆಚೆ ಹೋಗ್ತೀರಾ ಇಲ್ಲ ಕತ್ತೆಡ ತಳ್ಬೇಕಾ? ಸರ್, ನೀವು ನಿಮ್ ಕುಲ ಅಲ್ದೆ ಇರೋರ್ ಮನೇಲಿ ನೀರು ಕುಡಿಯಲ್ಲ. ನರೇಶ್ ಒಬ್ಬ ಅನಾಥ. ಎಲ್ ಹುಟ್ಟಿದಾನೋ ಗೊತ್ತಿಲ್ಲ, ಯಾರಿಗೆ ಹುಟ್ಟಿದಾನೋ ಗೊತ್ತಿಲ್ಲ, ಯಾವ ಕುಲನೋ ಯಾವ ಮತ ಅನ್ನೋದು ಗೊತ್ತಿಲ್ಲ. ಹೀಗಿರುವಾಗ ಅವನ ಹೃದಯ ನಿಮ್ ಮಗು ಬೇಕಾ ಸರ್? ದಯವಿಟ್ಟು ನನ್ ಕ್ಷಮಸಮ್ಮ, ಅಜ್ಞಾನದಿಂದ ಆ ರೀತಿ ಮಾತಾಡ್ಬಿಟ್ಟೆ. ನನ್ನ ಮಗುನ್ ಕಾಪಾಡಿ ಪ್ಲೀಸ್, ಪ್ಲೀಸ್ ಕಾಪಾಡಿ ಡಾಕ್ಟರ್. ನೀವು ಆದ್ರೆ ಅವ್ರಿಗೊಂದ್ ಮಾತನ್ನ ಹೇಳಿ. ಅವರಿಷ್ಟ ಆವತ್ತು ನಾನು ನಿಮ್ಮನ್ನ ಅರಿತಿ ಕಳ್ಸಿದ್ದು ನನ್ನ ತಪ್ಪೆ. ನನ್ನ ಮಗುನ ಉಳಿಸಿ ಮೇಡಮ್, ಪ್ಲೀಸ್ ಮೇಡಮ್, ನನ್ನ ಮಗುನ ಉಳಿಸ್ಕೊಡಿ, ಪ್ಲೀಸ್ ಕಾಪಾಡಿ ಮೇಡಮ್.
ಹೋಗಣ್ವಾ? ಒಂದು 5 ಮಿನಿಟ್ಸ್ ನೋಡೋಣ. 5 ಮಿನಿಟ್ಸ್ ಅಲ್ಲ, 5 ಡೇಸ್ ವೇಟ್ ಮಾಡಿದ್ರು ಕೂಡ ಯಾರೂ ಬರಲ್ಲ. ಅನಾಥರು ಅಂದ್ರೆ ಎಲ್ರಿಗೂ ಅಸಹ್ಯ ಬಿಟ್ರೆ ಅವ್ರನ್ನ ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಆಸೆ ಯಾರಿಗೂ ಇಲ್ಲ. ಹೀಗಿರುವಾಗ ಎಷ್ಟೇ ಪ್ರಯತ್ನ ಪಟ್ರು ವೇಸ್ಟ್. ವಲ್ಲಿ, ನಾವೇ ವೇಸ್ಟ್ ಅನ್ಕೊಂಡ್ರೆ ಇನ್ನವ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ನಾನು ಅದನ್ನೇ ಹೇಳ್ತಿರೋದು, ಬರ್ದೇ ಇರೋರ್ ಬಗ್ಗೆ ಯೋಚಿಸ್ತಾ ಇದ್ರೆ ಜಾಬ್ ಹೋಗುತ್ತೆ, ಹಸ್ಕೊಂಡಿರ್ಬೇಕಾಗತ್ತೆ. ನಾವೆಲ್ಲರೂ ಹ್ಯಾಪಿ ಆಗಿರ್ಬೇಕು ಅಂದ್ರೆ ನಾವ್ ಜಾಬ್ ಮಾಡ್ಲೇಬೇಕು. ನಡಿ ಹೋಗೋಣ. ಮೇಡಮ್, ಮೇಡಮ್, ಅಮ್ಮ ಅನಾಥಾಶ್ರಮ ಇದೇನಾ? ಹೌದು ಸರ್, ಇದೇ ಅಮ್ಮ ಅನಾಥಾಶ್ರಮ. ಮೊನ್ನೆ ನೀವು ಮಾತಾಡ್ತಿರೋದನ್ನ ನಾವು ಕೇಳಿಸ್ಕೊಂಡ್ವಿ. ಮಕ್ಕಳಿಲ್ದೇ ಇರೋರು ಅನಾಥ ಮಕ್ಕಳನ್ನ ದತ್ತುಕ್ ತಗೊಂಡ್ರೆ ನಮ್ಮ ಅನಾಥಾಶ್ರಮ ಖಾಲಿ ಆಗುತ್ತೆ ಅನ್ಕೊಂಡ್ವಿ. ಯಾರು ಮುಂದೆ ಬರ್ತಿಲ್ಲ. ಅಮ್ಮ, ನಮಗ್ ಮಕ್ಕಳು ಹುಟ್ಟೋ ಅವಕಾಶ ಇದ್ರು ಕೂಡ ನಿಮ್ ಮಾತನ್ನ ಕೇಳಿದ್ಮೇಲೆ ಒಂದ್ ಅನಾಥ ಮಗುನ ದತ್ತಕ್ ತಗೊಳ್ಬೇಕು ಅಂತ ಬಂದಿದೀವಿ. ನನ್ ಹೆಂಡತಿ ಒಂದ್ ಅನಾಥೆಯಾಗಿ ಎಷ್ಟು ಕಷ್ಟಪಟ್ಟಿದ್ದಾಳೋ ನನಗ್ ಗೊತ್ತು. ನಮಗ್ ಯಾರಾದ್ರೂ ಒಬ್ಬರನ್ನ ದತ್ತು ಕೊಡ್ತೀರಾ? ಏನಮ್ಮ, ನಾವು ಕಣ್ಣಿಲ್ದೇ ಇರೋರು, ನಾವ್ ಮಕ್ಕಳನ್ನ ಹೇಗ್ ಸಾಕ್ತೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಅಥವಾ ನಮ್ಮಂತವ್ರಿಗೆ ಮಕ್ಕಳನ್ನ ದತ್ತು ಕೊಡಲ್ವಾ? ಅಯ್ಯೋ, ಹಾಗಲ್ಲ. ನಿಮ್ಮಂಥ ಒಳ್ಳೆ ಮನ್ಸಿರೋರನ್ನ ನೋಡಿದ್ಮೇಲೆ ಏನ್ ಮಾತಾಡ್ಬೇಕೋ ಗೊತ್ತಾಗ್ತಿಲ್ಲ. ನಿಮ್ ಹಾಗೆ ಎಲ್ರೂ ಯೋಚನೆ ಮಾಡಿದ್ರೆ ಅನಾಥರು ಅನ್ನೋರೇ ಇರಲ್ಲ. ಅವತ್ತು ನಾನು ನಿಮ್ಮನ್ನ ಆ ರೀತಿ ಕಳಿಸಿದ್ದು ನನ್ನ ತಪ್ಪೆ. ನನ್ನ ಕ್ಷಮಿಸಿ ಮೇಡಮ್. ಇವತ್ತು ನನ್ನ ಮಗು ಜೀವಂತವಾಗಿ ಬದುಕಿದೆ ಅಂತಂದ್ರೆ ಅದಕ್ಕೆ ಕಾರಣ ನೀವೇ. ಈಗ ನಮ್ಮ ಫ್ಯಾಮಿಲಿಯವರು ತುಂಬಾ ಸಂತೋಷವಾಗಿದ್ದೀವಿ. ಅದೇ ಸಂತೋಷ ನನ್ನ ತಂಗಿ ಭಾವನೆ ಕೊಡಿಸ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀವಿ. ನೀವು ನಮಗ್ ಸಹಾಯ ಮಾಡಿದ್ರಿಂತ ನಾವು ಈ ನಿರ್ಣಯ ತಗೊಳ್ಳಿಲ್ಲ. ಅಪ್ಪ ಅಮ್ಮ ಅನ್ಸ್ಕೊಳ್ಳೋದಕ್ಕೆ ನಮ್ ಹುಟ್ಟಿರೋ ಮಕ್ಕಳೇ ಆಗ್ಬೇಕಿಲ್ಲ. ಅವರು ನಮ್ಗೆ ಪ್ರೀತಿಯಿಂದ ಅಮ್ಮ ಅಂತ ಕರೆದ್ರೆ ಸಾಕು. ಅದಕ್ಕೆ ದತ್ತು ತಗೊಳ್ಳೋಣ ಅಂತ ಬಂದಿದ್ದೀವಿ. ಥ್ಯಾಂಕ್ಸ್. ನೋಡಮ್ಮ, ಅನಾಥ ಮಕ್ಕಳಿಗೆ ಜೀವನ, ರೇಷನ್ ಕಾರ್ಡು, ಸೆಕ್ಯೂರಿಟಿ ಕೊಡೋದು ನನ್ನ ಕೆಲಸ ಅಲ್ಲ. ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಆರ್ಡರ್ ಬರಬೇಕು. 2 ವರ್ಷದಿಂದ ನಿನ್ಗೆ ಹೇಳ್ತಾ ಇದ್ದೀನಿ, ನಿನ್ಗೆ ಅರ್ಥ ಆಗ್ತಿಲ್ಲ ಅಂದ್ರೆ ನಿನ್ ಬಾಯ್ ಜೊತೆಗೆ ಕಿವಿನು ಮುಚ್ಚೋಗಿದೆ ಅಂತ ಅನ್ಸುತ್ತೆ. ಯಾರೋ ಯಾರ ಜೊತೆನ ಪ್ರೀತಿಗೆ ಬಿದ್ದು ಕಾಮಕ್ಕೆ ಮಕ್ಕಳು ಮಾಡ್ಕೊಂಡು ಬೀದಿಲಿ ಬಿಟ್ಟು ಹೋದ್ರೆ ಅಂಥವ್ರನ್ನ ಕಾಪಾಡಿ ಅಂತ ನೀನ್ ನನ್ಗೆ ಹಿಂಸೆ ಕೊಡ್ತಾ ಇದೀಯಾ? ಅಂಥವ್ರು ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ಅವರಿಂದ ದೇಶಕ್ಕೇನಾದ್ರೂ ಉಪಯೋಗ ಇದೆಯಾ? ನೀನ್ 65 ವರ್ಷದ ಮುದುಕಿ ತರ ಅಲ್ಲ, 27 ವರ್ಷದ ಹುಡುಗಿ ತರ ಯೋಚಿಸು. ನನಗೇನಾದ್ರೂ ಮಾತು ಬಂದಿದ್ರೆ ನಿಮ್ಮಅಮ್ಮನಿಗೆ ಬೈತಾ ಇದ್ದೆ, ನಿನ್ನಂತವನಿಗೆ ಜನ್ಮ ಹೇಗೆ ಕೊಟ್ಟೆ ಅಂತ. ಇವಳಗ್ ಮೈಯೆಲ್ಲ ಪೊಗ್ರೆ, ಅದನ್ನ ಹೇಗೆ ಇಳಿಸ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ಅಯ್ಯೋ, ಗಾಡಿ ನಿಂತು ಹೋಗೋ ತರ ಇದೆಯಲ್ಲ, ಫ್ಯೂಲ್ ಇದೆಯೋ ಇಲ್ವೋ. ಮುಂಬೈಲಿ ಒಳ್ಳೆ ಕೆಲಸನ ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದು ಹಸುವಿಗೋಸ್ಕರ ದಿನಕ್ಕೊಬ್ಬನ ಮೋಸ ಮಾಡ್ತಾ ಎಷ್ಟ್ ದಿನ ಬದುಕೋದ್ ಸರ್? ಅಷ್ಟಕ್ಕೂ ನಮ್ ಕೆಲಸ ಯಾವಾಗ ಬರುತ್ತೆ? ನಾವ್ ಬಂದಿರೋ ಕೆಲಸ ಮುಗ್ದೋದ್ರೆ ನಮ್ ಕೆಲಸ ನಮಗ್ ಬರುತ್ತೆ. ಯಾವಾಗ್ಲೂ ಹೀಗ ಹೇಳ್ತೀರಾ. ಇಷ್ಟಲ್ಲಿ ನಿನ್ ಹಸುತ್ತಿ ಇರೋದಕ್ಕೆ ನಮ್ಗೊಬ್ಬ ಬಕ್ರ ಸಿಕ್ಕಿದ್ದಾನೆ. ಬಾ, ಲೈ, ತಿಂಗಳು ಪೂರ್ತಿ ದಿನ ನೀನು ರೋಜಾವ ಹಿಡ್ಕೊಂಡು ಅವಳು ನೋಡ್ತಾ ಜೊಲ್ ಸುರಿಸ್ತಾ ಇದೀಯ. ಇನ್ನಿನ್ ಲುಕ್ಕಿಗೆ ಎಂಡ್ ಕಾರ್ಡ್ ಹಾಕಿ ಈ ಹೂವು ಅವಳಿಗೆ ಕೊಟ್ಟು ಐ ಲವ್ ಯು ಅಂತ ಹೇಳೋ ಏನಾದ್ರೂ ಅದನ್ನ ನೋಡ್ಕೋತೀನಿ. ನೀವ್ಯಾರು ಸಾರ್? ನಾನು ಯಾರಾದ್ರೆ ನಿನ್ಗೆ ಯಾಕೋ? ನೀನು ಹೋಗಿ ಐ ಲವ್ ಯು ಹೇಳು, ನಾನು ನೋಡ್ಕೋತೀನಿ. ಪಕ್ಕಲ್ವಾ ಸಾರ್? ನೋಡ್ತೀಯಲ್ಲೋ, ಐ ಲವ್ ಯು, ಐ ಲವ್ ಯು. ನೀನು ಇಷ್ಟು ಬೇಗ ಒಪ್ಕೊಂತ ಅನ್ಕೊಂಡಿರ್ಲಿಲ್ಲ. ನೀನ್ ಯಾವಾಗ ಹೇಳ್ತಿ ಅಂತ ವೇಟ್ ಮಾಡ್ತಿದ್ದೆ. ನೀನ್ ಅಂದ್ರೆ ನನಗೆ ಎಷ್ಟು ಇಷ್ಟ ಗೊತ್ತಾ? ಗುರುಗಳೇ, ವರ್ಕೌಟಾಯ್ತು. ಯಾಕೆ ಕೊಡಿದ್ರೆ ಸರ್? ನನ್ ಕಣ್ ಮುಂದೆ ಹುಡುಗಿನ ರೇಗಿಸ್ತೀಯನ? ಬಸ್ ಸ್ಟಾಪ್ ಅಲ್ಲಿ ಹುಡುಗಿನ ಬದುಕಕ್ ಬಿಡಲ್ವೇನ? ನನ್ ಕೂಡ ನೀವ್ಯಾರು ಸರ್? ಲೇಯ್, ಮುಂಬೈ ಪೊಲೀಸ್. ಮುಂಬೈ ಪೊಲೀಸ್? ಮಾರ್ಕೆಟ್ ಪೊಲೀಸ್, ಚಾಮರಾಜಪೇಟೆ ಪೊಲೀಸ್ ಬರ್ಬೇಕು ಬಿಟ್ರೆ ನೀವೇನಕ್ ಬಂದಿದ್ದೀರಾ ಸರ್? ನಿನಗ್ ಲಾಜಿಕ್ ಬೇಕಾ? ಹುಡುಗಿ ಬೇಕು. ಎಷ್ಟಿದೆ? 1000. ಹೇಳ್ಕೊಡು. ಹ್ಮ್,
ಇದನ್ನ ಹಿಡ್ಕೋ. ಕಬ್ಬನ್ ಪಾರ್ಕ್ ಹೋಗಿ ಕಡ್ಲೆ ಬೀಜ ತಗೊಂಡು ಒಂದೇ ಬೆಂಚಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ತಿನ್ಸಿ. ಈ 100 ರೂಪಾಯಿ ಬೇಡ ಸರ್, ನಡ್ಕೊಂಡು ಹೋಯ್ತೀನಿ. ವೆರಿ ಗುಡ್, ಪ್ರೀತಿ ಕುರುಡು ಅಂತ ಪ್ರೂವ್ ಮಾಡ್ದೆ ಕಣ. ಹೋಗ, ಏನಾದ್ರೂ ಕೆಲಸ ಇದ್ರೆ ಮಾತ್ರ ನನ್ನ ಬಂದು ಭೇಟಿಯಾಗು. ನೀವೆಲ್ಲಿರ್ತೀರ ನನಗೇನು ಗೊತ್ತು ಸರ್, 24/7 ಇದೇ ಬಸ್ ಸ್ಟಾಪ್ ಅಲ್ಲಿ ಇರ್ತೀನಿ. ದುಡ್ಡು ಕೊಟ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ತೀನಿ. ಕೊನೆಗೆ ನಿನ್ ಮದ್ವೆ ಆದ್ರೂ ಸರಿ. ಎಲ್ ನೋಡಿದ್ರು ಇಂಥವ್ರೇ ಇರ್ತಾರೆ. ಹಾಯ್ ಮೇಡಮ್. ಕೊರಿಯರ್ ಮ್ಯಾಮ್. ನಮ್ಮ ಅನಾಥಾಶ್ರಮ ಕೂಡ ಅಡ್ರೆಸ್ ಇದೆಯಾ? ಕೊರಿಯರ್ ಯಾಕೆ ಬಂತು? ಗೀತಾ ಮೇಡಮ್ಗೆ ಬಾಕ್ಸ್ ಬಂದಿದೆ. ಮೊದಲು ಅದ್ರಲ್ಲಿ ಏನಿದೆಯೋ ನೋಡೋಣ. ಏ ನಿಜ ಹೇಳು, ನಿನಗೆ ಯಾರು ಕೊಟ್ರು? ಎಲ್ಲಿಗೆ ಈ ಪಾರ್ಸಲ್? ಅಮ್ಮ ಅನಾಥಾಶ್ರಮಕ್ಕೆ. ಏನಿದೆ ಇದರಲ್ಲಿ? ಬಟ್ಟೆಗಳು. ಅಲ್ಲಿ ಗೀತಾ ಅನ್ನೋ ಹುಡುಗಿಗೆ ಕೊಟ್ರೆ ಸಾಕಪ್ಪ, 500 ಆಗುತ್ತೆ. ಏ ನಿಜ ಹೇಳು, ಮತ್ತೆ ಯಾಕೆ ಬಂದೆ? ಸಾರಿ ಮೇಡಮ್, ಅದ್ರಲ್ಲಿ ಮಗು ಇದೆ ಅಂತ ಗೊತ್ತಿರಲಿಲ್ಲ, ಬಟ್ಟೆ ಇದೆ ಅನ್ಕೊಂಡು. ನಮಸ್ತೆ ಗೀತಾ ಅವ್ರೆ, ನನ್ನ ಹೆಸರು ವಿಳಾಸ ಇಲ್ದೆ ಈ ಲೆಟ್ರು ಬರೀತಿರೋದಿಕ್ಕೆ ನನ್ನನ್ನ ಕ್ಷಮಿಸಿ. ನಾನೊಂದು ಹೆಣ್ಣು ಮಗುಗೆ ಜನ್ಮ ಕೊಟ್ಟೆ ಅಂತ ನನ್ನ ಗಂಡ ನನ್ನ ಬಿಟ್ಟು ಹೋದ. ಗಂಡ ಬಿಟ್ಟಿರೋ ಹೆಣ್ಣಾಗಿ ನನ್ನ ತಂದೆ ತಾಯಿಗೆ ಭಾರ ಆಗದೆ ಸತ್ತು ಹೋಗ್ಬೇಕು ಅಂತ ನಿರ್ಧಾರ ತಗೊಂಡೆ. ನನ್ನ ಮಗುನ ನನ್ನ ಕೈಯಾರೆ ಸಾಯಿಸೋಕ್ಕಾಗದೆ ನಿಮ್ಮ ಕೈ ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಗುನ ಹುಷಾರಾಗಿ ನೋಡ್ಕೊಳ್ಳಿ. ಇಂತಿ ನಿಮ್ಮ ದುರಾದೃಷ್ಟ ಹೆಣ್ಣು. ಅವ್ರು ಬೇಕು ಅಂತಾನೆ ಪಾಪುನ ನಮ್ಮ ಹತ್ರ ಕಳ್ಸಿದ್ದಾರೆ. ಮಗುನ ನಮ್ ಜೊತೆನೆ ಬೆಳೆಸ್ಕೊಂಡ್ರೆ ಸರಿ ಹೋಗುತ್ತಲ್ವಾ? ಈ ಮಗು ಏನೋ ನಮ್ ತರ ಯಾರು ಇಲ್ದೆ ಅನಾಥೆ ಅಲ್ಲ. ಇವಳಿಗೆ ಅಪ್ಪ ಅಮ್ಮ ಇದ್ದಾರೆ. ಅವ್ರ ಅಮ್ಮನ ಹುಡುಕಿ ಅವ್ರ ಅಪ್ಪಂಗ್ ಒಪ್ಸಿ ಈ ಮಗುನ ಅವ್ರಿಗೆ ಹೇಗಾದ್ರೂ ಕೊಟ್ಬರೋಣ ಬಾ. ಎಲ್ಲಿಗೆ? ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ನೀನು ಕೂಡ ನಮ್ ಜೊತೆ ಪೊಲೀಸ್ ಸ್ಟೇಷನ್ಗೆ ಬಾ. ಸಾರಿ ಮೇಡಮ್, ನನ್ಗೆ ಅರ್ಜೆಂಟ್ ಡೆಲಿವರೀಸ್ ಇದೆ, ಅದನ್ನ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ನಾವ್ ಹೋಗಣ್ವಾ. ಪ್ಲೀಸ್ ಹೆಲ್ಪ್ ಮಾಡಿ ಸರ್, ಮಗು ಅವ್ರ ಅಪ್ಪ ಅಮ್ಮನ ಹುಡ್ಕೋದಕ್ಕೆ. ನೋಡಮ್ಮ, ಅವ್ರ ತಂದೆ ಯಾರು ಗೊತ್ತಿಲ್ಲ. ಆ ಮಗುನ ತೋರಿಸಿ ತಂದೆ ತಾಯಿ ಕಂಡು ಹಿಡಿಯೋ ಟೆಕ್ನಾಲಜಿನೂ ಬಂದಿಲ್ಲ. ಅವ್ರ ಬಗ್ಗೆ ಏನಾದರೂ ಆಧಾರ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ. ಅನುಮಾನಾಸ್ಪದವಾಗಿ ಅವಳ ಕಡೆಯವರ ಬಾಡಿ ಸಿಕ್ಕಿದೆ. ಆ ಕೊರಿಯರ್ ಬಾಯ್ನ ಕರ್ಕೊಂಬಂದ್ರೆ ಆ ಮಗು ತಂದೆ ತಾಯಿ ಅವರೇ ಅಂತ ಕನ್ಫರ್ಮ್ ಮಾಡೋಣ. ಕಥೆ ಹೀಗೆ ಸಾಗುತ್ತಿದೆ. ಏನ ಆ ಮಗುನ ನಿನ್ ಕೈ ಕೊಟ್ಟಿದ್ದ ಇವರೇನಾ? ಇವರೇ ಸರ್, ಆ ಬಾಕ್ಸ್ ಅಲ್ಲಿ ಮಗು ಇಟ್ಕೊಟ್ಟಿದ್ದು. ಏ ಹಾಳಾದವನೆ, ನಿನ್ ಹೆಂಡತಿ ಓಡ್ ಹೋಗಿದ್ದಾಳೆ, ಹೋಗಿ ಕರ್ಕೊಂಡ್ ಬರೋದನ್ ಬಿಟ್ಟು ಕುಡ್ಕೊಂಡ್ ಕೂತಿದ್ಯಲ್ಲೋ. ಅವಳು ಗಂಡ್ ಮಗುನ ಎತ್ತಿದ್ರೆ ಅರ್ರಬ ಕರ್ಕೊಂಡ್ ಬರ್ತಾ ಇದ್ದೆ, ಹೆಣ್ ಮಗುನ ಎತ್ತವಳೆ, ನನ್ಗವಳು ಬೇಡ. ಇನ್ ಅವಳ ಮುಖ ಕೂಡ ನೋಡಕ್ಕಿಲ್ಲ, ಇನ್ ನೀ ಜನ್ಮದಲ್ಲಿ ನೋಡಕ್ಕಾಗಲ್ಲ. ಯಾರಮ್ಮ ನೀವು? ಈ ಮಗು ನಿಮ್ ಮೊಮ್ಮಗಳು. ನನ್ನ ಮೊಮ್ಮಗಳ?
ನನ್ ಮೊಮ್ಮಗಳೇನಮ್ಮ. ಲೋ ರಂಗ, ನಿನ್ನ ಮಗಳು. ಏ, ಮೊದಲು ಅವಳನ್ನ ಬಿಸಾಕು. ನನ್ನೇ ಹೊಡಿತೀಯಾ? ಸಾಯಿಸ್ಬಿಡ್ಬೇಕು. ನಿನ್ನಂಥವ್ರಿಂದಾನೇ ಚಿಕ್ಕ ಚಿಕ್ಕ ಮಕ್ಕಳನ್ನ ರೋಡ್ಗೆ ಬಿಡ್ತಾ ಇರೋದು. ಆ ಹಸುಗೂಸು ಪ್ರಾಣ ತೆಗಿಯಕ್ಕಾಗದೆ ತನ್ನ ಪ್ರಾಣ ಕಳ್ಕೊಂಡ್ರು, ಪಾಪ ಅವಳು. ಅಯ್ಯೋ ಮನೆ ಹಾಳ. ಹೆಣ್ಮಗು ಹುಟ್ಟು ಅಂದ್ರೆ ಮನೆಗ್ ಲಕ್ಷ್ಮಿ ಬಂದ್ಲು ಅಂತ ಅರ್ಥ ಕಣು. ನೀನು ಮೂರ್ಖ ಅಂತ ಗೊತ್ತಿದ್ರೆ ನಾನ್ ನಿನ್ನ ನನ್ ಹೋಟೆಲ್ಲೇ ಸಾಯಿಸ್ಬಿಡ್ತಿದ್ದೆ ಕಣು. ನಿನ್ನ ಅಂಥವನ್ನ ಜೈಲ್ ಒಳಗೆ ಹಾಕಿದ್ರೆ ಆಗ ಬುದ್ಧಿ ಬರುತ್ತೆ. ಬೇಡ ಸರ್, ಹೆಣ್ಮಗು ಅನಾಥೆಯಾಗಿ ಬದುಕ್ಬೇಕು ಅಂದ್ರೆ ಈ ಸಮಾಜದಲ್ಲಿ ತುಂಬಾ ಕಷ್ಟ. ಆ ತಪ್ಪನ್ ಮಾಡ್ಬೇಡಿ ಸರ್, ಪ್ಲೀಸ್. ಒಂದ್ಸರಿ FIR ಆದ್ಮೇಲೆ ಅದನ್ನ ಬದಲಾಯಿಸಕ್ ಆಗಲ್ಲ. ನಿಮಗ್ ಬೇಕು ಅಂದ್ರೆ ಅವಳು ಬೇಲ್ ಕೊಡ್ತಾಳೆ, ಅವನ್ನ ಮಾತ್ರ ಬಿಟ್ಬಿಡಿ ಸರ್, ಪ್ಲೀಸ್. ಓಕೆ, ನನ್ನ ಕ್ಷಮಿಸ್ಬಿಡಿ ಅಮ್ಮ, ನನ್ನ ತಪ್ಪು ನನಗೆ ಅರ್ಥ ಆಯ್ತು. ನನ್ನ ಪಾಪುನ ನನ್ನ ಪ್ರಾಣ ತರ ನೋಡ್ಕೋತೀನಮ್ಮ. ಮಗನ್ ಕೊಟ್ಟಾಯ್ತಲ್ಲ, ಹ್ಯಾಪಿ ಆಗಿರು. ಯಾಕೆ ಡಲ್ ಆಗಿದ್ಯಾ? ಇಲ್ಲವಲ್ಲಿ, ಈ ತರ ತುಂಬಾ ಚಿಕ್ಕ ಮಕ್ಕಳು ಹಾಸ್ಪಿಟಲ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ದಾರಿಲಿ ಯಾಕೆ ಸಾಯ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೋಸ್ಕರ ನಾವ್ ಏನಾದ್ರೂ ಒಂದ್ ಮಾಡ್ಬೇಕು. ಏನ್ ಮಾಡೋಣ? ಆಡುವ ಬೊಂಬೆಯೇ ಇವರು, ಇವರಿಗೆ ಬೆಲೆಯೇ ಇರದೆ, ಮನಸ್ಸಿದ್ದರೆ ಕೈ ಚಾಚು. ಈಗ ಯಾರಿಗೂ ಕಾಣದ ಪ್ರಾಣವೇ ಇವರು, ಕೊನೆಗೆ ಏನು ಆಗಿ ಹೋಗುವರು? ಯಾರೋ ಮಾಡಿದ ಪಾಪಕ್ಕೆ ಬಲಿಯಾದರೇನೋ. ಅಮ್ಮ ಅನಾಥ ಆಶ್ರಮನ ರೀ, ನೀವು ರೈಲ್ವೆ ಸ್ಟೇಷನ್ ಹತ್ರ ಇಟ್ಟಿದ್ ತೊಟ್ಲಲ್ಲಿ ಯಾರೋ ಮಗುನ್ ಮಲಗಿಸ್ಬಿಟ್ಟು ಹೋದ್ರು. ಯಾರ ಪದವನ್ನು ಹಾಡಿ ಜಾಲಿಯ ತೂಗೋರ್ಯಾರಿನ್ನು ಕತೆ ಹೀಗೆ ಸಾಗುತ್ತಿದೆ. ಈ ಪುಟ್ಟ ಕನಸುಗಳ ಅಕ್ಕ, ಅಕ್ಕ ಇದ್ರಲ್ಲಿ ಏನೋ ವಿಡಿಯೋಸ್ ಇದೆ ಅಕ್ಕ. ಬಾಂಬೆಲ್ ನಡೆದಿರೋ ಈ ವಿಡಿಯೋಯಿಂದ ನಾವು ನಿಜವಾದ ಭಗವಾನ್ ಮುಖನ ಹೊರಗಡೆ ಹಾಕ್ಬೋದು. ನಮ್ಗೆ ನಿಜವಾದ ಎವಿಡೆನ್ಸ್ ಬೇಕು. ಭಗವಾನ್ ಮಕ್ಕಳನ್ನೆಲ್ಲ ಎಲ್ಲಿಟ್ಟಿದ್ದಾನೋ, ಅವ್ರನ್ನ ಅದೇನ್ ಮಾಡ್ತಿದ್ದಾನೋ, ಆ ವಿಷಯನ ನಾವೇಗಾದ್ರೂ ತಿಳ್ಕೊಂಡ್ರೆ ಭಗವಾನ್ನ ಅರೆಸ್ಟ್ ಮಾಡಿಸ್ಬೋದು. ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿರೋ ಒಂದ್ ಹಳೆ ಫ್ಯಾಕ್ಟ್ರಿ ಒಳಗೆ ಭಗವಾನ್ ಹೋಗ್ತಿರೋದ್ನ ನೋಡ್ದೆ. ನಾನು ಒಳಗ್ ಹೋಗಕ್ಕೆ ಟ್ರೈ ಮಾಡ್ದೆ, ಬಟ್ ಆಗ್ಲಿಲ್ಲ. ಮಕ್ಕಳೆಲ್ಲ ಅಲ್ಲೇ ಇರ್ಬೋದು ಅಂತ ನಂಗೆ ಡೌಟ್ ಇದೆ. ಡೋಂಟ್ ವರಿ, ಒಬ್ಳು ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಆಗಿ ಅಲ್ಲಿಗೆ ನಾನು ಹೇಗೆ ಹೋಗ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಇವತ್ತೇ ನಾನು ಅಲ್ಲಿಗೋಗಿ ನೋಡ್ಕೊಂಬರ್ತೀನಿ. ನಿಮ್ಮ ಅನಾಥ ಆಶ್ರಮದಿಂದ ಅವ್ರು ನನ್ನ ಇಲ್ಲಿ ಎಳ್ಕೊಂಡ್ ಬಂದ್ರು ಅಣ್ಣ. ನನ್ನ ನೀವೇ ಕಾಪಾಡ್ಬೇಕು ಅಣ್ಣ. ಇರಮ್ಮ,
ಅವಳನ್ನ ನೋಡ್ತಾ ಇದ್ರೆ ಆಕಳ ಹಾಲು ಕುಡಿಯೋದಕ್ಕೆ ಕರು ಓಡ್ತಾ ಇರೋ ತರ ಕಾಣಿಸ್ತಿಲ್ಲ? ಹೌದಣ್ಣ. ಏನಣ್ಣ ನಮ್ಮನ್ನು ಸಾಯಿಸ್ಬಿಟ್ಟೆ? ಇವನ್ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತಿರೋ ವಿಡಿಯೋ ನನಗ್ ಬಂದಿದೆ. ನಾನೇನ್ ಮಾಡ್ಲಿ? ಇವನ್ ಹೊರಗಡೆ ಹೋದ ಅಂತಂದ್ರೆ ನಮ್ ಚಡ್ಡಿನೇ ಹರಿದೋಗೋದು. ಯಾರು ಯಾರು ಕಳಿಸಿದ್ದಣ್ಣ? ಯಾರೋ ಗೊತ್ತಿಲ್ಲ, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಕಂಡು ಹಿಡಿಯೋ ತುಂಬಾನೇ ಕಷ್ಟ. ಏನಪ್ಪ ಡಾಕ್ಟರ್, ನಾವು ಕೊಟ್ಟಿರೋ ಆರ್ಡರ್ಸ್ ಪ್ರಕಾರ ಬ್ಲಡ್ ಗ್ರೂಪ್ಸ್ ಎಲ್ಲ ಮ್ಯಾಚ್ ಆಗಿದೆ ಸರ್. ನಮ್ಮ ಹತ್ರ ಇರೋ ಎಲ್ಲಾ ಮಕ್ಕಳ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಿದೆ. ಆರ್ಡರ್ ಪ್ರಕಾರ ಎಲ್ಲ ರೆಡಿ ಇದೆ, ಇನ್ ಟೈಮ್ ಅಲ್ಲಿ ಎಲ್ಲ ಡೆಲಿವರಿ ಆಗುತ್ತೆ. ಸರಿ, ಥ್ಯಾಂಕ್ ಯು ಸರ್. ಏನಪ್ಪ ಅದು ವಾಸನೆ ಬರ್ತದೆ? ಏಯ್, ಏನೋ ಸತ್ತಿರೋದೆಲ್ಲ ಬಿಸಾಕಿಲ್ವೇನೋ ವಾಸನೆ ಬರ್ತಾ? ಪೊಲೀಸ್ ಅವ್ರಗಳು ಜಾಸ್ತಿ ಆಗಿದ್ಯಾಣ. ನೀವ ಎಸಿ ಪಿಗೆ ಒಂದ್ ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಸುಮ್ನೆ ಆಗ್ತಾನಣ. ನೋಡ್ಕೋತೀನಿ ಬಿಡು. ಸರಿ ಅಣ್ಣ. ಲೇ, ಮುಂಬೈಯಿಂದಾನೆ ಹುಡುಗಿರ್ನ ಕರ್ಕೊಂಡ್ ಬರ್ತಿದ್ದಾರೆ. ನಮ್ಗೋಸ್ಕರನೇ ಎರಡ್ ಮೂರ್ ದಿನ ಇಲ್ಲೇ ಇರ್ತಾರೆ. ಹೆಂಗಂತೀಯ? ಡೀಲ್ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಣ್ಣ, ಮುಂದೆ ಏನೋ ತೊಂದರೆ ಆಗದೆ ಇರೋ ನಾನ್ ನೋಡ್ಕೋತೀನಿ. ಅದೇ ಈ ಮಧ್ಯ ನನಗೆ ಫಾಲೋವರ್ಸ್ ಜಾಸ್ತಿ ಆಗೋದ್ರಲ್ಲಪ್ಪ. ಆಲ್ರೆಡಿ ಒಂದ್ ವಿಡಿಯೋ ಲೀಕ್ ಆಗಿದ್ದಕ್ಕೆ ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದೀನಿ ನಾನು. ನೀನ್ ಇನ್ನೊಂದ್ ವಿಡಿಯೋ ತೆಗಿತೀಯಾ? ಟೆಕ್ನಾಲಜಿ ನಿಂಗ್ ಅಷ್ಟೇ ಅಲ್ವೇ, ನಮಗೂ ಕೂಡ ಬರುತ್ತೆ ಮಿಸ್ ಲಲಿತಾ. ನೀನ್ ನನ್ ಬರ್ಡೇಗ್ ಬಂದಾಗ್ಲೇನೆ ನಿನ್ ಮೇಲೆ ಒಂದ್ ಡೌಟ್ ಇತ್ತು ನಂಗೆ. ಅವಾಗ್ಲೇ ನಮ್ಮವ್ರಿಗೆ ಹೇಳ್ದೆ ಇವಳ ಮೇಲೆ ಒಂದ್ ಕಣ್ಣು ಇಟ್ಟಿರಿ ಅಂತ. ಆದ್ರೂ ನಿಮ್ ಮೀಡಿಯಾದವ್ರಿಗೆ ಬೇರೆ ಏನು ಕೆಲ್ಸ ಇಲ್ವಾ? ನಮ್ಮಂತವ್ರನ್ನ ಒಳ್ಳೆ ರೀತಿ ಬದುಕಕ್ ಬಿಡಲ್ವಾ? ಒಳ್ಳೆತನ ನಿನ್ನಲ್ಲಿದ್ಯಾ? ಅನಾಥ ಮಕ್ಕಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾರಂತ ನೀನು ಒಳ್ಳೆಂತರ ವೇಷ ಹಾಕೊಂಡ್ ತಿರುಗ್ತಾರ ಪ್ರಾಣಿ ನೀನು. ಪ್ರಾಣಿ, ಐ ಲೈಕ್ ಇಟ್. ಅಂತ ಒಂದು ಪ್ರಾಣಿನ ನೀನ್ ನೋಡ್ತೀಯಾ? ಇವತ್ತು ಹೇಗಾದ್ರೂ ಮಾಡಿ ನನ್ ಲವ್ ಪ್ರಪೋಸ್ ಮಾಡ್ತೀನಿ ಕಣ. ಆಗ್ಲಿ ಸರ್. ಲೇ, ನೀನು ತಲೆ ಕೆಟ್ಟು ತಿಕ್ಕಲ್ ತರ ಪ್ಲಾನ್ ಏನು ಮಾಡಬೇಡ ಸರ್. ಅವಳ ಬೇಟೆಗದ ಕಷ್ಟಪಡ್ದು ನಂಗೆ ಕಣ್ಣಾರ ನೋಡಿ ಹೆಂಗ್ ಸರ್ ಪ್ಲಾನ್ ಮಾಡ್ಲಿ? ಹೇಳಿ ಸರ್, ಬನ್ನಿ ಸರ್, ನಾ ಒಳಗಡೆ ಹೋಗಿ ಪ್ರೀತಿ ವಿಚಾರ ಹೇಳ್ಬಿಡೋಣ. ನಮ್ ಪ್ರೀತಿ ವಿಷಯ ಅಲ್ಲ ಕಣೋ, ನನ್ನ ಪ್ರೀತಿ ವಿಷಯ. ಇದನ್ನ ಸಾಮಾಜಿಕ ಬೋಧನ ಅನ್ಕೊಡಿಯಾ? ಒಟ್ಟೊಟ್ಟಿಗೆ ಊಟ ಮಾಡೋದಕ್ಕೆ ನೋಡು, ನಾನು ಮಾತ್ರ ಹೇಳ್ತೀನಿ. ಓಕೆ, ನಿಮ್ ಪ್ರೀತಿ ವಿಚಾರನ ನೀವು ಮಾತ್ರ ಹೇಳಿ. ನಡೀರಿ ಸರ್, ಒಳಗಡೆ ಹೋಗೋಣ. ವಲ್ಲಿ ಎಲ್ಲಿದ್ಯಾ? ನಾನು ವಲ್ಲಿ ಎಲ್ಲಿದ್ಯಾ? ವಲ್ಲಿ ಎಲ್ಲಿದ್ದಾಳೋ ವಲ್ಲಿ? ಅಲ್ಲಿ ನನ್ನ ಹೆಸರು ಜಾಜಿ ಮಲ್ಲಿ, ನಿನ್ನ ಹೆಸರು ವಲ್ಲಿ. ನಮ್ಮಿಬ್ರು ಸೇರ್ಕೊಂಡ್ರೆ ಆಗತ್ತೆ ಕಲರ್ಫುಲ್ ಹೋಳಿ. ಯಾವ್ದೇ ತೊಂದ್ರೆ ಬರ್ದಂಗೆ ನಾವಿಬ್ರು ಮಾಡ್ಕೊಳ್ಳೋಣ ಮದ್ವೆ. ಐ ಲವ್ ಯು ಹೇಳು ವಲ್ಲಿ. ನೀವೇನ್ ಮಾತಾಡಿದ್ರು ನನಗೆ ಕೇಳಿಸಲ್ಲ. ಏ ಕಳ್ಳಿ, ಮೊನ್ನೆ ರೆಸ್ಟೋರೆಂಟ್ ಅಲ್ಲಿ ಹೇಳಿದ್ರೆ ನಕ್ಕದೆ, ಈಗ ನೋಡಿದ್ರೆ ಏನು ಕೇಳಿಸ್ಲಿಲ್ಲ ಅಂತಿದ್ಯಾ? ಐ ಟು ಲವ್ ಯು ಹೇಳು. ಅವಳಿಗೆ ನಿಜವಾಗ್ಲೂ ಕಿವಿ ಕೇಳಿಸಲ್ಲ. ನಿನಗೆ ಕೇಳಿಸೋದಿಲ್ವಾ? ನಾ ಮುಂಚೆಯಿಂದನು ತಲೆ ಮೇಲೆ ನೋಡ್ದಂಗೆ ಹೇಳ್ತಾನೆ ಇದ್ದೀನಿ ಸರ್. ನಿಮ್ಗೆ ಅರ್ಥ ಆಗ್ತಿಲ್ಲ, ನನ್ಗೆ ಅವಾಗ್ಲೇ ಡೌಟ್ ಇತ್ತು ಸರ್, ಇವಾಗ ನನ್ನ ಡೌಟಿಗೆ ಕ್ಲಾರಿಟಿ ಸಿಗ್ತದೆ. ಡೌಟ್ ನನಗೆ ಮುಂಚೆನೆ ಹೇಳ್ಬೇಕಲ್ಲ. ಆದ್ರೂ ಪರವಾಗಿಲ್ಲ ಬಿಡಿ, ನಾನ್ ನಿಮ್ಮನ್ನ ಮದುವೆ ಮಾಡ್ಕೋತೀನಿ. ಕೇಳಿಸಲ್ಲ ಅಷ್ಟೇ ತಾನೇ? ಐ ಲವ್ ಯು. ಇವ್ ನಿನ್ನ ಪ್ರೀತಿಸ್ತಾ ಇದ್ದಾನಂತೆ. ನೋಡಕ್ಕೆ ಒಳ್ಳೆ ಒಂಥರನೆ ಇದ್ದಾನೆ. ಇವನ್ ನಿನ್ ಗಂಡ ಆದ್ರೆ ನಿನ್ ಜೀವನ ತುಂಬಾ ಚೆನ್ನಾಗಿರತ್ತೆ. ಇವನ್ ಪ್ರೀತಿ ನೋಡ್ಕೋ. ನನ್ಗೆ ಯಾವ ಪ್ರೀತಿನೂ ಬೇಡ. ನಾನ್ ನಿನ್ನ ಬಿಟ್ಟಿರಕ್ ಆಗಲ್ಲ. ಏನೂ ಗೊತ್ತಿಲ್ದೇ ಇರೋ ವಯಸ್ಸಿಂದ ಒಟ್ಟಿಗೆ ಬೆಳೆದಿದೀವಿ. ಈಗ ಎಲ್ಲ ಗೊತ್ತಾದ್ಮೇಲೆ ನಿನ್ನ ಬಿಟ್ಟು ನಾನ್ ಹೋಗೋಕಾಗಲ್ಲ. ಗೀತಾವಲ್ಲಿ ಬೇರೆ ಆಗೋದು ಅಂದ್ರೆ ಅದು ಪ್ರಾಣ ಹೋದ್ಮೇಲೆ ಹೊರತು ಈ ತರ ಪ್ರೀತಿ ಬಂದಾಗಲ್ಲ. ಈ ಜಾಗ ಖಾಲಿ ಮಾಡುವಂತ ಹೆಚ್ಚಿನಿಂದ ಹೇಳ್ತೇನೆ, ಆದ್ರೂ ಖಾಲಿ ಮಾಡಿಲ್ಲ. ಈಗ ಈ ಜಾಗ ನಮ್ದು ನೋಡು, ಇಲ್ಲಿದೆ ಡಾಕ್ಯುಮೆಂಟ್ಸ್. ನಿನ್ಗೆ ಎರಡು ದಿನ ಟೈಮ್ ಕೊಡ್ತಾ ಇದ್ದೀನಿ. ಈ ಮಕ್ಕಳನ್ನ ಈ ಕಸಾನ ತಗೊಂಡು ಆಶ್ರಮನ ಖಾಲಿ ಮಾಡಿ, ಇಲ್ಲ ಅಂದ್ರೆ ಬಲವಂತವಾಗಿ ಖಾಲಿ ಮಾಡಿಸ್ಬೇಕಾಗುತ್ತೆ.
ನಮ್ ಪ್ರಾಣ ಹೋದ್ರು ಸರಿ ಈ ಜಾಗನ್ ಖಾಲಿ ಮಾಡಲ್ಲ. ಮಕ್ಳಿಗೆ ಯಾವ ಪ್ರಾಬ್ಲಮ್ ಆಗಕ್ ಬಿಡಲ್ಲ. ಹಾಗಾದ್ರೆ ನಿಮ್ ಪ್ರಾಣ ತೆಗೆದೇ ಖಾಲಿ ಮಾಡಿಸ್ತೀನಿ. ಇವ್ರ ಹಿಂದೆ ಯಾರು ಇಲ್ಲ ಅನ್ಕೊಂಡಿದ್ರೇನ್ರ? ನಾನಿದೀನಿ ಸರ್. ಹಿಂದಿಂದ ಏನ್ ಮಾಡ್ತೀರಾ ಸರ್? ಮುಂದೆ ನಿಂತು ನಡೆಸ್ತೀನಿ ಅಂತ ಹೇಳಿ ಸರ್. ನೀವ್ ಹೋಗಿ ಸರ್. ಹಂಗಂತೀಯ? ಅಷ್ಟೇ ಸರ್ ಹೋಗಿ. ಆಗ್ಲಿ, ಇವ್ರ ಮುಂದೆ ನಾನ್ ನಿಂತಿರ್ತೀನಿ. ನಾನ್ ದಾಟ್ಕೊಂಡು ಯಾರು ಹೋಗ್ತೀರಾ ಹೋಗ್ರ. ಇವನ್ ಕಟೌಟ್ ನೋಡ್ತಿದ್ರೆ ಕಮಿಡಿ ಅಂತಾರ ಇದಾನೆ. ಬಿಟ್ಟಾಕ್ ಬಿಡ್ರ, ಇವ್ರ ಖಾಲಿ ಮಾಡಿಲ್ಲ ಅಂದ್ರೆ ಅವಾಗ ನೋಡ್ಕೊಳ್ಳೋಣ. ಬಂದ್ರ ಸರಿ ಅಣ್ಣ. ಒಂದ್ಸಾರಿ ಈ ಮನೆ ಓನರ್ ಭೇಟಿ ಆದ್ರೆ ಬೆಟರ್. ಟೇಕ್ ಕೇರ್. ಆ ರೌಡಿಗಳ ಜೊತೆ ಹೋರಾಡೋ ಶಕ್ತಿ ನನಗಿಲ್ಲಮ್ಮ. ಇದುವರೆಗೂ ಆ ಆಶ್ರಮನ ನೀನೇ ನಡೆಸ್ಕೊಂಡು ಬಂದಿದೀಯ. ಇನ್ ಮುಂದೆನೂ ಕೂಡ ಆ ಅನಾಥ ಮಕ್ಕಳಿಗೋಸ್ಕರ ನೀನೇ ಏನಾದ್ರೂ ಮಾಡಿ ಕಾಪಾಡಮ್ಮ. ಈ ವಿಷಯದಲ್ಲಿ ಅಷ್ಟೋ ಇಷ್ಟೋ ಕಮಿಷನ್ ಅಂತ ತಗೊಂಡು ನಿಂಗೆ ಹೆಲ್ಪ್ ಮಾಡೋ ಅಂತ ವ್ಯಕ್ತಿ ಆ ಕಾರ್ಪೊರೇಟ್ ಒಬ್ನೆ. ಮೊನ್ನೆವರೆಗೂ ಸೆಕ್ಯೂರಿಟಿ ಬೇಕು ಅಂದೆ, ಇವಾಗ ನೋಡಿದ್ರೆ ಇರೋಕ್ ಮನೆ ಬೇಕು ಅಂತ ಹೇಳ್ತಾ ಇದೀಯ. ನಿನಗ್ ಗೊತ್ತಾ, ಆ ಮನೆ ಬೆಲೆ ಸುಮಾರು 2 ಕೋಟಿ, ನನ್ ಕಮಿಷನ್ 20% ಅಂದ್ರೆ 40 ಲ್ಯಾಕ್ಸ್ ಇದೆಯಾ? ಇದ್ದಿದ್ರೆ ಇಲ್ಲಿವರೆಗೂ ಯಾಕೆ ಬರ್ತಿದ್ದೆ? ಯಾವ್ದಾದ್ರೂ ಚಿಕ್ಕ ಮನೇಲಿ ಇರ್ತಾ ಇದ್ದೆ. ಸರಿ, ನಿನ್ಗೋಸ್ಕರ ಸಹಾಯ ಮಾಡ್ತೀನಿ. ದುಡ್ಡಿಲ್ಲ, ಆದ್ರೆ ಕೆಲಸ ಮಾತ್ರ ಚೆನ್ನಾಗಾಗ್ಬೇಕು. ರಿಯಲಿಸ್ಟಿಕ್ ಆಗಿ ಮಾತಾಡಿದ್ರೆ ಪೇಪರ್ ತಗೋತೀಯ, ಕವನ ಬರೀತೀಯ, ಓಡೋಗ್ತೀಯ, ಅಷ್ಟೇ ಅಲ್ವಾ? ಇದೇ ನೋಟಕ್ ಸ್ವಲ್ಪ ಪ್ರೀತಿ ತೋರಿಸಿ ಒಂದ್ ರಾತ್ರಿ ನನ್ ಜೊತೆ ಇದ್ದೆ ಅನ್ಕೋ, ನಿನಗ್ ಬೇಕಾಗಿರೋ ಪ್ರಾಪರ್ಟಿ ಕೊಡ್ತೀನಿ. ಯಾಕೆ ನಂಬಿಕೆ ಬರ್ತಾ ಇಲ್ವಾ? ತಗೋ, ನಿನಗ್ ಬೇಕಾಗಿರೋ ಡಾಕ್ಯುಮೆಂಟ್ಸ್. ಈ ಡಾಕ್ಯುಮೆಂಟ್ಸ್ ಇಟ್ಕೋತೀಯೋ ಇಲ್ಲ? ಏನು ಮತ್ತೆ ಕವನ ಬರೀತಾ ಇದೀಯಾ? ಆ ರೀತಿ ಕರೆದ್ನ ಅಕ್ಕ? ಆದ್ರೂ ನೀವ್ಯಾಕ್ ಅಡ್ರೆಸ್ ತಗೊಂಡ್ರಿ? ನೀನ್ ಅವ್ರ ಹತ್ರ ಹೋದ? ನೀವ್ ಅವ್ರಿಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ನೀವ್ ಅವ್ರ ಕರ್ದಿದ್ ಕಡೆ ಹೋಗಿರ್ತೀರಲ್ವಾ? ಚೇಚೆ, ಅವ್ರು ನೋಡ್ತಾ ಇದ್ರೆ ಅರ್ಥ ಆಗಲ್ವಾ ಅವ್ರ ಆತರ ವ್ಯಕ್ತಿ ಅಲ್ಲ ಅಂತ? ಅದ್ ನಮ್ಗೂ ಗೊತ್ತು, ಆದ್ರೆ ಮಕ್ಳ ಮೇಲಿರೋ ಪ್ರೀತಿಯಿಂದ ತಪ್ಪ್ ಮಾಡಿದಾರೇನೋ ಅನ್ಸುತ್ತೆ. ಸ್ಟಾಪ್ ಇಟ್! ನಿಮ್ಮನ್ನೆಲ್ಲ ಹಾಗೆ ಕಾಲಲ್ಲಿ ತುಳಿದಾಕ್ಬಿಡ್ತೀನಿ. ಸೈಲೆಂಟ್ ಆಗಿರಿ. ಗೀತಾ, ನೀವ್ ಹೋಗಿಲ್ಲ ಅಲ್ವಾ? ಚೆನ್ನಾಗಿದ್ಯಾ? ಸೇಮ್ ನಮ್ಮ ಅಮ್ಮನ ತರನೇ ಇದೆಯಾ? ಅಕ್ಕ, ನಾವ್ ಇಲ್ಲಿಂದ ಹೊರಟೋದ್ರೆ ಮುಂದಕ್ಕೆ ಎಲ್ಲಿರೋದಕ್ಕ? ಎಲ್ಲಿ ಹೋಗ್ತಾ ಇದ್ಯಾ? ನಾನು ನಿನ್ ಜೊತೆಲಿ ಬರ್ತೀನಿ. ಏಯ್, 2 ಬಿಸ್ಕೆಟ್ ಕೊಡ. ದುಡ್ಡು ಕೊಟ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ತೀನಿ. ಮೇಡಮ್, ಇಲ್ಲೇ ನಿಲ್ಲಿಸ್ಲ? ಆಗಲ್ವಾ? ಬಿಸಾಕ್ಬಿಟ್ಟ. ಅನಾಥಾಶ್ರಮ ಕಾರ್ಪೊರೇಟರ್ ಕಬ್ಜಾ ಮಾಡಿದ್ದಾನೆ. ನಮ್ಮ ಆಶ್ರಮ ನಮಗೆ ಕೊಡು ಅಂತಂದ್ರೆ ಗೆಸ್ಟ್ ಹೌಸ್ಗೆ ಬರೋದಕ್ಕೆ ಹೇಳಿದ್ದಾನೆ. ಹೆಲ್ಪ್ ಮಾಡಿ ಪ್ಲೀಸ್. ಓಕೆ, ಆದ್ರೆ ಖರ್ಚಾಗುತ್ತೆ. ಎಷ್ಟು ಅಂದ್ರೆ ಅಲ್ಲಿ ಕಳ್ಳರು ಯಾವ ರೇಂಜ್ ಅಲ್ಲಿ ಬಲವಾಗಿರ್ತಾರೋ ಅಷ್ಟು ಖರ್ಚಾಗುತ್ತೆ. ಕೆಲಸ ಅದ್ಮೇಲೆ ಹೇಳ್ತೀನಿ.
ಟೈಮ್ ಆಗ್ತಾ ಇದೆ, ಯಾಕೆ ಬಂದಿಲ್ಲ ಅವಳು? ಬಂದಿದ್ದಾಳೆ ಅನ್ಸತ್ತೆ. ಕಮೇನ್, ವೆಲ್ಕಮ್. ಯಾರ ನೀನು? ಸರ್ಕೊಳ. ಸರ್ಕೋಬೇಕಾ? ಹೋಗಿ ಕಾರ್ಪೊರೇಟರ್ನ ಕರಿ. ನಾನೇ ಕಾರ್ಪೊರೇಟರು. ನೀನ ಹಾಗಿದ್ರೆ ಬೆಂಕಿಪಟ್ಟಣ ಕೊಡು. ಬೆಂಕಿಪಟ್ಟಣನ? ಏನೋ ಕಾರ್ಪೊರೇಟ್ ಅಂತಿದೀಯ, ಪ್ರಜೆಗಳಿಗೆ ಅಷ್ಟೊಂದು ಕೋಪರೇಟ್ ಮಾಡಲ್ವಾ? ಅವಳು ಬರೋ ಟೈಮಲ್ಲಿ ಇವೊಂದೊಳ್ಳೆ ತಲೆನೋವಾಯ್ತಲ್ಲ. ಲೇ, ಬೆಂಕಿಪಟ್ಟಣ ತಗೊಂಡ್ ಬರ. ಇದೇನು ಓಟ್ ಆಗಿರೋ ಈ ತರ ನಿಲ್ಸೆ ಮಾತಾಡ್ತೀಯ? ನಿಂತ್ಕೊಂಡ ಯಾಕೆ ಮಾತಾಡ್ಬೇಕು? ಬಾ ಕೂತ್ಕೋ. ಇವನು ಇವನ್ ಹೇರ್ ಸ್ಟೈಲ್ ತಗೊಳ್ಳಿ ಸರ್. ಏನಯ್ಯ, ಹೊರಗಡೆ ನೋ ಸ್ಮೋಕಿಂಗ್ ಬೋರ್ಡ್ ನೋಡ್ಲಿಲ್ವಾ? ಅದಕ್ಕೆ ತಾನೆ ಒಳಗ್ ಬಂದ್ ಸೇತಾ ಇರೋದು. ಏನ್ ಮನೆ ಒಳಗಡೆ ಬಂದ್ ಸೇತಾರ? ಅಲ್ಲ, ನಿನ್ ಸಮಸ್ಯೆ ಏನು ಅಂತ? ನಿನ್ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು. ಏನೇ ಪರ್ಸನಲ್ ಇದ್ರು ಮಾರ್ನಿಂಗ್ ಮಾತಾಡೋಣ, ಇವಾಗ ಹೊರಡು. ಎಲ್ಲಿ ಭೇಟಿಯಾಗಣ? ನಿನ್ ಅಡ್ರೆಸ್ ಇದ್ರೆ ಕೊಡು. ಅವಳೆ ಕಳ್ಸಿದಾಳೆ ಅನ್ಸುತ್ತೆ. ಇವನ್ ಕತೆ ಮುಗಿಸ್ತೀನಿ. ಲೇ, ಇವನ್ ಕತೆ ಮುಗಿಸ್ರ? ಬನ್ರ, ಕತೆ ಮುಗಿಸ್ರಿ. ಅದೇ ದಿನದಕ್ಕೆ ಯಾವನ್ ಮುಂದೆ ಬಂದ್ರೇನ? ಹೋಗ್ಲಿ, ಎಲ್ರು ಒಟ್ಟಿಗೆ ಬಂದ್ರ. ಏನೋ ನನ್ಗೆ ಹೇಳ್ತಿದ್ಯಾ? ನೀನೇ ಹೋಗ. ಲೇ, ನೀನು ಹೋಗೋ. ಸರಿ ಕಣ್ರ, ನಿಮ್ಗೋಸ್ಕರ ನಾನು ಒಂದ್ ಮೆಟ್ಲು ಇಳಿದ್ ಬರ್ತೀನಿ, ಓಕೆನಾ? ಜುಟ್ಟು ಉದ್ರೋಗ್ ಬಿಡ್ತಾಣ, ಮದ್ವೆ ಆಗಿಲ್ಲ. ಮದ್ವೆ ಆದ್ಮೇಲೆ ಹೇಗಿದ್ರು ಉದ್ರುತ್ತೋ? ನೀನೇನು ಹೊಡಿತಾನೆ ಬಿದ್ಬಿಟ್ಟ? ಹೊಡೆದ್ಮೇಲೆ ಹೆಂಗಿದ್ರು ಬೀಳ್ಲೇಬೇಕಲ್ಲಣ್ಣ. ನಿನ್ ಲಾಜಿಕ್ ನನಗೆ ಇಷ್ಟ ಆಯ್ತು ಕಣ. ಅಷ್ಟೊಂದ್ ಭಯ ಏನೋ? ಚಾಕು ತಗೊಂಡ್ ಬಂದ್ಬಿಟ್ಟಿದ್ಯಾ? ಡಾಕ್ಯುಮೆಂಟ್ಸ್. ಅಮ್ಮ, ಡಾಕ್ಯುಮೆಂಟ್ ಕೊಟ್ರು ಹೊಡೆದ್ರಲ್ಲ. ಡಾಕ್ಯುಮೆಂಟ್ಸ್ ತಗೊಂಡಿದ್ದಕ್ಕೆ ಹೋಗ್ ಬರ್ತೀನಿ. ಮತ್ತೆ ಬರ್ಬೇಡಿ. ಅವ್ರಷ್ಟು ಈಸಿಯಾಗಿ ಡಾಕ್ಯುಮೆಂಟ್ಸ್ ಕೊಟ್ರ? ಇಂತ ಕೆಲ್ಸ ಅಷ್ಟೊಂದ್ ಈಸಿಯಾಗಿ ಆಗಲ್ಲ, ಅದರಲ್ಲೂ ಪವರ್ ಇರೋ ಪೊಲಿಟಿಷಿಯನ್ ಹತ್ರ ಖಂಡಿತ ಆಗಲ್ಲ. ಮತ್ತೆ ಏನ್ ಮಾಡಿದಕ್ಕೆ ಕೊಟ್ರು? 10 ನಿಮಿಷ ಮಸಾಜ್ ಮಾಡಿದೆ, ಅದಕ್ಕೆ ಕೊಟ್ಟ. ಏನಾದ್ರೆ ಏನ್ ಸರ್, ಡಾಕ್ಯುಮೆಂಟ್ ಸಿಕ್ತು. ಥ್ಯಾಂಕ್ ಯು. ಏನು, ನಾನು ಈ ಚಿಲ್ಲರೆಗೋಸ್ಕರ ಅಷ್ಟೊಂದು ಕಷ್ಟಪಟ್ಟೆ ಅಂತ ಅನ್ಕೊಂಡ? ನನ್ನಿಂದ ಕೆಲಸ ಆಗ್ಬೇಕು ಅಂತಂದ್ರೆ ಫೋನ್ ಮಾಡಿ, ಸ್ವಲ್ಪ ಕ್ಯಾಶ್ ಕೂಡ ರೆಡಿ ಇಟ್ಕೊಂಡಿರಿ. ಗೌತಮ್ ನೆನ್ಪಿಗೆ ಅಂತ ಇಟ್ಕೊಂಡಿದ್ರಿಂಗ್ನ, ಅವನಿಗೆ ಯಾಕೆ ಕೊಟ್ಟೆ? ಗೌತಮ್ ಇಲ್ಲ ಅಂದ್ರೆ, ಅವ್ರ ವಸ್ತುಗಳಿಲ್ಲ ಅಂದ್ರೆ ಅವ್ರನ್ನ ಮರ್ತಿದ್ದೀನಿ ಅಂತ ಅರ್ಥ ಅಲ್ಲ. ಪ್ಲೀಸ್ ಸ್ಟಾಪ್, ಸ್ಟಾಪ್, ಸ್ಟಾಪ್.
ನನಗೆ ಅರ್ಥ ಆಯ್ತು. ನಿನಗ್ ಬುದ್ಧಿ ಇದೆಯಾ, ಜ್ಞಾನ ಇದೆಯಾ? ನೀನೇನ್ ಮನುಷ್ಯನ ಪ್ರಾಣಿನ, ದೇವ್ರ ದೇವಾನ, ನಾಯಿನ ನರಿನ? ಅವ್ರ ಲುಕ್ ಅರ್ಥ ಅದೇ ಗುರುಗಳೇ, ಅವಳು ಅನ್ಲಿಲ್ವಲ್ಲೋ. ಅದಕ್ಕೆ ನಾನ್ ಹೇಳಿದ್ ಗುರುಗಳೇ, ನೆನೇನೆ ನೋ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಬಂದೆ? ನೀನ್ ಎಸ್ಸಲ್ಲ ಬಂದ್ರು ನಾನ್ ಲವ್ ಮಾಡಲ್ಲ. ನಾನ್ ಬಂದ್ರು ನಿನಗೋಸ್ಕರ ಅಲ್ಲ. ಮತ್ತೆ ಯಾಕೆ ಬಂದೆ? ಹತ್ತು ಜನ ಹೆದರ್ಕೊಳ್ಳೋ ತರ ಒಂದು ಡಾಕ್ಯುಮೆಂಟರಿ ತೆಗೆಯೋಣ ಅಂತ ಬಂದಿದ್ದೇನೆ. ಅದರಲ್ಲಿ ಇಬ್ಬರು ಆಕ್ಟ್ ಮಾಡಿದ್ರೆ ಅನ್ಕೊಳ್ಳಿ, ನಿಮ್ಮ ಅನಾಥಾಶ್ರಮಕ್ಕೆ ಒಳ್ಳೆ ಫಂಡ್ ಕೊಡಿಸ್ತೀನಿ. ನಿನ್ ಪ್ಲಾನ್ ನನಗೆ ಅರ್ಥ ಆಯ್ತು. ಡಾಕ್ಯುಮೆಂಟರಿ ಹೆಸರಲ್ಲಿ ಲೈನಲ್ಲಿ ಇಟ್ಕೋಬೇಕು ಅನ್ಕೊಂಡಿದ್ಯಾ? ನಾವ್ ಆಕ್ಟ್ ಮಾಡಲ್ಲ. ಅದೆಲ್ಲ ಇಲ್ಲ ರೀ, ಅಷ್ಟಕ್ಕೂ ನನ್ನ ಕಾನ್ಸೆಪ್ಟ್ ಕೇಳಿದ್ರೆ ನೀವು ನೋ ಅಂತ ಹೇಳೋದೇ ಇಲ್ಲ. ಸಿಟಿಲಿ ಎಷ್ಟೋ ಫ್ಯಾಕ್ಟರಿಗಳು ಮುಚ್ಚೋಗಿದಾವೆ, ಎಷ್ಟೋ ಜನ ಕಾರ್ಮಿಕರು ಕೆಲಸ ಇಲ್ಲದೆ ನಿರುದ್ಯೋಗಿಗಳಾಗಿ ಕುಟುಂಬ ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಈ ಫ್ಯಾಕ್ಟರಿಗಳನ್ನೆಲ್ಲ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡಿಕೊಂಡು ರೀ ಓಪನ್ ಮಾಡಿದ್ರೆ ಅವರೆಲ್ಲರಿಗೂ ಉದ್ಯೋಗ ಸಿಗುತ್ತೆ. ಇದನ್ನ ಉಪಯೋಗಿಸ್ಕೊಂಡು ಭಗವಾನ್ ಫ್ಯಾಕ್ಟರಿ ಒಳಗೆ ಎಂಟರ್ ಆದ್ರೆ ಅಲ್ಲಿ ಏನ್ ನಡೆಯುತ್ತೆ ಅಂತ ತಿಳ್ಕೊಬೇಕು. ನನ್ನ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಲೊಕೇಶನ್ ಫೈನಲ್ ಮಾಡ್ಕೊಂಡ್ರೆ ಶೂಟಿಂಗ್ ಸ್ಟಾರ್ಟ್. ಓಕೆ, ಮೇಡಮ್ ಶಾರ್ಟ್ ರೆಡಿ. ಮೇಡಮ್ ರೆಡಿ ಸರ್, ಸ್ಟಾರ್ಟ್ ಕ್ಯಾಮರಾ, ಆಕ್ಷನ್. ಸಿಟಿಯಲ್ಲಿ ತುಂಬಾ ಫ್ಯಾಕ್ಟರಿಗಳನ್ನ ಮುಚ್ಚಿದ್ದಾರೆ, ಅದರಲ್ಲಿ ಕೆಲಸ ಮಾಡೋ ತುಂಬಾ ಜನರಿಗೆ ಉದ್ಯೋಗಗಳಿಲ್ಲ, ಅದರಿಂದ ಅವರ ಜೀವನ ತುಂಬಾ ಕಷ್ಟ ಆಗಿದೆ. ಕಟ್ ಶಾರ್ಟ್. ಓಕೆ, ಬ್ಯಾಕ್ ಅಪ್. ಏನು ಹೇಳ್ತಾ ಇದ್ದಾರೆ ಸಿಸ್ಟರ್? ಅವಳು ಬ್ಯಾಗ್ ಒಳಗಡೆನೆ ಮರ್ತಿದ್ದಾಳಂತೆ. ನಾನು ತಗೊಂಡು ಬರ್ಲಾ? ಓಕೆ ಪರವಾಗಿಲ್ಲ, ನೀವು ಹೋಗಿ, ನಾವು ಹೋಗ್ತೀವಿ. ಓಕೆ. ಯಾರೋ ಬಂದಿದ್ದಾರೆ ನೋಡಿ. ಎಲ್ಲೇ ಓಡೋಗ್ತೀಯಾ? Hey!
ಅಕ್ಕ ಒಳ್ಳಿಗೇನಾಯ್ತು? ಅವ್ರು ಇನ್ನೂ ಬದುಕಿದಾರೋ ಹೇಗೆ? ಸರ್, ನಿಂಗ್ ಯಾವಾಗ್ಲೂ ಮಾಮೂಲಿ ಕಳಿಸೋದು ನಮ್ಮವ್ರನ್ನ ಅರೆಸ್ಟ್ ಮಾಡಕ? ಸಾರಿ ಸರ್. ಬರೋದೇನೋ ಬಂದ್ಬಿಟ್ಟಿದ್ಯಾ? ಅಲ್ಲಿರೋರ್ನ ಎತ್ಬಿಡಿ. ಸಾಯಿಸಕ್ ಆಗಲ್ಲ ಸರ್, ಈ ವಿಷಯ ಎಸ್ ಪಿ ಅವ್ರಿಗೂ ಹೋಗಿದೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ ಕೆಲ್ಸಕ್ಕೆ ತೊಂದ್ರೆ. ಮತ್ತೇನ್ ಕಿತ್ತಾಕೋ ಅಲ್ಲಿರೋದು? ಟೆನ್ಷನ್ ಮಾಡ್ಕೋಬಿಡಿ ಸರ್, ಏನೋ ಒಂದ್ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡ್ತೀನಿ ಸರ್. ಮೊದ್ಲು ಬಂದವ್ರನ್ನ ಓಡಿಸು ಮೊದ್ಲು. ಓಕೆ ಸರ್. ಸರ್, ಇದು ರೆಸ್ಟ್ರಿಕ್ಟೆಡ್ ಏರಿಯಾ, ನೀವು ಬಂದಿರೋದಕ್ಕೆ ಅರೆಸ್ಟ್ ಮಾಡ್ಬೇಕು. ಮೊದಲು ನೀವಿಲ್ಲಿಂದ ಹೊರಟೋಗಿ. ಇಲ್ಲೇನೋ ನಡೀತಾ ಇದೆ ಅಂತ ಅವಳು ಹೇಳ್ತಾ ಇದ್ದಾಳೆ. ನಾವು ಡ್ಯೂಟಿ ನಾವು ಮಾಡ್ತೀವಿ, ಮೊದಲು ನೀವಿಲ್ಲಿಂದ ಹೋಗಿ. ನೋಡು ಗೀತಾ, ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ, ನನ್ನ ಮಾತು ಕೇಳು. ಓಕೆ ನೋವು ಮಾಡ್ಕೋಬಿಡಿ. ನಾವೆಷ್ಟೇ ನೋವು ಮಾಡ್ಕೊಂಡ್ರು ಹೋದವ್ರು ಮತ್ತೆ ಬರಲ್ಲ. ಭಯ ಪಡಕ್ಕೇನಿದೆ? ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಿದ್ದೀನಿ, ಈಗ ವಲ್ಲಿನ. 2 ವರ್ಷ ಆದ್ಮೇಲೆ ಗೌತಮೇ ನನ್ನ ಜೀವ ಅನ್ಕೊಂಡಿದ್ದೆ. ಆದ್ರೆ ಪಕ್ಕಕ್ಕೆ ಜರ್ಕೋ. ನೋಡಪ್ಪ, ನಾನು ಓದ್ಕೊಳ್ಳುವಾಗ ಯಾವಾಗ್ಲೂ ಬಂದು ಡಿಸ್ಟರ್ಬ್ ಮಾಡ್ತಾನೆ. ಯಾಕ ಸಿವಿಲ್ ಓದ್ತಾ ಇರೋ ನಿನಗೆ ಸಿನಿಮಾ ಎಲ್ಲ ಯಾಕೋ? ಸಿವಿಲ್ ಅಲ್ಲಿ ಸಿನಿಮಾ ಕೂಡ ಒಂದ್ ಪಾರ್ಟ್ ಅಪ್ಪ, ಈಗ ಅದ್ರ ಮೇಲೂ ಕೂಡ ಕ್ವೆಶನ್ಸ್ ಕೇಳ್ತಿದಾರೆ. ಗೌತಮ್ ಇಲ್ ನೋಡು, ದೋಸೆ ನಿನ್ಗೋಸ್ಕರ. ಏನೆ ಕಾಫಿ ನಾನ್ ಮೊದ್ಲು ಕೇಳಿದ್ದು, ಟಿಫನ್ ಅವನಿಗೆ ಕೊಟ್ಟೆ ಯಾಕೆ? ಅವನೇನ್ ಚಿಕ್ಕ ಮಗು ಅಲ್ಲ, ಹಸು ಆದ್ರೆ ಬಾಯಲ್ಲಿಡಕ್ಕೆ. ಹೌದು, ಆ ಟಿಫನ್ ಅವನೊಬ್ನಿಗೇನ ಅಥವಾ ಎಲ್ರಿಗೂ ಇದೆಯಾ? ಪಾಪ ಹಸುವಾಗಿರುತ್ತೆ ಅಲ್ವೇನ್ರಿ, ದೃಷ್ಟಿ ತಗ್ಲಿಸ್ಬೇಡಿ. ಮಧ್ಯರಾತ್ರಿಯಲ್ಲಿ ಕುಡಿದು ಜಗಳ ಆಡ್ತಿರೋ ಹುಡುಗರು, ಹೀಗ್ ಕುಡಿದು ಜಗಳ ಆಡ್ತಿರೋದು ಅವ್ರ ಪೇರೆಂಟ್ಸ್ ಗೊತ್ತಾ? ನೀವ್ ಒಂದ್ಸಲ ವಿಷುವಲ್ಸ್ ನ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಒಂದ್ ವೇಳೆ ಗೊತ್ತಿದ್ರೆ, ಮಾರ್ನಿಂಗ್ ಆಕ್ಷನ್ ಸಿನಿಮಾ ನೋಡೋದು, ರಾತ್ರಿ ಆಕ್ಷನ್ ಫೈಟ್ ಮಾಡೋದು, ತೋರಿಸ್ತೋರ್ ನೋಡಿ ನಿನ್ ಗದ ಕಾರ್ಯನ. ಇಲ್ಲಪ್ಪ, ಒಂದ್ ಹುಡುಗಿನ ಸೇವ್ ಮಾಡ್ದೆ, ನಿಮ್ಗೆ ಹೇಳುದ್ನಲ್ಲ ರಾತ್ರಿ. ಹೇಳೋದೇನೋ, ನೋಡ್ತಾನೆ ಇದೀನಲ್ಲ. ನೆಕ್ಸ್ಟ್ ಬರುತ್ತೆ, ವೇಟ್ ಅಂಡ್ ವಾಚ್. ಲೇ, ಮುಂಬೈ ಕಣ ಇದು, ಇಲ್ಲಿ 100,000 ಜನ ಇದ್ರು ಕೋಟಿ ಸಮಸ್ಯೆ ಆಗುತ್ತೆ. ಏನಾದ್ರೂ ವಿಷಯಕ್ಕೆ ಮೂಗ್ ತೋರಿಸ್ದೆ ಅನ್ಕೋ, ಕೂದಿಗೆನ ಕಟ್ ಆಗೋಗುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರ್ ಗೊತ್ತಾ? ಲೇ, ನಿಮ್ಮಿಂದ ನಮಗ್ ಕೆಟ್ಟ ಹೆಸರು ಬರುತ್ತೋ? ನಾನು ಒಳ್ಳೆ ಕೆಲ್ಸನೇ ಮಾಡಿದೀನಿ. ಒಳ್ಳೆ ಕೆಲ್ಸ ಮಾಡಿದ್ರೆ ಹೊಗಳ್ತಾರೆ, ಈ ತರ ಬಾಯ್ ಬಂದಂಗ್ ಮಾತಾಡಲ್ಲ. ಮೀಡಿಯಾ ಬಗ್ಗೆ ಗೊತ್ತಾನೆ ನಿಮ್ಗೆ? ಐ ಹರ್ಟ್. ಏಯ್, ಮನೆಯಲ್ಲಿರುವ ಅಂದ್ರೆ ಹೊರಗಡೆ ಯಾಕೋ ಹೊರಟೆ? ಅಮ್ಮ ಅಪ್ಪಂಗೆ ಬಿಪಿ ಟ್ಯಾಬ್ಲೆಟ್ ಕೊಡು. ಪಾಪ ಹಸುವಾಗಿತ್ತು ಅವನ್ಗೆ, ನೀವು ತಿನ್ನಕ್ಕೂ ಬಿಡ್ಲಿಲ್ಲ. ತಿನ್ನಕ್ಕೆ ಏನ್ ಉಳ್ಸೋನಿಲ್ಲ, ಹೋಗ್ ಮೊದ್ಲು ಕಾಫಿ ತಗೋಬಾ. ಹಾ, ಕಾಫಿನೂ ಇಲ್ಲ ಗಿಫಿನೂ ಇಲ್ಲ. ಚೋಟು, ಹಾಫ್ ಪ್ಯಾಕ್ ಲೈಟ್ಸ್ ಕೊಡು, ಆಮೇಲೆ ಮ್ಯಾಚ್ ಬಾಕ್ಸ್ ಕೊಡು. ನಿಮ್ಗೆ ಪಾಪನ್ ಯಾರು ಕೊಟ್ಟಿದ್ದು? ಯಾರೋ ಯಾಕಮ್ಮ ಕೊಡ್ತಾರೆ, ಈ ಮಗು ನಂದೇ. ನಮಗ್ ಗೊತ್ತು ಈ ಪಾಪು ಅನಾಥಾಶ್ರಮದ ಪಾಪು, ನಿಜ ಹೇಳು. ಅಯ್ಯೋ ಹೋಗಮ್ಮ, ಬೆಳಗ್ಗೆ ಬೆಳಗ್ಗೆನೆ ನನ್ ವ್ಯಾಪಾರ ಹಾಳು ಮಾಡಕ್ ಬಂದ್ಬಿಟ್ಟಿದ್ಯಾ, ನಿನ್ಗೇನ್ ಬೇರೆ ಕೆಲ್ಸ ಇಲ್ವಾ? ಪಾಪು ಹಾಲಿಗೆ ದುಡ್ಡು ಕೊಡಪ್ಪ ತಮ್ಮ.
ತಮ್ಮಯ್ಯ ಧರ್ಮ ಮಾಡಪ್ಪ. ರಾಹುಲ್ ಹೇಳು. ಆ ಅಪ್ಪನಿಗೆ ಕರುಣೆ ನೋಡಮ್ಮ, ನೀನು ಕೂಡ ಕರುಣೆ ಮಾಡಿ ಏನಾದ್ರೂ ಕೊಡು. 100 ರೂಪಾಯಿ ಅಲ್ವೇ, ನೀನು 100 ವರ್ಷ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. हेलो हेलो, मैं बांद्रा पुलिस स्टेशन से कॉल कर रहा हूँ. पुलिस स्टेशन से बोला साहब. आप विश्वनाथ है? हाँ सर, मैं विश्वनाथ हूँ. MH 3028 आपका है? हाँ सर, हमारा है. आपका बेटे को लेके स्टेशन पे आ जाओ. ऐसे साहब बुला रहे. ठीक है सर. क्या हेलो हेलो हेलो, ए गौतम, एग्जाम्स मत फोन आगे अंत ಒಂದ್ ನಿಮಿಷ ಇರೋ, ಫೋನ್ ಮಾಡ್ತೀನಿ ಮತ್ತೆ. ಹಾ ಅಪ್ಪ. ಏಯ್ ನೀ ಏನೋ ಮಾಡ್ದೆ, ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂದಿದೆ. ಸ್ಟೇಷನ್ ಇಂದನ? ನಾನೇನ್ ಮಾಡ್ದೆ? ಮತ್ತೆ ಏನು ಮಾಡ್ದೆ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಬನ್ನಿ ಅಂತಾರೆ? ನನಗೇನ್ ಗೊತ್ತಪ್ಪ. ಹಾ, ಆ ರಾತ್ರಿ ನಡೆದಿರೋ ವಿಷಯದ ಬಗ್ಗೆ ಇರ್ಬೇಕು. ನಾನು ಒಂದ್ಸಲ ನಾನು ಬರ್ತೀನಿ ಬಾ. ಹ್ಮ್, ಏನು ಬೇಕಾಗಿಲ್ಲ, ಅಮ್ಮಂಗ್ ಗೊತ್ತಾಗ್ದಿರಾಗ ನೋಡ್ಕೊ. ಅಲ್ಲ ಅದು ನನ್ ಮೇಲೆ ಯಾರು ಕೊಟ್ರು ಸರ್ ಕಂಪ್ಲೇಂಟ್? ಈ ಹುಡುಗಿನೇ ನಿಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು. ಈ ಹುಡುಗಿನ? ನಾನೇನ್ ಮಾಡ್ದೆ, ಇವಳಿಗೆ ಮಾತು ಬರೋದಿಲ್ವಾ? ನಿಮ್ಮಂಥವ್ರಿಂದಾನೇ ಬೆಗ್ಗರ್ಸ್ ಜಾಸ್ತಿ ಆಗ್ತಿರೋದು. ಅಷ್ಟಕ್ಕೂ ಅವ್ರ ನಿಜವಾದ ಬೆಗ್ಗರ್ಸ್ ಹೌದು ಅಲ್ವೋ ಗೊತ್ತಿಲ್ದೆ ಇಷ್ಟ ಬಂದ ಹಾಗೆ ದಾನ ಮಾಡ್ಬಿಡದ? ಏನ್ರಿ 500 ರೂಪಾಯಿನಾ? ನನ್ನ ಪ್ಲೇಸ್ ಅಲ್ಲಿ SI ಅವ್ರು ಇದ್ದಿದ್ರೆ 1000 ರೂಪಾಯಿ ಹಾಕಿರೋರು. ಏನಪ್ಪ, ನಾನು ಅಷ್ಟೊಂದು ರಿಚ್ ಅಲ್ಲ, ನನ್ನನ್ನು ಬಿಟ್ಟಾಕು. ಅವ್ರಿಗೆ ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ಎನ್ಕರೇಜ್ ಮಾಡ್ತಿದ್ಯ ಅನ್ನೋದನ್ನ ಹೇಳು. ಬರ್ತಡೇ ಸರ್, ಏನೋ ಹ್ಯಾಪಿ ಮೂಡಲ್ ಆಗೆ ಚಿಕ್ಕ ಮಗು ಅಲ್ವಾ ಅಂತ. ಆದ್ರೂ ದಾನ ಮಾಡೋ ತಪ್ಪ ಸರ್? ಹಾ ಏನ್ರಿ ತಪ್ಪೇನ್ರಿ? ಹ್ಮ್, ತಪ್ಪೆ. ನೀವ್ ಇಂಥವ್ರಿಗೆ ದುಡ್ಡು ಕೊಟ್ಟನ ಎನ್ಕರೇಜ್ ಮಾಡೋದ್ರಿಂದ ಅನಾಥ ಮಕ್ಕಳನ್ನ ಬಾಡಿಗೆ ತಂದು ಭಿಕ್ಷೆ ಬಿಡ್ತಿದ್ದಾರೆ. ಮಕ್ಕಳ ಹೆಲ್ತ್ ಹಾಳಾಗತ್ತೆ. ಅರೆಸ್ಟ್ ಮಾಡಿ ಸರ್ ಇವನ್ನ. ಇವನಿಗಾಗೋ ಶಿಕ್ಷೆ ಹೇಗಿರ್ಬೇಕಂದ್ರೆ ಯಾರಾದ್ರೂ ದಾನ ಮಾಡ್ಬೇಕು ಅಂದ್ರೆ ಹೆದರ್ಬೇಕು. ಏನಮ್ಮ, ಪೊಲೀಸ್ ಸ್ಟೇಷನ್ ಅಲ್ಲಿ ಶಿಕ್ಷೆ ಕೊಡೋದಿಲ್ಲ, ಕೋರ್ಟ್ ಅಲ್ಲಿ ಕೊಡ್ತಾರೆ. ನೀವ್ ಅಲ್ಲೇ ಹೋಗಿ, ನಾನು ಇವನನ್ನ ಕರ್ಕೊಂಡೋಗಿ ಕೋರ್ಟ್ ಅಲ್ಲಿ ಶಿಕ್ಷೆ ಆಗೋವಾಗ ಮಾಡ್ತೀನಿ. ಅಬ್ ಜಾಯಿ ಮಿನಿಮಮ್ ಜೀವಾವಧಿ, ಇಲ್ಲ ಅಂದ್ರೆ ಹ್ಯಾಂಗಿಂಗ್. ಏನ್ ಸರ್ ಅರೆಸ್ಟು, ಹ್ಯಾಂಗು, ಕೋರ್ಟು, ಏನ್ ನಡೀತಿದೆ? ಏನ್ ಸರ್ ಇದು? ನೋಡು, ಮೊದ್ಲು ನಿಮ್ಮ ಅಪ್ಪನ ಹತ್ರ ಪ್ಯಾಕೆಟ್ ಮನಿ ಇಸ್ಕೊಳ್ಳೋದನ್ನ ಸ್ವಲ್ಪ ಕಮ್ಮಿ ಮಾಡು ಸರ್. ಪೆಲೆ ತುಂಬ ಇದರ್ಸೆ ನಿಕ್ಲೋ. ತಿರ್ಗಾ ಹುಡುಗಿ ಬಂತು ಅಂತಂದ್ರೆ ನಿನಗೆ ಶಿಕ್ಷೆ ಆಗ್ಲೇಬೇಕು ಅಂತ ಅವಳು ಬೀದಿಲಿ ಧರಣಿ ಮಾಡಿದ್ರು ಮಾಡ್ತಾಳೆ. ಹೊರಡು. ಕರೆಕ್ಟ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ತಪ್ಪಿಸ್ಕೊಂಡೆ ಸರ್, ನಮ್ಮನ್ನ ಬಿಟ್ಬಿಡಿ ಸರ್. दोबारा तुमने ऐसी गलती की, 10 साल अंदर रह जाओगे, ऐसी सजा दिलवाऊंगा. चलो. अयो देवरे, इवर इन्नू होगिल्वा? होगण्वा. नम क्या के सैलेंट आगि होगिबिडोण. एय, फोटो याके तगितिदिरा? सॉरी केळदे ताने. वल्ली नावे वेस्ट अन्कोंड्रे. ಹಾಯ್ ಅಕ್ಕ. ಹಾಯ್. ಹಾಯ್. ಹಾಯ್ ಗೀತಕ್ಕ. ಬಂದಿದ್ದು ಗೀತಕ್ಕ ಅಂತ? ಅಷ್ಟ್ ಕರೆಕ್ಟ್ ಆಗಿ ಹೇಗ್ ಹೇಳ್ದೆ ಸ್ವೀಟಿ? ಅಕ್ಕ, ನನ್ಗ ಅವ್ರು ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಸ್ವೀಟಿ, ಇವತ್ತು ಗೀತಕ್ಕನ್ ಹುಟ್ಟಿದ ಹಬ್ಬ, ಮರ್ತೋದ್ಯಾ? ಆಗ್ಲೇನೆ ಅವ್ರಿಗೆ ವಿಶ್ ಮಾಡದ್ನಲ್ಲ. ಯಾಕೆ? ಅಕ್ಕ, ನನ್ನ ಪೇರೆಂಟ್ಸ್ನ ತೋರಿಸ್ತೀನಿ ಅಂತ ಲಾಸ್ಟ್ ಇಯರ್ ಮಾತು ಕೊಟ್ಟು ನನ್ನ ಫೂಲ್ ಮಾಡಿದ್ರಿ ಅಲ್ಲ. ನಿನಗೆ ಕಣ್ ಕಾಣಿಸಲ್ಲ ಅಂತ ನಿನ್ನ ಯಾರು ದತ್ತು ತಗೊಳಲ್ಲ ಸ್ವೀಟಿ. ನಿನ್ ಪುಟ್ಟ ಮನ್ಸಿಗೆ ಅರ್ಥ ಆಗೋ ಹಾಗೆ ನಾನ್ ಹೇಗ್ ಹೇಳಿ? ಓಕೆ ಮಕ್ಕಳ, ಸಂಡೇ ಬಂದು ಸಿಗ್ತೀವಿ. ಓಕೆನಾ? ಬಾಯ್. ಬಾಯ್ ಸ್ವೀಟಿ. ಬಾಯ್ ಗೀತಕ್ಕ. ಗೀತಕ್ಕ, ನನಗೆ ಕಣ್ ಕಾಣಿಸಲ್ಲ ಅಂತ ತಾನೆ ನನ್ನ ದತ್ತು ತಗೊಳಕ್ಕೆ ಯಾರು ಒಪ್ಕೊಂತಿಲ್ಲ. ಅದಕ್ಕೆ ನನ್ನ ಪೇರೆಂಟ್ಸು ನನ್ನ ಹಾಸ್ಪಿಟ್ಲಲ್ಲೇ ಬಿಟ್ಟೋದ್ರಕ್ಕ.
ನನಗ್ ಗೊತ್ತು ಬಿಡು ಗೀತಕ್ಕ, ನೀ ನನ್ನ ಯಾವತ್ತೂ ದೂರ ಮಾಡಲ್ಲ ಅಂತ ನಂಗೆ ಗೊತ್ತು. ಗೀತಕ್ಕ, ಯು ಆರ್ ಮೈ ಬೆಸ್ಟ್ ಫ್ರೆಂಡ್ ಗೀತಕ್ಕ. ಹ್ಯಾಪಿ ಬರ್ಡೇ ಗೀತಾ. ಹ್ಯಾಪಿ ಬರ್ಡೇ ಗೀತಾ, ಪಾರ್ಟಿ ಯಾವಾಗ? ಅಚ್ಚಾ ಟೀಕೆ, ಬಾಯ್. ಎಳೆ ಮಕ್ಕಳನ್ನ ಬಾಡಿಗೆ ತಗೊಂಡು ಸಿಗ್ನಲ್ ಹತ್ರ ಭಿಕ್ಷೆ ಬೇಡೋರ್ಗೆ ಎನ್ಕರೇಜ್ ಮಾಡ್ತಾರೋ ಯುವಕರು? ಏನಾ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಏನ್ ಪೈಪೋಟಿ ಇಳಿಬೇಕು ಅಂತಿದ್ಯಾ? ನಾನ್ ಎಲೆಕ್ಷನ್ ಅಲ್ಲಿ ಪೈಪೋಟಿ ಮಾಡೋದೇನ? ಆಗಿದ್ಮೇಲೆ ಆ ಪಬ್ಲಿಸಿಟಿ ಅನ್ನೋ ಪೊಲಿಟಿಷಿಯನ್ ಗಿಂತ ನೀನೇ ಜಾಸ್ತಿ ಕಾಣಿಸ್ತಿದ್ಯಾ ನೋಡು. ಆದ್ರೆ ಬೈಬೇಕಾಗಿರೋದು ಅವರನ್ನಲ್ಲ, ಅವ್ರ ಪೇರೆಂಟ್ಸ್ನ. ಅವ್ರ ಮಕ್ಕಳಿಗೆ ದುಡ್ಡು ಕೊಟ್ಟು ಎನ್ಕರೇಜ್ ಮಾಡ್ತಾ ಇದಾರೆ. ಅವಮ್ಮ ಹೇಳಿದ್ ಸರಿನೇ ಕಣೋ. ನೀನ್ ಯಾರಿಗೆ ದಾನ ಮಾಡ್ಬೇಕು, ಎಷ್ಟು ದಾನ ಮಾಡ್ಬೇಕು ಗೊತ್ತಿಲ್ಲ. ನಾಳೆಯಿಂದ ನಿನ್ ಪಾಕೆಟ್ ಮನಿ ಕಟ್. ಮತ್ತೆ ಅವ್ನ ಖರ್ಚಿಗೆ ಏನ್ ಮಾಡ್ತಾನ್ರಿ? ತಪ್ಪು ಅಪ್ಪಂದಲ್ಲಮ್ಮ, ಆ ಹುಡುಗಿದು ಹೇಳ್ತೀನಿ, ಅವಳಗೊಂದ್ ಗತಿ ಕಾಣಿಸ್ತೀನಿ. ಅಯ್ಯೋ, ಇದೇನಿದು? ಇವಳ ಕಿಲ್ಲಿದಳ? ಇವಳೇನಾದ್ರೂ ನನ್ ಮೇಲೆ ಪಿಟಿಂಗ್ ಇಡಕ್ ಬಂದಿದ್ದಾಳ? ಹೇಯ್, ನಿನಗೆ ಬೇರೆ ಯಾವ್ದು ನ್ಯೂಸ್ ಸಿಗ್ಲಿಲ್ವಾ? ಬೆಳಬೆಳಗ್ಗೆ ಟಿವಿ ನಿಂದೇನೆ ಹುಟ್ಟಬ್ಬದಿನ ನಮ್ಮ ಅಪ್ಪನ ಕೈಲಿ ಬೈಸ್ತೀಯಾ? ಆಚೆ ಬಾರೆ, ನಿನ್ನ ನೋಡ್ಕೋತೀನಿ. ಸಿಕ್ಕಾಕೊ. ಬನ್ನಿ ಸರ್, ಬನ್ನಿ. ಗಾಡ್ ಬ್ಲೆಸ್. ಹೆಚ್ಚಾದ್ರೆ ಸಂಸ್ಕಾರ ಕಮ್ಮಿ ಆಗತ್ತೆ ಅಂತಾರೆ. ನನ್ನ ಹುಡುಗಿನೇನು ಹೊಂದಿಲ್ಲಪ್ಪ. ಅನ್ಲಿಲ್ಲ, ಅನ್ನೋರ್ ಬಾಯಲ್ಲೇ ಗೊತ್ತಾಗತ್ತೆ ನೀ ಏನಂದೆ ಅಂತ. ಎಷ್ಟು ಬೇಜಾರ್ ಮಾಡ್ಕೊಂಡ್ಲು ಗೊತ್ತಾ? ಪಾಪ ಕಣು, ಅವಳಿಗೆ ಅಪ್ಪ ಅಮ್ಮ ಇಲ್ದಿರೋ ಅನಾಥ, ಜೊತೆಗೆ ಮಾತು ಬರಲ್ಲ ಅಂತ ಹುಡುಗಿನ ನೀನು ಹೀಯಾಳ್ಸಿ ಮಾತಾಡೋದಕ್ಕೆ ಹೆಂಗೋ ಮನ್ಸು ಬಂತು. ನಾನೇನು ಹೊಂದಿಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ. ಏನೇ, ಇವನ್ ಪೂರ್ತಿ ಹಾಳಾಗೋಕ್ಕೂ ಮುಂಚೆ ಮದ್ವೆ ಮಾಡಿಸ್ಬಿಡ್ಬೇಕು. ಅದಾದ್ಮೇಲೆ ಹುಡುಗಿನೂ ಸಿಗಲ್ಲ ನೋಡ್ಕೋ. ಗೀತಿನ ಜೊತೆನೆ ಮಾಡ್ಬಿಡೋಣ. ಅಂತ ಒಳ್ಳೆ ಹುಡುಗಿ ನಮ್ಮನೆಗೆ ಯಾಕೆ ಬರ್ತಾಳೆ? ಇಷ್ಟೊಂದೆಲ್ಲ ತೊಂದ್ರೆ ಆದ್ಮೇಲೆ ಏನೋ ಗೌತಮ್ ಟ್ರೈ ಮಾಡಿದ್ರೆ ಆಗುತ್ತೇನೋ. ಅಂತ ಕೆಲ್ಸನ ಇವನ್ ಎಲ್ಲಿ ಮಾಡ್ತಾನೆ? ಈಗ ಅರ್ಥ ಆಗ್ತಿದೆ ಆ ಹುಡುಗಿ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ. ಆ ಹುಡುಗಿ ನಮ್ ಮನೆ ಸೊಸೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಗೌತಮ್. ಪ್ಲೀಸ್ ಕಣೋ ಅಣ್ಣ, ಅವಳನ್ನ ನಮ್ಮ ಮದ್ಕೆ ಮಾಡ್ಕೊಂಡ್ ಕರ್ಕೊಂಡ್ ಬಾ. ಅವಳು ತುಂಬಾ ಒಳ್ಳೆ ಹುಡುಗಿ, ಫೇಸ್ಬುಕ್ ಅಲ್ಲಿ ನೋಡಿದೀನಿ. ಫೇಸ್ಬುಕ್ ಅಲ್ಲಿ ನೋಡಿ ಫೇಸ್ ಡಿಸೈಡ್ ಮಾಡ್ಬಿಟ್ಟ. ಗೀತಾ ಅವ್ರೆ, ನಿಮ್ ಹತ್ರ ಪರ್ಸನಲ್ ಆಗಿ ಒಂದ್ ವಿಷಯ ಮಾತಾಡ್ಬೇಕು. ಒಂದ್ 5 ಮಿನಿಟ್ಸ್ ಪ್ಲೀಸ್. ಮೊನ್ನೆ ಮಾಡಿದ ಜಗಳ ಸಾಕಾಗ್ಲಿಲ್ವಾ? ಮತ್ತೆ ಯಾಕೆ ಬಂದಿದ್ಯಾ? ನಿನ್ ಜೊತೆ ಮಾತಾಡಕ್ಕೆ ಅವಳಿಗೆ ಇಷ್ಟ ಇಲ್ಲ. ನಡಿ ಗೀತಾ, ಹೋಗೋಣ. ಹೇ, ಜಗಳ ಅಲ್ಲ, ಪ್ಲೀಸ್ ಒಂದ್ 5 ನಿಮಿಷ. ನನ್ ಲೈಫಲ್ಲಿ ನಾನು ಇಷ್ಟಪಡೋದು 3 ಜನ, ಅಮ್ಮ ಅಪ್ಪ ತಂಗಿ. ಆ 3 ವರ್ಗೂ ನಿನ್ನಂದ್ರೆ ತುಂಬಾ ಇಷ್ಟ. ನನ್ ಮನ್ಸು ನಿನ್ನೆ ಕೇಳ್ತಿದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾನು ನಿನ್ ಲವ್ ಮಾಡ್ತಿದ್ದೀನಿ ಗೀತಾ. ಐ ಲವ್ ಯು. ಓಯ್, ನೀನ್ ನನ್ನ ಲೈಫ್ ಪಾರ್ಟ್ನರ್ ಅಂತ ಫಿಕ್ಸ್ ಆಗಿದ್ದೀನಿ, ನೀನು ಕೂಡ ಫಿಕ್ಸ್ ಆಗೋ. ಹಾ, ರೆಕಾರ್ಡಿಂಗ್ ರೂಮ್ ಅಲ್ಲಿ. ಅಚ್ಚಾ ಉಪ್ಪರ್ ಟೀಕ್. ಅರೆ ರುಕಿಯ ಸಾಬ್, ರುಕಿಯ ಸಾಬ್. ನಮ್ಮ ಪ್ರಧಾನಮಂತ್ರಿ ಮೋದಿ ಅವರನ್ನ ಭೇಟಿ ಮಾಡೋದಕ್ಕೆ ಅಮೆರಿಕನ್ ಪ್ರೆಸಿಡೆಂಟ್ ಟ್ರಂಪ್ ಅವರು ನಾಳೆ ಇಂಡಿಯಾಗ್ ಬರ್ತಾ ಇದಾರೆ. ಎಕ್ಸ್ಕ್ಯೂಸ್ ಮೀ. ಥ್ಯಾಂಕ್ ಯು. ಹಾಯ್, ಹಲೋ ರೀ, ನನ್ನ ಹೆಸರು ಗೌತಮ್. ನನ್ನ ಪಕ್ಕದಲ್ಲಿ ಕೂತಿರೋಳು ಸೃಗೀತಾ, ಅವಳು ಅಂದ್ರೆ ನನ್ಗೆ ತುಂಬಾ ಇಷ್ಟ. ಅದಕ್ಕೆ ಅವಳ ಜೊತೆ ಪ್ರಪಂಚಕ್ಕೊಂದು ವಿಷಯ ಹೇಳಕ್ ಬಂದಿದ್ದೀನಿ. ಐ ಲವ್ ಯು ಗೀತಾ.
ये क्या है गीता, ऑफिस है या लोअर्स पार्क है? नीने नैया आवत बंद इवळत्र जगळ माड्दे, इवत् नोड्रे बंद प्रपोज माड्तिद्या, निम्मिब्रिंद नन चानल मर्यादे होग्तिदे, अदक्के मुंबईले चानल इट्टु ಕನ್ನಡಿಗರನ್ನ ಎನ್ಕರೇಜ್ ಮಾಡಿದ್ದು ನನ್ನ ತಪ್ಪು. ಇನ್ನೊಂದ್ಸಲ ಈ ತರ ಮಿಸ್ಟೇಕ್ ಆದ್ರೆ ನನ್ನ ರಿಯಾಕ್ಷನ್ ಈ ತರ ಇರೋದಿಲ್ಲ. ಮೈಂಡ್ ಇಟ್. ಲೈಟ್ ಆಗ ತಗೋ. ಚಿಕ್ಕವನಿದ್ದಾಗ ನಮ್ಮ ಅಪ್ಪ ಕೂಡ ಈ ತರ ಹೊಡೆದಿಲ್ಲ. ಇಷ್ಟು ಚಿಕ್ಕ ವಿಷಯಕ್ಕೆ ಪ್ರೀತಿ ಮದ್ವೆನ ಬಿಡ್ಬೇಕಾ? ಮಕ್ಕಳಿಲ್ದವ್ರಿಗೆ ಮಕ್ಕಳು ದತ್ತು ಕೊಡ್ಸಿದ್ರಾಯ್ತಲ್ವಾ? ಅದಷ್ಟು ಈಸಿ ಅಲ್ಲ. ನಾನು ತುಂಬಾ ದಿನದಿಂದ ಟ್ರೈ ಮಾಡ್ತಿದ್ದೀನಿ, ಯಾರು ತಗೋತಿಲ್ಲ. ತಗೊಳ್ಳೋ ಹಾಗೆ ನಾನು ಮಾಡ್ತೀನಿ. ಹಾಗಾದ್ರೆ ಮಾಡಿ ತೋರಿಸು. ಏನೋ ನನಗೆ ಗೊತ್ತಿಲ್ಲ. ಗೀತಾ ಅವರೇ, ನಿಮ್ಮ ಹತ್ರ ಮಾತಾಡ್ಬೇಕಿತ್ತು, ಸ್ವಲ್ಪ ಕೆಳಗೆ ಬರ್ತೀರಾ ಪ್ಲೀಸ್? ಓಕೆ. ನಮ್ಗೆ ಮಕ್ಕಳಿಲ್ಲ ಅಂದ್ರೂ ಪರವಾಗಿಲ್ಲ, ಆ ತರ ಯೋಚನೆಗಳೆಲ್ಲ ನಮ್ಗಿಲ್ಲ. ನೀವು ಹೋಗಮ್ಮ ಪ್ಲೀಸ್, ಹೊರಡಿ. ಈ ಮಗುನ ದತ್ತು ತಗೋಬೇಕು ಅನ್ಕೋತಿದೀವಿ. ಅನಾಥ ಜೊತೆ ಕಣ್ಣಿಲ್ಲ ಅಂತ ಕೂಡ ಬೇಡ ಅಂತ ಅಂದ್ವಿ, ಆದ್ರೆ ಗೌತಮ್ ಬಂದು ನಮ್ಗೆ ಅರ್ಥ ಆಗೋ ತರ ಹೇಳಿದ್ರು. ನೀವ್ ಹೇಳ್ದಾಗ್ಲೇ ಯಾಕೆ ಒಪ್ಕೊಳ್ಳಿಲ್ಲ ಅಂತ ಫೀಲ್ ಆದ್ವಿ. ಖಂಡಿತ ಒಂದ್ ಒಳ್ಳೆ ದಿನ ನೋಡಿ ಮಗುನ ದತ್ತು ತಗೋತೀವಿ. ಹೋಗ್ಬರ್ತೀವಿ ಮೇಡಮ್. ಬರ್ತೀನಿ ನವೀನ. ಥ್ಯಾಂಕ್ಸ್. ಥ್ಯಾಂಕ್ಸ್ ಗೊತ್ತಿಲ್ದವ್ರಿಗೆ ಹೇಳೋದು, ನಮ್ದು ಅನ್ಕೊಂಡವ್ರಿಗಲ್ಲ. ನಾನು ಅವ್ರನ್ನ ಭೇಟಿ ಮಾಡಿದೆ ಅಂತ ನಿನಗೆ ಹೇಗೆ ಗೊತ್ತು? ನಮ್ದು ಅನ್ಕೊಂಡವ್ರು ಇಲ್ಲೇನು ಯೋಚನೆ ಮಾಡ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ. ಸ್ವೀಟಿನಂತೂ ದತ್ತು ಕೊಡ್ತಿದ್ಯಾ, ಚಿಂಟುನಂತೂ ನೀನ್ ತಗೋತಿದ್ಯಾ, ಪ್ರಾಬ್ಲಮ್ ಸಾಲ್ವ್ ಆದಾಗೆ ಅಲ್ವಾ? ಮತ್ತೆ ಇಂಡಿಯಾದಲ್ಲಿರೋ ಅನಾಥ ಪರಿಸ್ಥಿತಿ ಏನು? ಅದಕ್ಕೂ ನನ್ನ ಹತ್ರ ಒಂದು ಐಡಿಯಾ ಇದೆ. ಮಕ್ಕಳಿಲ್ದಿರೋರ್ ಲಿಸ್ಟನ್ನ ಡಾಕ್ಟರ್ ಹತ್ರ ತಗೊಂಡು ಅವ್ರಿಗೆ ಮಕ್ಕಳನ್ನ ದತ್ತು ಕೊಡಿಸಿದ್ರೆ ತಗೊಂಡವರು ಹ್ಯಾಪಿ, ಮಕ್ಕಳು ಹ್ಯಾಪಿ, ಇಂಡಿಯಾದಲ್ಲಿ ಅನಾಥರು ಹೆಸರೇ ಇರಲ್ಲ. ಇಫ್ ಯು ಡೋಂಟ್ ಮೈಂಡ್, ನನಗೊಂದು ಹೆಲ್ಪ್ ಮಾಡ್ತೀಯಾ? ಎರಡು ದಿನದಿಂದ ನಮ್ಮಲ್ಲಿ ಊಟ ಹಾಕಿಲ್ಲ. ಅಂದರೆ ನೀನು ಕರ್ಕೊಂಬರ್ತೀನಂತ ನಮ್ಮ ಅಪ್ಪ ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಅವಾಗಿಂದ ನನಗೆ ಊಟ ಹಾಕಿಲ್ಲ. ಸೊ ಒಂದೇ ಒಂದು ಸಲ ನನ್ನ ಜೊತೆ ನಮ್ಮ ಮನೆಗೆ ಬಂದರೆ ಚೆನ್ನಾಗಿರುತ್ತೆ. ಸ್ವೀಟಿ ಫೋಟೋ ತೋರಿಸಿದ್ರು, ಗೌತಮ್ ಅವರು ಯಾಕೆ ಬಂದಿದ್ರು? ಹೇಗೆ ಅಂದಾದ ಚಂದ
ಚಾಚಿ ಕರೆದಿದೆ. ಕನಸೆಲ್ಲ ಬೊಗಸೆ ಹಿಡಿದು ಈ ಲೋಕವ ನನಸು ಮಾಡಿ ಈ ಮಮತೆಯಲ್ಲಿ ಮನಸ್ಸು ತುಂಬಿದೆ. ಮನುಷ್ಯನೇನೋ ನೀನು, ಹೇಳೋ ಹೇಳೋ ಸ್ವೀಟಿ ಚಿಂಟು ಎಲ್ಲೇ, ಏನ್ ಮಾಡ್ದೋ, ಏನ್ ಮಾಡ್ದೆ ಅವ್ರನ್ನ ಹೇಳು ಹೇಳು ಹೇಳಲೇ. ಅವ್ರು ಯಾರು ನನ್ಗೆ ಗೊತ್ತಿಲ್ಲ ಸರ್. ಏನ್ ಮಾಡ್ದ ಅವ್ರನ್ನ ಹೇಳೋ ಹೇಳಲೇ. ಅವ್ರು ಯಾರು ನನ್ಗೆ ಗೊತ್ತಿಲ್ಲ ಸರ್. ಹೇ ರುಕೋ, ಹತ್ತು ಕಾಲು. ನಾನೇ ಸರ್ ಕಂಪ್ಲೇಂಟ್ ಕೊಟ್ಟಿದ್ದು. ಕೊಡು ರೆಕಾರ್ಡ್ಸ್ ಎಲ್ಲ ಕೊಡು. ಎಷ್ಟು ಮಕ್ಳು ಇದ್ದಾರೆ ಅಂತ? ರೆಕಾರ್ಡ್ಸ್ ಎಲ್ಲ ಇಲ್ಲ ಸರ್. ಇಲ್ಲ ಸರ್. ನೀನು ಹೀಗೆ ಹೇಳಿದ್ರೆ ಕೇಳಲ್ಲ ಕಣೋ. ರೆಕಾರ್ಡ್ಸ್ ಇಲ್ಲ ಅಂತ ನೀನು ಹೇಳಿದ ತಕ್ಷಣ ನಂಬ್ಕೊಂಡು ಹಾಗೆ ಹೋಗೋದಕ್ಕೆ ನನ್ನನ್ನೇ ನಿನ್ ಫ್ರೆಂಡ್ ಅಂತ ಅನ್ಕೊಂಡ್ಯಾ? ನಿನ್ನ ಹತ್ರ ಸತ್ಯ ಏನು ಅಂತ ಬಾಯಿ ಬಿಡಿಸೋ ತನಕ ನಾನು ಇಲ್ಲಿಂದ ಹೋಗೋದೇ ಇಲ್ಲ. ಇವರು ಮಕ್ಕಳನ್ನ ಬಾಡಿಗೆ ಕೊಡ್ತಿದ್ದಾರೆ ಅಂತ ಕೇಸ್ ಕೂಡ ಹಾಕಿದೆ ಸರ್. ಸ್ವೀಟಿ ಚಿಂಟು ಎಲ್ಲಿದ್ದಾರೆ ಅಂತ ಇವನು ಖಂಡಿತ ಗೊತ್ತು ಸರ್. ಅವತ್ತೇ ನಿನಗೆ ವಾರ್ನಿಂಗ್ ಕೊಟ್ಟಿದ್ದೆ, ಆದ್ರೆ ನಿಂಗೆ ಬುದ್ಧಿ ಬಂದಿಲ್ಲ. ಸರ್ ಸರ್ ಎಸ್ ಐ ಸಾಬ್. ಭಗವಾನ್ ಜಿ ಬೋಲಿಯೇ. ಆ ಹುಡುಗಿರು ಮಿಸ್ ಆಗಿಲ್ಲ ಸ್ವಾಮಿ, ನಮ್ಮವರೇ ಎತ್ಕೊಂಬಂದಿದ್ದಾರೆ. ಅವರು ಕೇಳ್ತಾನೆ ಇಲ್ಲ. ಅವ್ರ ದೇಹದಲ್ಲಿ ಒಂದು ಪಾರ್ಟ್ಸ್ ಇದೆ ಗೊತ್ತಾ, ಅದು ಬೇಕಾಗಿರೋದು. ಅದು ಚಿಕ್ಕ ಮಗು ಮಿಸ್ಸಿಂಗ್ ಕೇಸು, ಅದರಲ್ಲೂ ಅನಾಥ ಮಗು. ವುಮನ್ ರೈಟ್ಸ್ ಏನಾದ್ರು ಗೊತ್ತಾದ್ರೆ? ಗೊತ್ತಾದ್ರೆ ಮ್ಯಾನೇಜ್ ಮಾಡೋದ್ ಕಷ್ಟ ಅಂತೀಯಾ? ನೋಡು, ಗಾಳಿಲ್ ಹುಟ್ಟಿ ಗಾಳಿಲ್ ಬೆಳೆದಿರೋರು, ಅವ್ರ ಬಗ್ಗೆ ಯಾರು ಕಂಡಿಡಿತಾರ ಸ್ವಾಮಿ? ನಿಮ್ ಮನೆಯವ್ರು ನಿಮಗ್ ಫೋನ್ ಮಾಡ್ತಿರ್ಬೇಕು, ಒಂದ್ಸರಿ ಮಾತಾಡ್ ನೋಡು. ಜಾನಕಿ ಹೇಳು. ಯಾರೋ ಮನೆಗ್ ಬಂದು 20 ಲಕ್ಷ ಕೊಟ್ಟು ಹೋದ್ರು ರೀ, ಯಾರು ಅಂತ ಕೇಳಿದ್ರೆ ಏನೋ ಹೇಳದೆ ಹೋದ್ರು. ನಾನು ಮಾತಾಡ್ತೀನಿ, ನಿನ್ ಫೋನ್ ಇಡು.
ಕೇಸ್ನ ಇಲ್ಲಿಗೆ ಮುಚ್ಚಿಬಿಟ್ರೆ 20 ಲಕ್ಷ ನಿನಗೆ. ಇಲ್ವಾ ಸಿನ್ಸಿಯರಿಟಿ ಆಗಿ ಹೋಗ್ತೀಯ ಅಂದ್ರೆ ಹೋಗ್ಬಿಡ್ತೀಯ. ಸರ್ ನಾನು ನೋಡ್ಕೊಳ್ತೀನಿ ಸರ್. ಸರ್ ಏನಾಯ್ತು ಸರ್? ಇಲ್ಲಿ ಕೇಳಿ, ನೀವು ಈ ವಿಷಯನ ಇಲ್ಲೇ ಮರ್ತ್ರೆ ಒಳ್ಳೇದು. ಸರ್ ಮಕ್ಕಳ ಪರಿಸ್ಥಿತಿ ಏನ್ ಸರ್? ಆ ಮಗು ಇಲ್ಲಿರೋದಕ್ಕೆ ಯಾವ್ದೇ ರೆಕಾರ್ಡ್ಸ್ ಇಲ್ಲ. ಟೂ ಡೇಸ್ ಬ್ಯಾಕ್ ಇಲ್ಲೇ ಭೇಟಿಯಾಗಿದ್ದೆ. ಅವ್ರು 1 ಇಯರ್ ಇಲ್ಲೇ ಇದಾರೆ ಸರ್. ಆ ಮಗು ಇಲ್ಲೇ ಇರೋದಕ್ಕೆ ಏನಾದ್ರೂ ಪ್ರೂಫ್ ಇದೆಯಾ? ಹೋಗ್ಲಿಲ್ಲಿಂದ ಎತ್ಕೊಂಡು ಹೋಗೋದನ್ನ ನೀವೇನಾದ್ರೂ ನೋಡಿದೀರಾ? ಪಾಪ ಚಿಕ್ಕ ಮಕ್ಕಳು ಸರ್, ನೀವೇ ಹೇಗಾದ್ರೂ ಹೆಲ್ಪ್ ಮಾಡ್ಬೇಕು. ಪ್ರೂಫ್ ಇಲ್ದೆ ನಾವೇನು ಮಾಡಕ್ಕಾಗಲ್ಲ. ನಿಮ್ಮ ಹತ್ರ ಏನಾದ್ರೂ ಪ್ರೂಫ್ ಇದ್ರೆ ತಗೊಂಡ್ ಬನ್ನಿ, ಆವಾಗ ನೋಡ್ತೇನೆ. ಚಲೋ ಗಾಡಿ ನಿಕಲೋ. ಏನಾಗಿದೆ ಅಂತ ಈಗಷ್ಟೊಂದು ಫೀಲ್ ಆಗ್ತಿದ್ಯಾ? ಸ್ವೀಟಿ ಚಿಂಟುಗೋಸ್ಕರ ತಾನೇ ಅವನ್ನ ಹೊಡೆದಿದ್ದು. ಅವ್ರು ಕಾಣಿಸ್ತಿಲ್ಲ ಅಂದ್ರೆ ಏನ್ ಮಾಡೋದು? ನಮ್ಗೆ ಹೇಗೂ ಮದುವೆ ಆಗ್ತಿದೆ, ಮಕ್ಕಳಾಗ್ತಾರೆ, ಅವ್ರನ್ನ ಹ್ಯಾಪಿಯಾಗಿ ನೋಡ್ಕೋಬಹುದು ತಾನೆ? ಏನು ನೀನು ನನ್ನ ನೋಡಿ ಪ್ರೀತಿಸ್ತೀಯ ಅಷ್ಟೇ, ನನ್ನ ಮನ್ಸನ್ ನೋಡಿ ಪ್ರೀತಿಸ್ಲಿಲ್ಲ. ಅಪ್ಪ ಅಮ್ಮ ತಂಗಿ ನಿಂಗ್ ಎಲ್ರೂ ಇದಾರೆ. ನನ್ನಂತ ಅನಾಥೆಯ ಕಷ್ಟ ಹೇಗ್ ಗೊತ್ತಾಗತ್ತೆ? ಈ ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಜನ ಇದ್ದಾರೆ, ಆದ್ರೆ ಒಬ್ಬ ಅನಾಥೆಗೆ ನಾನಿದ್ದೀನಿ ಅಂತ ಹೇಳೋರು ಒಬ್ರು ಇಲ್ಲ. ಅವರಿಬ್ರು ಕಾಣೆ ಆಗಿಲ್ಲ, ಕಿಡ್ನಾಪ್ ಮಾಡಿದ್ದಾರೆ. ಅವ್ರಿಗೆ ಹಿಂಸೆ ಕೊಡ್ತಾ ಇದಾರೋ ಏನೋ, ಇಲ್ಲ ಕಣ್ಣಿಗೋಸ್ಕರ ಕಿಡ್ನಿಗೋಸ್ಕರ ಅವ್ರನ್ನ ಸಾಯಿಸ್ತಿದಾರೋ ಯಾರು ಗೊತ್ತು? ನಿನಗ್ ಗೊತ್ತಾ? ನನ್ನವರು ಅಂತ ಯಾರು ಇಲ್ದೆ ಇರೋರು ಅವ್ರ ಕಷ್ಟನ ಯಾರ ಹತ್ರ ಹೇಳ್ಕೋಬೇಕು? ನೀನ್ ಕಾಣಿಸ್ದೆ ಹೋದ್ರೆ ನಾನ್ ಹುಡುಕ್ತೀನಿ, ನಾನ್ ಕಾಣಿಸ್ದೆ ಹೋದ್ರೆ ನೀನ್ ಹುಡುಕು. ನಾವಿಬ್ರು ಕಾಣಿಸ್ದೇ ಇದ್ರೆ ನಿಮ್ ಪೇರೆಂಟ್ಸ್ ಹುಡುಕ್ತಾರೆ, ಆದ್ರೆ ಅವ್ರು ಕಾಣಿಸ್ದೇ ಇದ್ರೆ ಅವ್ರನ್ನ ಹುಡುಕೋರು ಅವ್ರ ಬಗ್ಗೆ ಯೋಚನೆ ಮಾಡೋರು ಯಾರಿದ್ದಾರೆ? ಸಾರಿ ಗೀತಾ, ನನಗ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇನ್ ಮುಂದೆ ಅವ್ರಿಗಾಗಿ ನಿನ್ ಜೊತೆ ನಾನು ಕೂಡ ಇರ್ತೀನಿ. ಅವ್ರೆಲ್ಲಿದಾರೋ ಡೆಫಿನೈಟ್ ಆಗಿ ಹುಡುಕಿ ಮತ್ತೆ ಇಟ್ಕೋತೀನಿ. ನನ್ನ ನಂಬು, ಟ್ರಸ್ಟ್ ಮೀ ಗೀತಾ, ಟ್ರಸ್ಟ್ ಮೀ. ಏನ್ ಡಾಕ್ಟರ್ ಅಲ್ಲಾಡ್ತಾವ್ನೆ? ಇಂಜೆಕ್ಷನ್ ಕೊಟ್ರೋ ಇಲ್ವಾ? ಕರೆಕ್ಟ್ ಆಗೇ ಕೊಟ್ಟಿದ್ದೀರಿ, ಏನು ಪ್ರಾಬ್ಲಮ್ ಇಲ್ಲ. ಹತ್ಸಿ ಬಾರೋ ಬಾರೋ ನಡಿ. ಹೇಳೋ ಎಲ್ಲಿ ಹೋಗ್ತಿದ್ದೀರಾ? ಹೇಳೋ. ಮಕ್ಕಳನ್ನ ಕಿಡ್ನಾಪ್ ಮಾಡಿ ನಮ್ ಬಾಸ್ ಹತ್ರ ಕಳಿಸ್ತೀವಿ. ಯಾರೋ ನಿಮ್ ಬಾಸ್? ನಮ್ ಬಾಸ್ ಭಗವಾನ್ ಬೆಂಗಳೂರಲ್ಲಿ ಎಲ್ಲೋ. ಸರ್ ಮಕ್ಕಳನ್ನ ಕಿಡ್ನಾಪ್ ಮಾಡೋದು ನೀನೇನಾದ್ರೂ ನೋಡಿದ್ಯಾ ಅಂದ್ರಲ್ಲ, ತಗೊಳ್ಳಿ. ಮತ್ತೆ 3 ಮಕ್ಕಳನ್ನ ಕಿಡ್ನಾಪ್ ಮಾಡ್ತಿರೋ ವಿಡಿಯೋ ಈ ಪೆನ್ ಡ್ರೈವ್ ಅಲ್ಲಿದೆ. ಹ್ಮ್ ಸೊ ಈ ಸಲ 3 ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ? ಹೇಳೋದಲ್ಲ ಸರ್, ಪ್ರೂಫ್ ಸಮೇತ ಬಂದಿದ್ದೀನಿ. ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ. ಏನೋ ಒನ್ ಮಿನಿಟ್. ಯಾಕೆ? ಈ ವಿಷಯನ ನಮ್ ಸಾರ್ಗೆ ಹೇಳಿ ಬರ್ತೀನಿ. ಏನು ಭಗವಾನ್ ಅವ್ರೆ, ಮಕ್ಕಳ ಬಿಸ್ನೆಸ್ ಹೇಗಿದೆ?
ಸಲಿಗೆ ಕೊಟ್ಟಿದ್ದೀನಿ ಅಂತ ತಲೆ ಮೇಲೆ ಕೂತ್ಕೋಬೇಡ. ಇದನ್ನ ಮಾತ್ರ ಕರೆಕ್ಟ್ ಆಗಿ ಹೇಳಿದ್ರೆ ನಿಮ್ ತಲೆ ಮೇಲೆ ಕೂತ್ಕೊಳ್ಳೋದಕ್ಕೆ ಕಾರಣ ಆಗಿದ್ ಮಾತ್ರ ನೀವೇ. 20 ಲಕ್ಷ ಕೊಟ್ಟು ಮ್ಯಾಟ್ರ್ ಏನಂತ ಹೇಳೋ. ಹೌದು, 1 ಗಂಟೆಗೂ ಮೊದಲು ನಿಮ್ಮವರು 3 ಮಕ್ಕಳನ್ನ ಕಿಡ್ನಾಪ್ ಮಾಡಿದಾರಂತಲ್ಲ, ಕೆಲವರು ಒದೆ ಕೂಡ ತಿಂದಿದಾರಂತೆ. ನಿಂಗೆ ಗೊತ್ತಾಯ್ತು? ಅವ್ರನ್ನ ಒದ್ದವರು ಈಗ ನನ್ನ ಹತ್ರ ಇದ್ದಾರೆ, ವಿಡಿಯೋ ಕೂಡ ತೆಗೆದಿದ್ದಾರೆ. ಅವ್ರನ್ನ ಏನಾದ್ರೂ ಹಿಡಿದು ಬಿಟ್ರೆ ನೀವು ಬುಕ್ ಆದಾಗೇನೆ. 25 ಕಳಿಸ್ತೀನಿ, ವಿಡಿಯೋನ ಮುಚ್ಚಾಕು. ಅವನ್ ತುಂಬಾ ಬುದ್ಧಿವಂತ ಸರ್, ಇನ್ನೊಂದು ಕಾಪಿ ಮಾಡ್ಕೊಂಡೇ ಇರ್ತಾನೆ. ನಾನು ಕೂಡ ಮುಂಬೈಯಲ್ಲಿ ಇದ್ದೀನಿ ಎಸ್ ಐ, ಅವನ್ ಕಥೆನ ನಾನ್ ನೋಡ್ಕೋತೀನಿ. ಮೊದ್ಲು ಅವನ್ನ ಜಾಗೃತಿಯ ಕಾಪಾಡ್ಕೋ ಸರ್. ಏನಪ್ಪ ಏನ್ ಬೇಕು? ಏನ್ ಬೇಕಾ? ಭಗವಾನ್ ಹತ್ರ ಡೀಲ್ ಸೆಟ್ ಆಯ್ತಾ? ಡೀಲ್ ಏನು? ಆ ಡೀಲ್ ಏನು ಡ್ಯಾಶ್ ಏನು ಎಲ್ಲ ಹೇಳ್ತೀನಿ, ಆದ್ರೆ ಇಲ್ಲಲ್ಲ, ನನಗೆ ಅವತ್ತೇ ಡೌಟ್ ಬಂತು, ಅದಕ್ಕೆ ಪೂರ್ತಿ ವಿಡಿಯೋ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಓಕೆ, ಆಲ್ ದ ಬೆಸ್ಟ್. ಗೀತಾ, ಇವ್ರ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇವ್ರ ಬಾಸ್ ಹೆಸರು ಭಗವಾನ್, ಇವ್ರಿಗೆ ಸಂಬಂಧಪಟ್ಟಿರೋ ವಿಡಿಯೋ ನನ್ನ ಹತ್ರ ಇದೆ. ನೀನ್ ನ್ಯೂಸ್ ರಿಪೋರ್ಟ್ ಮಾಡೋ, ನಾನು ಈಗಲೇ ಬರ್ತೀನಿ, ನಿನಗೆ ಕೂಡ ವಿಡಿಯೋಸ್ ಕಳಿಸ್ತೀನಿ. ಏನಪ್ಪ ನಮ್ಮವ್ರಿಗೆ ಹೊಡೆದು ಆ ವಿಡಿಯೋ ತೆಗೆದು ನನ್ನೇ ಹಿಡಿಬೇಕು ಅನ್ಕೊಂಡೆ. ಚಿಕ್ಕ ಮಕ್ಕಳು ಸರ್, ಅವ್ರನ್ನೇನು ಮಾಡಬೇಡಿ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ. ನಿಮಗೆ ಬೇಕಾಗಿರೋ ವಿಡಿಯೋಗಳು ಇದರಲ್ಲಿದೆ, ಅವ್ರನ್ನ ಮಾತ್ರ ಏನು ಮಾಡಬೇಡಿ. ನನ್ನ ತಂದೆ ಒಂದು ಮಾತು ಹೇಳಿದ್ದಾರೆ, ಕತ್ತಲ್ಲಿ ಕತ್ತಿ, ಕತ್ತಿಯಿಂದ ಗಂಟ್ಲನ್ನ ಕುಯ್ದ್ರೆ ಸತ್ತೋಗ್ತಾರೆ, ಅದೇ ಇರಿದ್ರೆ ನರಳಿ ಸಾಯ್ತಾರೆ. ಏನು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡ, ನನ್ ದಾರಿಗೆ ಅಡ್ಡ ಬಂದಿರೋ ಅವ್ರನ್ನ ಸಾಯಿಸ್ತೀನಿ. ಮುಂಬೈ ಸಿಟಿ ಮಧ್ಯದಲ್ಲಿ ಗೌತಮ್ ಎಂಬ 25 ವರ್ಷದ ಹುಡುಗನಿಗೆ ಕಾರು ಗುದ್ದಿದ್ದರಿಂದ ಸಾವನ್ನಪ್ಪಿದ್ದಾರೆ. ನೋಡ್ದೆ ಅಮ್ಮ ಹೇಗ್ ನಗ್ತಿದ್ದಲ್ಲಂತ, ಆ ನಗು ಅಂತೂ ಮಾಯ ಆಗೋಯ್ತಮ್ಮ, ಮಾಯ ಆಗೋಯ್ತು. ದೇವ್ರಿಗೆ ಅವನು ಇಷ್ಟ ಆಗಿಲ್ವೇನು, ಅದಕ್ಕೆ ಪ್ರತಿಯೊಬ್ಬರನ್ನು ಕರ್ಕೊಂಡು ಹೋಗ್ತಾ ಇದ್ರು. ಗೌತಮ್ ತುಂಬಾ ಒಳ್ಳೆ ಹುಡುಗಮ್ಮ, ಸಮಾಜಕ್ಕೆ ಏನಾದ್ರು ಒಳ್ಳೇದ್ ಮಾಡ್ಬೇಕು, ಅನ್ಯಾಯದ ವಿರುದ್ಧ ಎದುರಿಸ್ಬೇಕು ಅಂತ ದೊಡ್ಡ ದೊಡ್ಡ ಆಸೆ ಇಟ್ಕೊಂಡಿತ್ತು. ಒಳ್ಳೆಯವರು ಇಲ್ಲಿ ಬದುಕೋದೇ ಇಲ್ಲಮ್ಮ,
ಅದಕ್ಕೆ ಸಾಯಿಸ್ಬಿಟ್ರಮ್ಮ ಸಾಯಿಸ್ಬಿಟ್ರಮ್ಮ. ಅವನು ಒಬ್ಬನೇ ಸತ್ತೋಗಿಲ್ಲಮ್ಮ, ಅವನ ಜೊತೆ ಸೇರಿ ನಾವೆಲ್ಲರೂ ಸತ್ತೋಗಿದ್ದೀವಮ್ಮ. ಬರೀ ದೇಹ ಮಾತ್ರ ಬದುಕಿದೆ ಅಮ್ಮ. ಅಮ್ಮ ಗೀತಾ, ನೀನು ನಮ್ ಜೊತೆ ಇರ್ಬೋದಲ್ವೇನಮ್ಮ, ಅವನ್ನ ನಿನ್ನಲ್ಲಿ ನೋಡ್ಕೋತೀವಮ್ಮ ನೋಡ್ಕೋತೀವಮ್ಮ. ನೋಡಿ ಅಂಕಲ್, ಗೀತಿನ ಮನಸ್ಸಲ್ಲಿ ಏನಿದೆ ಅಂದ್ರೆ ಅವಳಲ್ಲಿರೋದ್ರಿಂದ ಪ್ರತಿ ಕ್ಷಣ ಗೌತಮ್ ನೆನಪಿಂದ ಮನ್ಸು ತುಂಬ ಹೋಗಿ ನೆಮ್ಮದಿಯಿಂದ ಇರೋಕಾಗಲ್ಲ. ನೀವೇನ್ ಅನ್ಕೊಳ್ದೆ ಹೋದ್ರೆ ಸ್ವಲ್ಪ ದಿನ ಒಂಟಿಯಾಗಿದ್ದು ಮತ್ತೆ ಬರ್ತೀವಿ. ಟೈಮಲ್ಲಿ ಒಬ್ಬರೇ ಇರೋದು ಕರೆಕ್ಟ್ ಅಲ್ಲ. ಸರಿ, ಹುಷಾರು, ಬಾಯ್. ಯಾಕಮ್ಮ ಇಷ್ಟೊತ್ತು ನೀನು ಒಬ್ಳೆ ಬಂದಿದ್ಯಾ? ವಲ್ಲಿ ಅಲ್ಲಮ್ಮ. ಅಪ್ಪಾ, ಯಾರೋ ಅದು ಆ ನನ್ನ ತಂಟೆಗೆ ಬರ್ತಾಳೆ ಅಣ್ಣ. ಇವಳೆ ಅಣ್ಣ, ಹುಡುಗಿರು ಮಿಸ್ ಆಗಿರೋ ವಿಷಯ ನಿಂಗೆ ಹೆಂಗ್ ಗೊತ್ತಾಯ್ತೋ? ಈ ಹುಡುಗಿ ಅವಾಗ ಅವಾಗ ನಮ್ಮ ಆಶ್ರಮಕ್ಕೆ ಬರೋಳು, ಇವನು ಅವಳವರಣ. ನನ್ನ ಮಗನೇ, ಯಾರ್ಯಾರನ್ನೋ ಭೇಟಿ ಮಾಡಬಾರ್ದು ಅಂತ ಎಷ್ಟು ಸಾರಿ ಹೇಳಿಲ್ಲ ನಿಂಗೆ? ಇನ್ನೊಂದ್ಸರಿ ಇದು ರಿಪೀಟ್ ಆಯ್ತು ಅಂದ್ರೆ ನಿನ್ನೂ ಕೂಡ ಸಾಯಿಸ್ತೀನಿ. ಹೋಗ್ಲಿ ಬಿಡು, ಇವನ್ ಪ್ರೇಮ ಪಕ್ಷ ಹುಡುಕ್ತಾ ಇರಬೇಕು, ಅದನ್ನು ಮುಗಿಸ್ಬಿಡಿ. ಇವಳು ನನ್ ಗೊತ್ತು ಕಣ, ಇವಳು ನನ್ ಗೊತ್ತು. ಮುಂಬೈಯಲ್ಲಿ ನನ್ನ ಅಡ್ಡಾದಿಂದ ತಪ್ಪಿಸ್ಕೊಂಡು ಹೋಗಿ ನನ್ನ ಹಿಂಬಾಲಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾಳೆ. ಏಯ್, ಆ ವಿಡಿಯೋ ಕಳಿಸಿದ್ದು ಇವಳೆ, ಆ ಹುಡುಗನ ಕಳಿಸಿದ್ದು ಇವಳೆ. ಇವಳು ಎಲ್ಲಿದ್ದಾಳೋ ಹುಡುಕಿ ಸಾಯಿಸಿ ಅವಳ ಹತ್ರ ಇರೋ ಪ್ರೂಫ್ ನನ್ನ ಹತ್ರ ತಗೊಂಬನ್ನಿ. ಈಗ ಕಲೆಕ್ಟರ್ ಸರ್, ಭಗವಾನ್ ಅನ್ನೋ ವ್ಯಕ್ತಿ ಅನಾಥ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಅವ್ರ ಆರ್ಗನ್ಸ್ಗೋಸ್ಕರ ಅವ್ರ ಪ್ರಾಣನ ತೆಗಿತಾ ಇದ್ದಾರೆ. ನನ್ನ ಫ್ರೆಂಡ್ ವಲ್ಲಿನ ಕೂಡ ಸಾಯಿಸಿದ್ದಾರೆ. ತುಂಬಾ ಜನ ಅಧಿಕಾರಿಗಳು ಭಗವಾನ್ ಅವ್ರ ಹ್ಯಾಂಡ್ ಓವರ್ ಅಲ್ಲಿದ್ದಾರೆ. ದಯವಿಟ್ಟು ಆ ಭಗವಾನ್ನ ಅರೆಸ್ಟ್ ಮಾಡಿ ಅನಾಥ ಮಕ್ಕಳನ್ನ ಕಾಪಾಡಿ ಪ್ಲೀಸ್. ಅಯ್ಯಯ್ಯೋ, ಯಾರ್ ನೀವೇ? ಅಯ್ಯೋ ದೇವೇ, ಅವಳನ್ನ ಬಿಟ್ಬಿಡಿ. ಏಯ್
ಹೊರಟಾಗ ಬಿಡ್ತಾರೋ ಬೇಗ ಕಣು ನಡಿ ಬೇಗ ಬೇಗ ಲೆಫ್ಟ್ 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 ಏಯ್ ಬೇಗ ಹೋಗು ಬೇಗ ಓಡಿಸು ಗಾಡಿನ ಭಗವಾನ್ ನಿಮ್ಮನ್ನ ಯಾಕೆ ಸಾಯಿಸ್ಬೇಕು ಅನ್ಕೊಂಡಿದ್ದಾನ ನಮ್ಗೆ ನಿಜವಾದ ಎವಿಡೆನ್ಸ್ ಬೇಕು ಬಾಂಬೆಲ್ ನಡೆದಿರೋ ಈ ವಿಡಿಯೋಯಿಂದ ನಾವು ನಿಜವಾದ ಭಗವಾನ್ ಮುಖನ ಹೊರಗಡೆ ಹಾಕ್ಬೋದು ಭಗವಾನ್ನ ಅರೆಸ್ಟ್ ಮಾಡಿಸ್ಬೋದು ಓಕೆ ಅದನ್ನ ಸೆಟ್ ಮಾಡೋಣ ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಲಂಚ ಕೊಟ್ಟಾದ್ರೂ ಸೆಟ್ ಮಾಡೋಣ ವಾವ್ ಓಕೆ ಹೇಳಿ ಸರ್ ನಾನು ಎಸಿಪಿ ಮಾತಾಡ್ತಾ ಇರೋದು ನಿಮ್ ಎಸ್ಪಿ ಹತ್ರ ಮಾತಾಡಿದೀನಿ ನಿನ್ನ ಜಾಬ್ ರೆಡಿ ಆಗಿದೆ ಮೊದಲು ಅವಳನ್ನ ಸಾಯಿಸಿ ಅವಳ ಹತ್ರ ಇರೋ ಪ್ರೂಫ್ ನೆಲ್ಲ ಭಗವಾನ್ ಅವ್ರಿಗೆ ಸರೆಂಡರ್ ಮಾಡು ಹಾಗೆ ಆಗ್ಲಿ ಸರ್ ನಿನ್ ಹತ್ರ ಮಾತಾಡೋದು ಬೆಸ್ಟ್ ಗೀತಾ ನಾನು ಹೇಳದ್ ಕೇಳು ಗೀತಾ ನನ್ನ ನೋಡಿ ಭಯ ಪಡ್ಕೊಬಿಡ ನಾನು ನಿನಗೆ ಸಹಾಯ ಮಾಡೋಕ್ಕೆ ಬಂದಿರೋದು ಆ ವಿಡಿಯೋ ನನಗೆ ಕೊಡು ಆ ಭಗವಾನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೇನೆ ನೋಡು ಅವ್ರು ಬರ್ತಾ ಇದ್ದಾರೆ ನೀನ್ ನನ್ನ ಮಾತು ಕೇಳದೆ ಹೋದ್ರೆ ಅವ್ರು ನನ್ನ ನಿನ್ನ ಇಬ್ಬರನ್ನೂ ಸಾಯಿಸ್ತಾರೆ ಪ್ಲೀಸ್ ನಾನು ಹೇಳದ್ ಕೇಳು ಇಲ್ಲೋಡು ಸಾರಥಿ ನೀನ್ ನಮ್ಮೋನೆ ಅಂತ ಎಸಿಪಿ ಹೇಳಿದಾರೆ ಒಂದ್ ಕೆಲ್ಸ ಮಾಡು ಅವಳನ್ನ ಸಾಯಿಸಿ ಆ ವಿಡಿಯೋನ ತಗೊಂಡ್ ಬಾ ಸರ್ ಬೇಡ ಸರ್ ಅವಳು ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ ವಿಡಿಯೋ ಸೋಷಿಯಲ್ ಮೀಡಿಯಾ ಪೂರ್ತಿ ವೈರಲ್ ಆಗುತ್ತೆ ಅದಾದ್ಮೇಲೆ ನೀವು ಎಸಿಪಿ ನಾನು ಯಾರು ಏನು ಮಾಡಕ್ಕಾಗಲ್ಲ ನಾನು ಅವಳನ್ನ ಮ್ಯಾನೇಜ್ ಮಾಡಿ ಆ ವಿಡಿಯೋನ ತಗೋತೀನಿ ನೀನ್ ಹಿಂಗ್ ಓಪನ್ ಆಗಿ ಹೇಳ್ತಾ ಇದ್ರೆ ಅವಳು ಹೆಂಗೋ ಕೊಡ್ತಾಳೆ ಅವಳಿಗೆ ಕಿವಿ ಬಾಯಿ ಕೆಲ್ಸ ಮಾಡಲ್ಲ ಇಂಥವ್ರಿಗೆ ಅರ್ಥ ಆಗ್ಬೇಕು ಅಂದ್ರೆ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅದ್ ನನಗೆ ಬರುತ್ತೆ ಹೌದಾ ಸರಿ ಏನೋ ಒಂದ್ ಮಾಡಿ ತಗೊಂಡ್ ಬಾ ಪ್ರೂಫ್ ಸಮೇತ ಬಂದಿದ್ದೀನಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ ಸರ್ ಯಾವ್ದೋ ಚಿಕ್ಕ ಮಗು ಮಿಸ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದು ತಗೊಳ್ಳಿ ಸರ್ ನಿಮ್ ಮಾಮೂಲು ಎಸ್ ಪಿ ಅವರಿಂದ ಸ್ವಲ್ಪ ಪ್ರೆಷರ್ ಇದೆ ಅದನ್ನ ನಾನ್ ನೋಡ್ಕೋತೀನಿ ನೀವು ಸೈಲೆಂಟ್ ಆಗಿದ್ಬಿಡಿ ಸರ್ ನೀವು ದೊಡ್ಡ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀರಂತೆ ಎಷ್ಟಿದೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ ನನ್ನ ಮಗನ ಓದಕ್ಕೋಸ್ಕರ ಇಟ್ಟಿದ್ದೆ ನನ್ನ ಮಗ ಸತ್ತೋದ ಈಗ ಇದ್ರ ಅವಶ್ಯಕತೆ ಇಲ್ಲ
ಆದ್ರೆ ನಾನ್ ತೋರ್ಸೋದನ್ನು ಒಂದ್ಸರಿ ನೋಡ್ಬೇಕು ನೀವು. ನೀವೇ ಸಾಯಿಸ್ಬಿಟ್ರಿ ಸರ್. ನಾನು? ಹೌದು ಸರ್, ನೀವೇ ಸಾಯಿಸಿದ್ರಿ. ನಿಮ್ಮಿಂದಾಗಿ ಮೂರು ಜನ ಬಲಿಯಾದ್ರು. ಏನ್ ಪಾಪ ಮಾಡಿದಾರೆ ಸರ್ ಅವರು? ಬಜಾರ್ ಅಲ್ಲಿ ಕೋಳಿ ಕುಯ್ದಂಗ್ ಕುಯ್ದಾರೆ ಸರ್. ಈ ವಿಷಯಕ್ಕೆ ಕಂಪ್ಲೇಂಟ್ ಕೊಡಕ್ ಬಂದ್ರೇನೆ ನನ್ ಮಗನ್ನು ಸಾಯಿಸ್ಬಿಟ್ರು. ಒಬ್ಬ ಮಾತ್ ಬರ್ದೇ ಇರೋ ಹುಡುಗಿ ಆಸೆನ ಸಾಯಿಸಿದ್ರು. ಸರ್, ನಿಮ್ಮ ಅಪ್ಪ ಅಮ್ಮ ಸತ್ತ ಮೇಲೆ ನೀವು ಅನಾಥನೆ ತಾನೆ? ಒಬ್ಬ ಅನಾಥ ಇನ್ನೊಬ್ಬ ಅನಾಥಂಗೆ ಸಹಾಯ ಮಾಡಿ, ಅಷ್ಟು ಬಿಟ್ರೆ ಅವ್ರ ಸಾವಿಗೆ ಕಾರಣ ಆಗ್ಬಾರ್ದು. ಅವ್ರ ಸಾವಿಗೆ ಕಾರಣ ಆಗ್ಬಾರ್ದು. ಆ ಫೈಲ್ಸ್ ಕ್ಲೋಸ್ ಮಾಡಿ ತುಂಬಾ ದಿನಗಳಾಯ್ತಲ್ಲ ಸರ್. ಆ ಕೇಸ್ ರೀ ಓಪನ್ ಮಾಡಿ ಅದ್ರ ಹಿಂದೆ ಇರೋ ಎಲ್ಲರನ್ನು ಅರೆಸ್ಟ್ ಮಾಡ್ತೀನಿ. ನಿಮ್ ಅಮೂಲ್ಯ ನಿಮಗೆ ಕೊಟ್ಟಿದ್ದೀನಲ್ಲ ಅದನ್ನ ವಾಪಸ್ ಕೊಡ್ತೀನಿ. ಹೋಗಿರೋ ನಾಲ್ಕು ಪ್ರಾಣ ನನಗೆ ವಾಪಸ್ ಕೊಡು. ಏನು ಓವರ್ ಆಕ್ಟಿಂಗ? ಅರ್ಜೆಂಟ್ ಆಗಿ ಆ ಫೈಲು ಆ ಪೆನ್ ಡ್ರೈವ್ ನನಗೆ ತಂದು ಕೊಡು. ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಮೇಸ್ಟರ್ ಸಾರ್ಥಿ, ಡ್ಯೂಟಿ ಮೇಲಿರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತೀಯಾ? ಯು ಆರ್ ಸಸ್ಪೆಂಡೆಡ್. ಸರ್, ನಾನು ಹೇಳಿದ್ನ. ನೋ ಮೋರ್ ಎಕ್ಸ್ಪ್ಲನೇಷನ್, ಗೆಟ್ ಲಾಸ್ಟ್. ಸಾರ್ಥಿ, ನೀನು ಬದಲಾಗಿರೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಆದ್ರೆ ಆ ಭಗವಾನ್ನ ಅಂತ್ಯ ಮಾಡೋದಿಕ್ಕೆ ನಮಗೆ ಸ್ಟ್ರಾಂಗ್ ಎವಿಡೆನ್ಸ್ ಬೇಕು. ತುಂಬಾ ಜನ ಎಸ್ಐಗಳು, ಬಹಳ ಜನ ಪೊಲಿಟಿಷಿಯನ್ಸ್ ಜೊತೆ ಅವ್ನ ನೆಟ್ವರ್ಕ್ ಇದೆ. ಎಸ್ ಪಿ ಆಗಿ ನಾನೇ ಏನು ಮಾಡೋಕ್ಕಾಗ್ಲಿಲ್ಲ. ಆ ಭಗವಾನ್ನ ಏನಾದ್ರೂ ಮಾಡ್ಬೇಕು ಅಂದ್ರೆ ನೀನು ಹೈದರಾಬಾದ್ಗೆ ಹೋಗ್ಬೇಕು. ಪಕ್ಕಾ ಎವಿಡೆನ್ಸ್ ಜೊತೆ ಅವನ್ನ ಮುಗಿಸು. ನಿನ್ ಜೊತೆಗೆ ನಾನು ಇರ್ತೇನೆ. ಓಕೆ ಸರ್. ಟ್ವೆಂಟಿ 24/7 ಇದೇ ಬಸ್ ಸ್ಟಾಪ್ ಅಲ್ಲಿ ಇರ್ತೀನಿ ಸರ್. ಸಾರ್ಥಿ, ನೀನ್ ಹೋಗಿದ ಕೆಲಸ ಎಲ್ಲಿವರೆಗೂ ಬಂತು? ನಾನು ಅದೇ ಕೆಲಸದಲ್ಲಿ ಇದ್ದೀನಿ ಸರ್, ಇನ್ನೂ ಸಿಕ್ಕಿಲ್ಲ. ಲೇ ಭಗವಾನ್, ಮೇರಾ ಖೇಲ್ ಶುರು. ಇವನ್ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತಿರೋ ವಿಡಿಯೋ ನನಗ್ ಬಂದಿದೆ. ನಾನೇನ್ ಮಾಡ್ಲಿ ಸರ್? ಇದು ರೆಸ್ಟ್ರಿಕ್ಟೆಡ್ ಏರಿಯಾ, ನೀವು ಬಂದಿರೋದಕ್ಕೆ ಅರೆಸ್ಟ್ ಮಾಡ್ಬೇಕು. ಮೊದ್ಲು ನೀವ್ ಇಲ್ಲಿಂದ ಹೊರಟೋಗಿ. ಸಾರ್ಥಿ, ಇಲ್ಲಿ ಕೊಡು ಆ ಮೆಮೊರಿ ಕಾರ್ಡ್ ಕೊಡು, ತಗೊಂಬಾರ ಹೋಗ. ಒಂದ್ ನಿಮಿಷ, ಇದ್ರಲ್ಲಿ ವಿಡಿಯೋ ಇದೋ ಇಲ್ಲ ಅಂತ ಚೆಕ್ ಮಾಡ್ತೀನಿ ನೋಡು. ಲೇ ಭಗವಾನ್, ತೇರಾ ಖೇಲ್ ಖತಮ್. ಏನಾ, ಏನಾಯ್ತು? ನನ್ನಂತ ಪೊಲೀಸು ಅಥವಾ ನೀನು ಒಬ್ರು ಅಥವಾ ಇಬ್ರನ್ನ ಕೊಂಡ್ಕೋಬಹುದು. ಇಡೀ ಬೆಂಗಳೂರು ಮುಂಬೈ ಪೊಲೀಸ್ನ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಅಲ್ಲ ಸರ್, ಏನೋ ಸತ್ತಿರೋದಲ್ಲ, ಬಿಸಾಕಿಲ್ವೇನೋ ವಾಸನೆ ಬರ್ತಿದೆ. ಅಂತ ಒಂದು ಪ್ರಾಣಿನ ನೀನ್ ನೋಡ್ತೀಯಾ? ನನ್ನೇ ಮೋಸ ಮಾಡ್ತೀವಿ. ಮೋಸ ಮಾಡ್ದೆ ಮುತ್ ಕೊಡ್ತೀನಿ ಅಂತ ಅನ್ಕೊಂಡಿದ್ದೇನ? ಲೈ, ಚಿಕ್ಕ ಮಕ್ಕಳನ್ನ ಸಾಯಿಸೋದಲ್ವ ನನ್ಗೆ ಗೊತ್ತಿರೋದು. ನನ್ನ ಆಟ ಈಗ ನಿನ್ನಿಂದ ಶುರು ಮಾಡ್ತೀನಿ ಕಣೋ. ಕತ್ತರಿಸಿ ಬಿಸಾಕ್ರೋ, ಸಾಯಿಸ್ರೋ ಮೊದ್ಲು. Thank you.
ಸಾರಥಿ, ಸುಮ್ನೆ ದುಡ್ಡಿಸ್ಕೊಂಡು ಚಿಪ್ ಕೊಟ್ಟೋಗು ಅಂತಂದ್ರೆ ಮಾತು ಕೇಳ್ದ್ಯಾ? ಎತ್ ಬಿಡ್ರೋ ಇವನ್ನ. ಕೆಲಸಕ್ಕೆಲ್ಲ ಮೂಗ್ ತೋರಿಸ್ತೀಯ ಅಲ್ವಾ? ಓ, ಇವಳಿಗೆ ಮಾತು ಬರೋದಿಲ್ಲ ಅಲ್ವಾ? ನಿನ್ನ ಭಾಷೆಯಲ್ಲೇ ಹೇಳ್ತೀನಿ. ದುಡ್ಡು ಕೊಡ್ತೇನೆ, ದುಡ್ಡು ಕೊಡ್ತೇನೆ ಸ್ವಾಮಿ. ತಪ್ಪು ಮಾಡ್ತಾ ಇದೀಯಾ ಸ್ವಾಮಿ, ತಪ್ಪು ಮಾಡ್ತಾ ಇದೀಯಾ. ದುಡ್ಡು ಕೊಡ್ತೇನೆ, ಒಂದ್ ನಿಮಿಷ. ಬೇಡ ಬೇಡ, ಬೇಡ. ಹೀಗೆ ಬರೆದೆ ಏನೋ ಈ ಹೂಗಳ ಹಣೆಯ ಬರಹ, ಚೂರಾದರೂ ಕನಿಕರವೇ ತೋರದೆ, ಜೊತೆಗೆ ಕಾಯುವ ನೆರಳೇ ಇರದೆ, ಅಲುದು ಸೋತಿವೆ ಹೂಗಳು ಹೀಗೆ ಬೆಳಕನೆ ಕಾಯುತ ಕೂತರೇನು. ಪ್ರತಿ ದಿವಸ ಎಷ್ಟು ಜನ ತಂದೆ ತಾಯಿ ಇಲ್ದಿರೋ ಮಕ್ಕಳು ಸತ್ತು ಹೋಗಿದ್ದಾರೆ. ಅನಾಥರಂದ್ರೆ ಎಲ್ಲ ಹುಟ್ಟೋರಲ್ಲ,
ನಾವು ಜವಾಬ್ದಾರಿ ಮರೆತು ಹೊರಗಡೆ ಕಳಿಸಿದ ಮಕ್ಕಳೇ ಅನಾಥರಾಗಿ ಬದಲಾಗ್ತಾ ಇದ್ದಾರೆ. ಊಟ ಹಾಕೋರಿಲ್ದೆ ನಡ್ಕೋಗ್ತಾ ಇದ್ದಾರೆ. ಇಲ್ಲ, ಈ ಭಗವಾನ್ ಅಂತವ್ರ ಕೈಯಲ್ಲಿ ಬಲಿಯಾಗ್ತಾ ಇದ್ದಾರೆ. ಸರ್ಕಾರ ಜನಗಳ ಓಟಿಗೋಸ್ಕರ ಮನೆ ಕಟ್ಟಿಸ್ತಾರೆ. ಬಿಟ್ರೆ ಅಕ್ಕಿ, ರಾಗಿ, ಜೋಳ ಈ ಥರ ಎಷ್ಟೋ ಸೇವೆ ಮಾಡ್ತಾರೆ. ಆದರೆ ಅನಾಥ ಮಕ್ಕಳ ಹಸುವನ್ನು ನೀಗಿಸೋಕೆ ಮಾತ್ರ ಒಂದು ಸೇವೆ ಕೂಡ ಇಲ್ಲ. ಒಂದು ಗುಡಿಗೆ ಆದಾಯ ಬರುತ್ತೆ ಅಂತ ಬಳಸ್ಕೊಳ್ಳೋಂಥ ಗೌರ್ಮೆಂಟು ದೇವರೇ ಕಾಪಾಡಪ್ಪ ಅನ್ನೋ ಅನಾಥ ಮಕ್ಕಳನ್ನು ಹಾಗೆ ಬಿಟ್ಬಿಡ್ತಾರೆ. ಎಲ್ಲ ಇರೋರು ಮಾತ್ರ ಅವ್ರಿಗೆ ಬೇಕಾಗಿರೋ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಏನು ಇಲ್ಲದೆ ಇರೋ ಅನಾಥರಿಗೆ ಅವ್ರ ಗುರುತಿಗೋಸ್ಕರ ಹೋರಾಡುವಷ್ಟು ಶಕ್ತಿ ಕೂಡ ಇಲ್ಲ. ಅದಕ್ಕೆ ನಮ್ಮ ಕಷ್ಟನ ಗುರುತಿಸಿ ನಮಗೊಂದು ಗುರುತು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮನುಷ್ಯತ್ವದಿಂದ ಜಾತಿ ಮತ ಬಿಟ್ಟು ಮಕ್ಕಳಿಲ್ದೇ ಇರೋ ಗಂಡ ಹೆಂಡತಿ ಅನಾಥ ಮಕ್ಕಳಿಗೆ ಅಪ್ಪ ಅಮ್ಮ ಆದರೆ ಅವ್ರು ದೊಡ್ಡವರಾದ್ಮೇಲೆ ನಿಮ್ಮ ನೆರವಿಗೆ ಬರ್ತಾರೆ. ಒಂದು ಸಲ ಯೋಚನೆ ಮಾಡಿ ಪ್ಲೀಸ್. ನನ್ನನ್ನು ಕ್ಷಮಿಸುವಲ್ಲಿ ನಿನ್ನನ್ನು ಕಾಪಾಡಕ್ಕಾಗಿಲ್ಲ. ಇನ್ನೊಂದು ಜನ್ಮ ಅಂತಿದ್ರೆ ನೀನು ನನ್ನ ಫ್ರೆಂಡ್ ಆಗೇ ಹುಟ್ಟಬೇಕು. ಅವತ್ತು ನಾವು ಶೂಟಿಂಗ್ ಮಾಡಲಿಲ್ಲ ಅಂದಿದ್ರೆ ಒಲ್ಲಿ ಬದುಕಿರೋಳು? ಇನ್ಮೇಲಿಂದ ನಿನ್ಗೆ ಅಪ್ಪ ಅಮ್ಮ ಇವರಿಬ್ರೆ, ಸರಿನಾ? ಸರಿ ಅಕ್ಕ. ಈ ಮಗು ನಮಗ್ ಕೊಟ್ಟಿರೋದ್ರಿಂದ ನಮಗ್ ಮಕ್ಕಳಿಲ್ಲ ಅನ್ನೋ ಬಾಧೆ ತೀರ್ತು. ಥ್ಯಾಂಕ್ಸ್ ಗೀತಾ. ಇನ್ನೊಂದು 10 ನಿಮಿಷದಲ್ಲಿ ಬಸ್ ಹೊರಡುತ್ತೆ. ಒಳ್ಳೆ ಕೆಲಸ ಮಾಡಿದೆ ಅಕ್ಕ. ನೀವ್ ಹೇಳ್ದಂಗೆ ನನ್ ಮದ್ವೆ ಆದ್ಮೇಲೆ ಒಂದ್ ಮಗುನ ಹೆರ್ತೀನಿ, ಇನ್ನೊಂದ್ ಮಗುನ ದತ್ತಕ್ ತಗೊಳ್ತೀನಿ. ನಾನು ಮಕ್ಳು ಹುಟ್ಟಿರೋರ್ಗೆ ಅನಾಥ ಮಕ್ಕಳನ್ನ ದತ್ತಕ್ ತಗೊಳ್ಳಿ ಅಂತ ಕೌನ್ಸಿಲಿಂಗ್ ಕೊಡ್ತೀನಿ ಅಕ್ಕ. ನಮ್ಮೂರಲ್ಲೂ ಒಂದ್ ಅನಾಥಾಶ್ರಮ ಇದೆ ಅಕ್ಕ. ಆ ಆಶ್ರಮಕ್ಕೂ ಅನಾಥ ಮಕ್ಕಳನ್ನ ಸೇರಿಸಿ ಅವ್ರನ್ನೆಲ್ಲ ತುಂಬಾ ಚೆನ್ನಾಗಿ ಬೆಳೆಸ್ತೀನಿ. ಅಕ್ಕ, ಅಷ್ಟಕ್ಕೂ ನೀವು ಕಲ್ಕತ್ತಾಗ ಯಾಕೆ ಬಂದಿದ್ದು? ಯಾರಕ್ಕ ಇವನು? ಬೆಂಗಳೂರಲ್ಲಿ ಆ ಭಗವಾನ್ ಹೇಗೋ, ಕಲ್ಕತ್ತಾದಲ್ಲಿ ಇವನ್ ಹಾಗೆ. ಬಾಯ್.